Students, first of all, I welcome you all to my fourth video on the chapter P block elements. We started the discussion on group 15 elements, wherein we discussed general properties of group 15 elements and also the compounds of nitrogen. Under the compounds of nitrogen, we discussed ammonia, right? Manufacture of ammonia, properties of ammonia. All these things we discussed in the previous video, right? In the today's discussion, you know, we'll continue that discussion, compounds of nitrogen, and that, you know, it will be nitric acid first. We'll see the preparation and properties of nitric acid. Then we'll go for the oxides of nitrogen. These are the discussion that I can expect, you know, in this particular video, right? Nitric acid is one of the oxy acids of nitrogen. Oxy acids are the acids which contain oxygen atom. The acids in which the hydrogen atom is directly attached to the highly electronegative oxygen. We have that is oxy acid of nitrogen will be, yes, it is H2N2O2. This is hyponitrous acid. HNO2 is a nitrous acid, one more oxy acid of nitrogen. HNO3 is one more oxy acid of nitrogen, that is nitric acid. This is hyponitrous acid. This is nitrous acid, HNO2, right? Then it is nitric acid. These are the three oxy acids of nitrogen. Our discussion is restricted for only one oxy acid of nitrogen, that is nitric acid. It is also known as aqua fortis. Aqua fortis means strong water. Earlier this was called as aqua fortis because it appears like a water but is having very high reactivity, right? Because of that, nitric acid was earlier called as strong water, athwa aqua fortis. That is what we call it as nitric acid here. And as far as nitric acid is concerned, first of all, we are supposed to study, that is preparation of nitric acid, that is. We are supposed to study preparation of nitric acid. And this nitric acid can be prepared by the action of concentrated sulfuric acid or nitrate salts, like when concentrated nitric acid reacts with sodium nitrate. Any nitrate you can go for, yes, sodium nitrate, potassium nitrate you can go for. On heating with concentrated sulfuric acid, yes, sodium nitrate produces nitric acid, HNO3, right, along with the formation of sodium bisulfate, NaHSO4. This is what we call it as preparation of nitric acid. This is sodium nitrate. And it is heated with concentrated sulfuric acid, then you are going to get nitric acid here. This is what we call it as one of the methods available for the preparation of nitric acid. In the laboratory, you can adopt this method for the preparation of nitric acid in the laboratory, yes. And apart from that, you know, you are supposed to study the manufacture of nitric acid. That is, production of nitric acid in large scale, that is manufacture. Manufacture refers to the large scale production of any compound, or commercial production of any compound, that is called as manufacture. I can manufacture this nitric acid by the process called Ostwald's process. One method I can go for the manufacture of nitric acid.
and that too from ammonia there. In the previous class itself I said ammonia can be used for the manufacture of nitric acid. How then? That is by the oxidation method, yes. And the process is called as Ostwald's process, right? Now you see that important steps involved in the manufacture of nitric acid by Ostwald's process. That is manufacture by Ostwald's process. There are three important steps involved in the manufacture of nitric acid. Very important discussion for the examination point of view. Explain the steps involved in the manufacture of nitric acid by Ostwald's process. Athwa, write equations for the reactions involved in the manufacture of nitric acid from ammonia. Athwa, Ostwald's process, by Ostwald's process. First step is catalytic oxidation of, yes it is, catalytic oxidation of ammonia. Catalytic oxidation of ammonia is the first step where ammonia gas is oxidized using air, using oxygen in presence of platinum rhodium gauze catalyst. In presence of platinum rhodium gauze catalyst at about 500 kelvins, at about 500 kelvins temperature, 9 bar pressure, conditions are must. If there is any question, write equations for the reactions involved in the manufacture of nitric acid by from ammonia ಅಂತ ಬರೆದ್ರೆ ನೀವು ಬರೀ ಈಕ್ವೇಶನ್ಸ್ ಬರೆಯೋದು ಅಷ್ಟೇ ಅಲ್ಲ, ಅಲಾಂಗ್ ವಿತ್ ಈಕ್ವೇಶನ್ಸ್ ನೋ ಇಫ್ ದೇರ್ ಆರ್ ಎನಿ ಕಂಡೀಷನ್ಸ್, ಕಂಡೀಷನ್ಸ್ ಆರ್ ಟು ಬಿ ರಿಟನ್ ಫಸ್ಟ್, ಅದರ್ವೈಸ್ ಯು ಡೋಂಟ್ ಗೆಟ್ ಮಾರ್ಕ್ಸ್. ಪ್ಲಾಟಿನಮ್ ರೋಡಿಯಂ ಕ್ಯಾಟಲಿಸ್ಟ್, ಪ್ಲಾಟಿನಮ್ ರೋಡಿಯಂ ಇಸ್ ಅಲಾಯ್ ಅಂಡ್ ದಟ್ ಗಾಜ್ ಮೀನ್ಸ್ ಕನ್ನಡದ ನಿಮ್ಗೆ ಗೊತ್ತಾಗ್ಬೇಕಂದ್ರೆ ಜಾಲ್ರಿ ಅಂತಾರಲ್ಲ ಆತರ ಒಂದ್ ಜಾಲ್ರಿ ತರ. ದಟ್ ಪರ್ಟಿಕ್ಯುಲರ್ ಗಾಜ್ ಇಸ್ ಮೇಡ್ ಔಟ್ ಆಫ್ ಪ್ಲಾಟಿನಮ್ ರೋಡಿಯಂ ಅಲಾಯ್. ಇದು ಒಂದು ಅಲಾಯ್, ಇದು ಪ್ಲಾಟಿನಮ್ ರೋಡಿಯಂ ಅನ್ನೋದು ಒಂದು ಅಲಾಯ್. ಅದನ್ನ ಗಾಜ್ ಫಾರ್ಮ್ ಅಲ್ಲಿ ತಗೋತಾರೆ, ಜಾಲ್ರಿ ಫಾರ್ಮ್ ಅಲ್ಲಿ ತಗೋತಾರೆ. ಆ ಜಾಲ್ರಿಗಳ ಮೂಲಕ ಏನ್ ಮಾಡ್ತೀವಿ, ವಿ ಆರ್ ಗೋಯಿಂಗ್ ಟು ಪಾಸ್ ದ ಮಿಕ್ಸ್ಚರ್ ಆಫ್ ಅಮೋನಿಯಾ ಅಂಡ್ ಆಕ್ಸಿಜನ್ ಗ್ಯಾಸ್. ಅಂಡ್ ಮಿಕ್ಸ್ಚರ್ ಆಫ್ ಅಮೋನಿಯಾ ಅಂಡ್ ಆಕ್ಸಿಜನ್ ಗ್ಯಾಸ್ ಇಸ್ ಪಾಸ್ಡ್ ಥ್ರೂ ದಿ ಪ್ಲಾಟಿನಮ್ ರೋಡಿಯಂ ಗಾಜ್ ಅಟ್ ಅಬೌಟ್ 500 ಕೆಲ್ವಿನ್ಸ್ ಅಂಡರ್ 9 ಬಾರ್ ಪ್ರೆಷರ್. ದೆನ್ ಆಕ್ಸಿಡೇಷನ್ ಆಫ್ ಅಮೋನಿಯಾ ಟೇಕ್ಸ್ ಪ್ಲೇಸ್, ದಟ್ ಲೀಡ್ಸ್ ಟು ದಿ ಫಾರ್ಮೇಶನ್ ಆಫ್ ನೈಟ್ರಿಕ್ ಆಕ್ಸೈಡ್ NO ಅಲಾಂಗ್ ವಿತ್ ದ ಫಾರ್ಮೇಶನ್ ಆಫ್ ವಾಟರ್. This is ammonia, right? And of course, this will be nitric oxide. Nitric oxide. Nitric oxide, yes. Balance maadbek equation. Like in the inorganic chemistry, balancing is very important. But organic chemistry, balancing is least bother. Only as to importance of balancing in organic chemistry. Even in the scheme of valuation of annual exams. Okay, na? Hagagi, ಇಲ್ಲಿ ಕರೆಕ್ಟ್ ಆಗಿ ಬ್ಯಾಲೆನ್ಸ್ ಮಾಡ್ಬೇಕು. ಇನ್ಆರ್ಗ್ಯಾನಿಕ್ ಈಕ್ವೇಶನ್ಸ್ ಅನ್ನ ಬ್ಯಾಲೆನ್ಸ್ ಮಾಡದೇ ಇದ್ರೆ ನಿಮಗೆ ಮಾರ್ಕ್ಸ್ ಕೊಡಲ್ಲ ನಾವು. ಹಾಗಾಗಿ ಕರೆಕ್ಟ್ ಆಗಿ ಯೋಚನೆ ಮಾಡಿ. ಇದನ್ನ ಬ್ಯಾಲೆನ್ಸ್ ಮಾಡ್ಲಿಕ್ಕೆ ಒಂದು ಐಡಿಯಾ ಹೇಳ್ಕೊಡ್ತೀನಿ. ದಿಸ್ ಇಸ್ 45 and 46 ಈಕ್ವೇಶನ್ ಅಂತ ನೆನ್ಪಿಟ್ಕೋಬೇಕು. 45 and 46 ಈಕ್ವೇಶನ್, 4 ಅಮೋನಿಯಾ, 5 O2, 4 NO, 6 H2O. ಈಕ್ವೇಶನ್ ಇಸ್ ಬ್ಯಾಲೆನ್ಸ್ಡ್. 45 and 46 ಈಕ್ವೇಶನ್ ಅಂತ ನೆನ್ಪಿಟ್ಕೊಂಡ್ರೆ ಸಾಕಾಗತ್ತೆ, ಈಕ್ವೇಶನ್ ಇಸ್ ಬ್ಯಾಲೆನ್ಸ್ಡ್. Oxygen is a gas, nitric oxide is a gas, water is a liquid. Okay, na? This is what we call it as first step, that is catalytic oxidation of ammonia there. Balance ಮಾಡ್ಲಿಕ್ಕೆ ಯಾವ್ದೋ ಒಂದು ಕ್ರೂಡ್ ಮೆಥಡ್ ಹೇಳ್ಕೊಟ್ಟೆ ನಾನು, ಹೌದಾ? ಬಟ್ ಒಂದು ಸಿಸ್ಟಮ್ಯಾಟಿಕ್ ಮೆಥಡ್ ಇದೆ, ಅದನ್ನ ಕರೆಕ್ಟ್ ಆಗಿ ನೀವು ಯೂಸ್ ಮಾಡಿದ್ರೆ ಎಲ್ಲ ಕಡೆ ಅದೇ ಮೆಥಡ್ ಅನ್ನ ಅಪ್ಲೈ ಮಾಡಬಹುದು. ಅದು ಹೇಳ್ಬಿಡ್ತೀನಿ ನೋಡಿ, ನಿಮಗೆ ಆ ಮೆಥಡ್ ಅನ್ನ ಫಾಲೋ ಮಾಡ್ಬೇಕು ನೀವು ಅಂದ್ರೆ, ಯು ಆರ್ ಸಪೋಸ್ ಟು ನೋ ದಿ ಆಕ್ಸಿಡೇಷನ್ ನಂಬರ್ ಆಫ್ ಎಲಿಮೆಂಟ್ಸ್ ಇನ್ ದ ಕಂಪೌಂಡ್ಸ್. ಅಮೋನಿಯಾದಲ್ಲಿ ಆಕ್ಸಿಡೇಷನ್ ನಂಬರ್ ಆಫ್ ನೈಟ್ರೋಜನ್ ಇಸ್ -3. ಆಕ್ಸಿಜನ್ ದಲ್ಲಿ ಆಕ್ಸಿಡೇಷನ್ ನಂಬರ್ ಇಸ್ 0, ಬಿಕಾಸ್ ಇಟ್ ಇಸ್ ಇಫ್ ದೇರ್ ಇಸ್ ಎ ಕೋವಲೆಂಟ್ ಬಾಂಡ್ ಬಿಟ್ವೀನ್ ಟೂ ಸಿಮಿಲರ್ ಆಟಮ್ಸ್, ದೆನ್ ಆಕ್ಸಿಡೇಷನ್ ನಂಬರ್ ಆಫ್ ಈಚ್ ಬಾಂಡೆಡ್ ಆಟಮ್ಸ್ ವಿಲ್ ಬಿ 0 ಅಂತ ರೂಲ್ ಹೇಳುತ್ತೆ. ಇಲ್ಲಿ ಆಕ್ಸಿಡೇಷನ್ ನಂಬರ್ ಆಫ್ ನೈಟ್ರೋಜನ್ +2, ಓಕೆನಾ? ಇಲ್ಲಿ ಆಕ್ಸಿಡೇಷನ್ ನಂಬರ್ ಆಫ್ ಆಕ್ಸಿಜನ್ ಇಸ್ -2 ವಾಟರ್ ಅಲ್ಲಿ.
ನಾನು ಬ್ಯಾಲೆನ್ಸ್ ಮಾಡಲಿಕ್ಕೆ ಹೇಳ್ಕೊಡ್ತಾ ಇದ್ದೀನಿ. ಇದನ್ನ ಆಕ್ಸಲೇಷನ್ ನಂಬರ್ ಬರೆಯೋದು ಕಂಪಲ್ಸರಿ ಅಲ್ಲ. ಇಕ್ವೇಶನ್ ಬರಿಬೇಕಾದ್ರೆ ನೀವು ಆಕ್ಸಲೇಷನ್ ನಂಬರ್ಸ್ ನ ಬರೆದ್ಬಿಟ್ಟು ಬ್ಯಾಲೆನ್ಸ್ ಮಾಡಬೇಕು ಅಂತ ಏನಿಲ್ಲ. ನೀವು ಇದನ್ನ ಕ್ರೂಡ್ ಮೆಥಡ್ ಅದು ಆ ಮೆಥಡ್ ಅಲ್ಲೇ ಬರಿಬಹುದು, ಬಟ್ ಸಿಸ್ಟಮ್ಯಾಟಿಕ್ ಮೆಥಡ್ ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ಹಾಗಂತ ಹೇಳ್ಬಿಟ್ಟು ಇದೇ ಹೈಲೈಟ್ ಆಗ್ಬಿಟ್ಟು ಮತ್ತೆ ಇದು ಹೈಲೈಟ್ ಆಗಂಗೆ ಇದ್ದಿತ್ತು. ಅರ್ಥ ಆಯ್ತಾ? ಈಗ ನೋಡಿ ಇಲ್ಲಿ ಆಕ್ಸಲೇಷನ್ ನಂಬರ್ ಆಫ್ ನೈಟ್ರೋಜನ್ ಇದನ್ನ ಮೈನಸ್ ತ್ರೀ ಇದೆ, ಇಲ್ಲಿ ಪ್ಲಸ್ ಟೂ ಇದೆ. ಎಷ್ಟಾಯ್ತು? ಮೈನಸ್ ತ್ರೀ ಬಿಕಮ್ಸ್ ಪ್ಲಸ್ ಟೂ. ಹೌದಾ? ಆಕ್ಸಲೇಷನ್ ಆಫ್ ನೈಟ್ರೋಜನ್ ಮೈನಸ್ ತ್ರೀ ಇದ್ದು ಜೀರೋ ಆಯ್ತು. ವಾಟ್ ಇಸ್ ದ ಚೇಂಜ್ ದರ್? ಫೈವ್. ಮೈನಸ್ ತ್ರೀ ಇಂದ ಮೈನಸ್ ಟೂ ಆದ್ರೆ ಒಂದು ಚೇಂಜ್, ಮೈನಸ್ ತ್ರೀ ಇಂದ ಮೈನಸ್ ಒನ್ ಆದ್ರೆ ಎರಡು ಚೇಂಜ್, ಮೈನಸ್ ತ್ರೀ ಇಂದ ಜೀರೋ ಆದ್ರೆ ಮೂರು ಚೇಂಜ್, ಮೈನಸ್ ತ್ರೀ ಇಂದ ಮೈನಸ್ ಒನ್ ಆದ್ರೆ ಪ್ಲಸ್ ಒನ್ ಆದ್ರೆ ನಾಲ್ಕು ಚೇಂಜ್, ಮೈನಸ್ ತ್ರೀ ಇಂದ ಪ್ಲಸ್ ಟೂ ಆದ್ರೆ ಐದು ಚೇಂಜ್. ಹೌದಾ? ಮೈನಸ್ ತ್ರೀ ಇಂದ ಮೈನಸ್ ಆದ್ರೆ ಒನ್ ಚೇಂಜ್, ಮೈನಸ್ ಒನ್ ಆದ್ರೆ ಟೂ ಚೇಂಜ್, ಮೈನಸ್ ಟೂ ಆದ್ರೆ ತ್ರೀ ಚೇಂಜ್, ಪ್ಲಸ್ ಒನ್ ಆದ್ರೆ ಫೋರ್ ಚೇಂಜ್, ಪ್ಲಸ್ ಒನ್ ಫೈವ್ ಚೇಂಜ್. ಅಂದ್ರೆ ವಾಟ್ ಇಸ್ ದ ಚೇಂಜ್ ಇನ್ ಆಕ್ಸಿಡೇಷನ್ ನಂಬರ್? ಫೈವ್. ಚೇಂಜ್ ಇನ್ ಆಕ್ಸಿಡೇಷನ್ ನಂಬರ್ ಆಫ್ ನೈಟ್ರೋಜನ್ ಇಸ್ ಫೈವ್. ಯು ಮಲ್ಟಿಪ್ಲೈ ಹಿಯರ್, ಇಲ್ಲಿ ಮಲ್ಟಿಪ್ಲೈ ಮಾಡಿ, ಉಲ್ಟಾ ಪಲ್ಟಾ ಮಾಡ್ತಿದ್ರಲ್ಲ ನೀವು ಬ್ಯಾಲೆನ್ಸ್ ಮಾಡ್ಬೇಕಾರೆ. ಈಗ ನೋಡಿ ಆಕ್ಸಿಜನ್ ಜೀರೋ ಇದೆ, ಜೀರೋ ಬಿಕಮ್ಸ್ ಮೈನಸ್ ಟೂ. ವಾಟ್ ಇಸ್ ದ ಚೇಂಜ್? ಟೂ. ಜೀರೋ ಇಂದ ಮೈನಸ್ ಟೂ ಆದ್ರೆ ಚೇಂಜ್ ಎಷ್ಟಾಯ್ತು? ಟೂ ಆಯ್ತು. ಆ ಚೇಂಜ್ ಅನ್ನ ಇಲ್ಲಿ ಹಾಕ್ಬೇಕು. ಒಂದು ಆಟಮ್ಗೆ ಟೂ ಚೇಂಜ್ ಆದ್ರೆ ಇಲ್ಲಿ ಆಕ್ಸಿಜನ್ ಎರಡು ಆಟಮ್ಸ್ ಇದೆ. ಹೌದಾ? ಜೀರೋ ಬಿಕಮ್ಸ್ ಮೈನಸ್ ಟೂ, ಎರಡು ಚೇಂಜ್ ಆಯ್ತಾ? ಒಂದು ಆಟಮ್ಗೆ ಅದು ಆಕ್ಸಿಡೇಷನ್ ನಂಬರ್ ಕರೆಸ್ಪಾಂಡ್ಸ್ ಟು ಒನ್ ಆಟಮ್. ಇಲ್ಲಿ ಎರಡು ಆಟಮ್ಸ್ ಇರೋದ್ರಿಂದ ಒಂದು ಆಟಮ್ಗೆ ಎರಡು ಚೇಂಜ್ ಆದ್ರೆ ಎರಡು ಆಟಮ್ಗೆ ಸಹ ನಾಲ್ಕು ಚೇಂಜ್, ಆ ನಾಲ್ಕನೇ ಇಲ್ಲಿ ಬರೆದ್ರೆ ಆಯ್ತು. ದಟ್ ಈಸ್ ಈಕ್ವೇಶನ್ ಇಸ್ ಬ್ಯಾಲೆನ್ಸ್ಡ್. ಇಲ್ಲಿ ಫೋರ್ ಬರೆದ್ರಲ್ಲ, ಅದಕ್ಕೋಸ್ಕರ ಇಲ್ಲಿ ಫೋರ್ ಬರೀಲೇಬೇಕು. ಫೋರ್ ಎನ್ ಇದೆಯಲ್ಲ, ಅದಕ್ಕೋಸ್ಕರ ಇಲ್ಲಿ ಫೋರ್ ಎನ್ ಆಗ್ಲೇಬೇಕು. ಆಯ್ತಲ್ವಾ? ಇಲ್ಲಿ ಫೈವ್ ಬರೆದಿಲ್ಲ, ಟೆನ್ ಆಕ್ಸಿಜನ್ ಆಟಮ್ ಆಗ್ಬೇಕಲ್ವಾ? ಟೆನ್ ಆಗ್ಬೇಕಲ್ಲ, ಇಲ್ಲಿ ಫೋರ್ ಆಗಿದೆ, ಉಳಿದಿದ್ದು ಟೆನ್ ಆಗ್ಲಿಕ್ಕೆ ಸಿಕ್ಸ್ ಹಾಕ್ಬೇಕು. ಈ ತರ ನೀವು ಈಕ್ವೇಶನ್ಸ್ ಅನ್ನ ಬ್ಯಾಲೆನ್ಸ್ ಮಾಡಬಹುದು. ದಿಸ್ ಇಸ್ ಫಸ್ಟ್ ಸ್ಟೆಪ್. ಸೆಕೆಂಡ್ ಸ್ಟೆಪ್ ಇಸ್ ಆಕ್ಸಿಡೇಷನ್ ಆಫ್ ನೈಟ್ರಿಕ್ ಆಕ್ಸೈಡ್ ಎನ್ ಒ ಟು ಎನ್ ಒ ಟು. ನೈಟ್ರಿಕ್ ಆಕ್ಸೈಡ್ ಇಸ್ ಆಕ್ಸಿಡೈಸ್ಡ್ ಟು ನೈಟ್ರೋಜನ್ ಡೈಆಕ್ಸೈಡ್. ಸೆಕೆಂಡ್ ಸ್ಟೆಪ್ ಇಸ್ ಆಕ್ಸಿಡೇಷನ್ ಆಫ್ ನೈಟ್ರಿಕ್ ಆಕ್ಸೈಡ್ ಟು ನೈಟ್ರೋಜನ್ ಡೈಆಕ್ಸೈಡ್. ಅಂಡ್ ದಟ್ ಹ್ಯಾಪನ್ಸ್ ಈಸಿಲಿ ವೆನ್ ನೈಟ್ರಿಕ್ ಆಕ್ಸೈಡ್ ಈಸ್ ಎಕ್ಸ್ಪೋಸ್ಡ್ ಟು ಆಕ್ಸಿಜನ್. ಇಟ್ ವಿಲ್ ಬಿ ಡೈರೆಕ್ಟ್ಲಿ ಕನ್ವರ್ಟೆಡ್, ಆಫ್ ಕೋರ್ಸ್ ಇಟ್ ಇಸ್ ರಿವರ್ಸಿಬಲ್ ರಿಯಾಕ್ಷನ್, ಇಟ್ ವಿಲ್ ಬಿ ಡೈರೆಕ್ಟ್ಲಿ ಕನ್ವರ್ಟೆಡ್ ಟು ನೈಟ್ರೋಜನ್ ಡೈಆಕ್ಸೈಡ್ ಗ್ಯಾಸ್. ನೈಟ್ರಿಕ್ ಆಕ್ಸೈಡ್ ಈಸಿಯಾಗಿ ಆಕ್ಸಿಡೇಷನ್ ಆಗ್ಬಿಟ್ಟು ನೈಟ್ರೋಜನ್ ಡೈಆಕ್ಸೈಡ್ ಆಗುತ್ತೆ. ಹೌದಲ್ವಾ? ಈಗ ಬ್ಯಾಲೆನ್ಸ್ ಮಾಡ್ಬೇಕಲ್ವಾ? ಎಸ್. ಎನ್ ಒ ಪ್ಲಸ್ ಒ ಟು ಗಿವ್ಸ್ ಎನ್ ಒ ಟು ಅಲ್ವಾ? ಹೌದ್ ತಾನೆ? ಇಲ್ಲಿ ಎಷ್ಟಿದೆ? ಮೂರು ಆಕ್ಸಿಜನ್ ಐಟಮ್ಸ್ ಇದೆ, ಇಲ್ಲಿ ಎಷ್ಟಿದೆ? ಎರಡೇ ಇದೆ. ಹೌದಾ? ಹಾಗಾದ್ರೆ ಇಲ್ಲಿ ಎರಡು ಇದೆ, ಇಲ್ಲೂ ಎರಡು ಮಾಡ್ಬೇಕಂದ್ರೆ ಇಲ್ಲೇನ್ ಮಾಡ್ಬೋದು? ಹಾಫ್ ಓಟ್ ಅಂತ ಬರಿಬೋದಲ್ಲ. ಹಾಫ್ ಓಟ್ ಅಂತ ಬರೆದ್ರೆ ಏನಾಯ್ತು? ಒನ್ ಓ ಒನ್ ಓ ಎಷ್ಟಾಯ್ತು? ಟೂ ಓ. ಈಕ್ವೇಶನ್ ಇಸ್ ಬ್ಯಾಲೆನ್ಸ್ಡ್. ಫ್ರಾಕ್ಷನ್ಸ್ ಬೇಡ ಸರ್ ನಮಗೆ, ಏನ್ ಮಾಡ್ಬೇಕು? ಫ್ರಾಕ್ಷನ್ಸ್ ಬೇಡ ಅಂದ್ರೆ ಯು ಮಲ್ಟಿಪ್ಲೈ ದಟ್ ಹೋಲ್ ಈಕ್ವೇಶನ್ ಬೈ ಟೂ. ಆಗೇನಾಯ್ತು? ಟೂ ಎನ್ ಓ ಪ್ಲಸ್ ಇಲ್ಲಿ ಎರಡು ಮಲ್ಟಿಪ್ಲೈ ಮಾಡಿ, ಇಲ್ಲಿ ಎರಡು ಮಲ್ಟಿಪ್ಲೈ ಮಾಡಿದ್ರೆ ಏನಾಗುತ್ತೆ? ಹಾಫ್ ಓ ಟು ಬಿಕಮ್ಸ್ ಓ ಟು, ಅಂಡ್ ಆಫ್ ಕೋರ್ಸ್ ದಟ್ ಬಿಕಮ್ಸ್ ವಾಟ್? ಟೂ ಎನ್ ಓ ಟು. ಎಸ್, ಎರಡು ಮಲ್ಟಿಪ್ಲೈ ಮಾಡಿದೀನಿ. ಅಂಡ್ ಆಫ್ ಕೋರ್ಸ್ ಇನ್ ದ ಸೆಕೆಂಡ್ ಸ್ಟೆಪ್ ಯು ಆರ್ ಗೋಯಿಂಗ್ ಟು ಗೆಟ್ ನೈಟ್ರೋಜನ್ ಡೈಆಕ್ಸೈಡ್. ಥರ್ಡ್ ಸ್ಟೆಪ್ ಅಲ್ಲಿ ಎಸ್, ನೀವು ಇದನ್ನಾದ್ರೂ ಬರೀರಿ, ಇದನ್ನಾದ್ರೂ ಬರೀರಿ, ಯಾವ್ದು ಬರೆದ್ರು ಸರಿನೇ. ಓಕೆನಾ? ದೆನ್ ಇಟ್ ಈಸ್ ಡಿಸೊಲ್ಯೂಷನ್ ಆಫ್ ನೈಟ್ರೋಜನ್ ಡೈಆಕ್ಸೈಡ್. ಥರ್ಡ್ ಸ್ಟೆಪ್ ಈಸ್ ಡಿಸೊಲ್ಯೂಷನ್ ಆಫ್ ನೈಟ್ರೋಜನ್ ಡೈಆಕ್ಸೈಡ್ ಇನ್ ವಾಟರ್. ಇಲ್ಲಿ ಬಂದಂತ ನೈಟ್ರೋಜನ್ ಡೈಆಕ್ಸೈಡ್ ಅನ್ನ ವಾಟರ್ ಅಲ್ಲಿ ಕರಗಿಸ್ಬಿಟ್ರೆ ನಿಮ್ಗೆ ಏನ್ ಸಿಗುತ್ತೆ? ನೈಟ್ರಿಕ್ ಆಸಿಡ್ ಸಿಗುತ್ತೆ. ಹೇಗೆ ನೋಡಿ, ನೈಟ್ರೋಜನ್ ಡೈಆಕ್ಸೈಡ್ ಇಸ್ ಡಿಸಾಲ್ವ್ಡ್ ಇನ್ ವಾಟರ್. ಎಸ್, ದೆನ್ ಯು ಆರ್ ಗೋಯಿಂಗ್ ಟು ಗೆಟ್ ನೈಟ್ರಿಕ್ ಆಕ್ಸ್, ನೈಟ್ರಿಕ್ ಆಸಿಡ್ HNO3 ಅಲಾಂಗ್ ವಿತ್ ದ ಫಾರ್ಮೇಶನ್ ಆಫ್ ನೈಟ್ರಿಕ್ ಆಕ್ಸೈಡ್. ಅಲಾಂಗ್ ವಿತ್ ದ ಫಾರ್ಮೇಶನ್ ಆಫ್ ನೈಟ್ರಿಕ್ ಆಕ್ಸೈಡ್ ನೈಟ್ರೋಜನ್ ಡೈಆಕ್ಸೈಡ್ ಬಂದಿರುತ್ತಲ್ಲ ಸೆಕೆಂಡ್ ಸ್ಟೆಪ್ ಅಲ್ಲಿ, ಅದನ್ನ ವಾಟರ್ ಅಲ್ಲಿ ಕರಗಿಸ್ಬಿಟ್ರೆ ನಿಮಗೆ ನೈಟ್ರಿಕ್ ಆಸಿಡ್ ಸಿಗುತ್ತೆ, HNO3 ಸಿಗುತ್ತೆ. ಈಗ ಮತ್ತೆ ಬ್ಯಾಲೆನ್ಸ್ ಮಾಡ್ಬೇಕಲ್ವಾ? H2 ಇದೆ ಅಲ್ವಾ, ಹಾಗಾಗಿ ಇಲ್ಲಿ ಏನ್ ಮಾಡಿ, ಟೂ ಮಲ್ಟಿಪ್ಲೈ ಮಾಡಿಬಿಡಿ. ಅವಾಗ ಟೂ HNO3 ಆಯ್ತು. ನೈಟ್ರೋಜನ್ ಎಷ್ಟಾಗುತ್ತೆ ಈಗ? ತ್ರೀ ಆಗುತ್ತಲ್ವಾ, ಅದನ್ನ ಇಲ್ಲಿ ಮಲ್ಟಿಪ್ಲೈ ಮಾಡಿಬಿಡಿ. ಹೌದಲ್ವಾ? ಇಲ್ಲಿ ಇಲ್ಲಿ ಟೂ ಇರೋದಕ್ಕೆ ಟೂ ಮಲ್ಟಿಪ್ಲೈ ಮಾಡಿದೆ, ಹೈಡ್ರೋಜನ್ ಬ್ಯಾಲೆನ್ಸ್ ಆಯ್ತು. ಅವಾಗ ನೈಟ್ರೋಜನ್ ತ್ರೀ ಆಯ್ತಲ್ವಾ, ಟೂ ಆಯ್ತಲ್ವಾ, ಟೂ ಪ್ಲಸ್ ಒನ್ ತ್ರೀ ಅಲ್ವಾ? ಸೊ ಈಕ್ವೇಶನ್ ಇಸ್ ಬ್ಯಾಲೆನ್ಸ್. ನೋಡಿ, ಸಿಕ್ಸ್ ಪ್ಲಸ್ ಒನ್ ಸೆವೆನ್ ಇದೆ ಆಕ್ಸಿಜನ್ ಐಟಮ್ಸ್, ಇಲ್ಲಿ ಸಿಕ್ಸ್ ಪ್ಲಸ್ ಒನ್, ಈಕ್ವೇಶನ್ ಇಸ್ ಬ್ಯಾಲೆನ್ಸ್. ಓಕೆನಾ? ಸೊ ಹಾಗಾದ್ರೆ ದಿಸ್ ಇಸ್ ವಾಟ್ ವಿ ಕಾಲ್ ಇಟ್ ಆಸ್ ನೈಟ್ರಿಕ್ ಆಸಿಡ್. ಎಸ್. ಸೊ ನಿಮ್ಗೆ ಏನ್ ಬಂತು ಈಗ? ನೈಟ್ರಿಕ್ ಆಸಿಡ್ ಬಂತು. ಇಂಟ್ರೆಸ್ಟಿಂಗ್ ಇಸ್ ನೈಟ್ರಿಕ್ ಆಕ್ಸೈಡ್ ಫಾರ್ಮ್ಡ್ ಇನ್ ದ ಲಾಸ್ಟ್ ಸ್ಟೆಪ್ ಈಸ್ ರೀಸೈಕಲ್ಡ್ ಇನ್ ದ ಪ್ರೋಸೆಸ್. ಇಲ್ಲೇನ್ ಬಂದಿತ್ತು ನೈಟ್ರಿಕ್ ಆಕ್ಸೈಡ್, ಅದನ್ನ ಮತ್ತೆ ಈ ಸ್ಟೆಪ್ ತಗೊಂಡ್ಬರ್ತಾರೆ.
ಇಲ್ಲಿ ನೈಟ್ರೋಜನ್ ಡೈಆಕ್ಸೈಡ್ ಮಾಡ್ತಾರೆ, ಮತ್ತೆ ಅದು ಡಿಸಾಲ್ವ್ ಆಗುತ್ತೆ, ನೈಟ್ರಿಕ್ ಆಸಿಡ್ ಆಗುತ್ತೆ, ಮತ್ತೆ ಇಲ್ಲಿ ತಗೊಂಡ್ಬರ್ತಾರೆ, ರೀಸೈಕಲ್ ಮಾಡ್ತಾರೆ. ಓಕೆನಾ? ಸೊ ದಿಸ್ ಇಸ್ ಹೌ ಯಸ್ ಇಟ್ ಇಸ್ ದಿ ತ್ರೀ ಈಕ್ವೇಶನ್ಸ್ ಕ್ಯಾನ್ ಬಿ ರಿಟನ್. ದೀಸ್ ಆರ್ ದಿ ತ್ರೀ ಸ್ಟೆಪ್ಸ್ ಇನ್ ವರ್ಲ್ಡ್ ಇನ್ ದ ಮ್ಯಾನುಫ್ಯಾಕ್ಚರ್ ಆಫ್ ನೈಟ್ರಿಕ್ ಆಸಿಡ್ ಬೈ ಆಸ್ಟ್ರೋಲ್ಸ್ ಪ್ರೊಸೆಸ್, ದಟ್ ಇಸ್ ಸ್ಟಾರ್ಟಿಂಗ್ ಫ್ರಮ್ ಅಮೋನಿಯಾ. ದೇರ್ ಆರ್ ವಾಟ್ ಎವರ್ ದ ನೈಟ್ರಿಕ್ ಆಸಿಡ್ ಫಾರ್ ಒಬ್ಟೇನ್ಡ್ ಹಿಯರ್ ಇಸ್ ಡೈಲ್ಯೂಟ್ ನೈಟ್ರಿಕ್ ಆಸಿಡ್. ಇಲ್ಲಿ ಬಂದಂತ ನೈಟ್ರಿಕ್ ಆಸಿಡ್ ಇದೆಯಲ್ಲ, ಅದು ಅರೌಂಡ್ 10% ಡೈಲ್ಯೂಟ್ ನೈಟ್ರಿಕ್ ಆಸಿಡ್ ಆಗಿರ್ತದೆ. ಇಟ್ ಈಸ್ ವೆರಿ ವೆರಿ low concentrated. Yes, it is nitric acid, dilute nitric acid. When it is subjected to distillation, in distillation madidre, then concentration of nitric acid will be improved to 68% nitric acid sigutte. Nimge en sigutte, 10% nitric acid anna distillation madidre, you are going to get 68% dilute nitric acid. And once that 68% dilute nitric acid is obtained, it cannot be further concentrated by distillation. ಡಿಸ್ಟಿಲೇಷನ್ ಮೂಲಕ ನಂತರ ನೀವು ಕಾನ್ಸಂಟ್ರೇಷನ್ ಮಾಡಕ್ ಆಗಲ್ಲ, ಬಿಕಾಸ್ ನೈಟ್ರಿಕ್ ಆಸಿಡ್ ವಿಲ್ ಫಾರ್ಮ್ ಅಜಿಯೋಟ್ರಾಪಿಕ್ ಮಿಕ್ಸ್ಚರ್. ನೈಟ್ರಿಕ್ ಆಸಿಡ್ ವಿಲ್ ಫಾರ್ಮ್ ಅಜಿಯೋಟ್ರಾಪಿಕ್ ಮಿಕ್ಸ್ಚರ್ ವಿತ್ ವಾಟರ್ ಅಟ್ 68%. 68% ನೈಟ್ರಿಕ್ ಆಸಿಡ್ ರೀಚ್ ಆದ ತಕ್ಷಣ ಇಟ್ ವಿಲ್ ಫಾರ್ಮ್ ಅಜಿಯೋಟ್ರಾಪಿಕ್ ಮಿಕ್ಸ್ಚರ್ ವಿತ್ ವಾಟರ್. ಯು ನೋ ಅಜಿಯೋಟ್ರಾಪಿಕ್ ಮಿಕ್ಸ್ಚರ್ಸ್ ಆರ್ ಕಾನ್ಸ್ಟೆಂಟ್ ಬಾಯ್ಲಿಂಗ್ ಮಿಕ್ಸ್ಚರ್ಸ್ ವಿಚ್ ಬಾಯ್ಲ್ ಅಟ್ ಕಾನ್ಸ್ಟೆಂಟ್ ಟೆಂಪರೇಚರ್ ವಿದೌಟ್ ಅಂಡರ್ಗೋಯಿಂಗ್ ಚೇಂಜ್ ಇನ್ ಕಾಂಪೋಸಿಷನ್, ದಟ್ ಈಸ್ ಅಜಿಯೋಟ್ರಾಪಿಕ್ ಮಿಕ್ಸ್ಚರ್ಸ್. 68% ನೈಟ್ರಿಕ್ ಆಸಿಡ್ ಏನ್ ಬಂದಿರುತ್ತಲ್ಲ, ದಟ್ ವಿಲ್ ಬಿ ಟ್ರೀಟೆಡ್ ವಿತ್ ಕಾನ್ಸಂಟ್ರೇಟೆಡ್ ಸಲ್ಫ್ಯೂರಿಕ್ ಆಸಿಡ್. ಡಿಸ್ಟಿಲೇಷನ್ ಇಂದ ಸಾಧ್ಯ ಇಲ್ವಲ್ಲ ಕಾನ್ಸಂಟ್ರೇಷನ್ ಮಾಡ್ಲಿಕ್ಕೆ, ಇಟ್ ಕೆನಾಟ್ ಬಿ ಫರ್ದರ್ ಕಾನ್ಸಂಟ್ರೇಟ್ ಬೈ ಡಿಸ್ಟಿಲೇಷನ್. ದರ್ಫೋರ್ 68% ನೈಟ್ರಿಕ್ ಆಸಿಡ್ ಇಸ್ ಟ್ರೀಟೆಡ್ ವಿತ್ ಕಾನ್ಸಂಟ್ರೇಟ್ ಸಲ್ಫ್ಯೂರಿಕ್ ಆಸಿಡ್ ಇನ್ ಆರ್ಡರ್ ಟು ರಿಮೂವ್ ರಿಮೈನಿಂಗ್ ವಾಟರ್ ಬೈ ಡಿಹೈಡ್ರೇಷನ್. ದನ್ ಯು ಆರ್ ಗೋಯಿಂಗ್ ಟು ಗೆಟ್ 98% ನೈಟ್ರಿಕ್ ಆಸಿಡ್. ದನ್ ಯು ಆರ್ ಗೋಯಿಂಗ್ ಟು ಗೆಟ್ 98% ನೈಟ್ರಿಕ್ ಆಸಿಡ್. ದಿಸ್ ಇಸ್ ಹೌ ದಿ ಕಾನ್ಸಂಟ್ರೇಷನ್ ಆಫ್ ನೈಟ್ರಿಕ್ ಆಸಿಡ್ ಕ್ಯಾನ್ ಬಿ ಬ್ರಾಟ್ ಅಬೌಟ್. ಓಕೆನಾ? ನಿಮಗೆ ಈ ಮೂರು ಈಕ್ವೇಶನ್ಸ್ ಅನ್ನೇ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಎಸ್, ಇಟ್ ಈಸ್ ಆಕ್ಸಿಡೇಷನ್ ಆಫ್ ಅಮೋನಿಯಾ ಟು ನೈಟ್ರಿಕ್ ಆಕ್ಸೈಡ್. ನೈಟ್ರಿಕ್ ಆಕ್ಸೈಡ್ ಇಸ್ ಆಕ್ಸಿಡೈಸ್ಡ್ ಟು ನೈಟ್ರೋಜನ್ ಡೈಆಕ್ಸೈಡ್. ಎಸ್, ದಟ್ ನೈಟ್ರೋಜನ್ ಡೈಆಕ್ಸೈಡ್ ಇಸ್ ಡಿಸಾಲ್ವ್ಡ್ ಇನ್ ವಾಟರ್ ಟು ಫಾರ್ಮ್ ನೈಟ್ರಿಕ್ ಆಸಿಡ್. ಎಸ್, ಸೊ ದಿಸ್ ಇಸ್ ವಾಟ್ ವಿ ಕಾಲ್ ಇಟ್ ಎಸ್ ಮ್ಯಾನುಫ್ಯಾಕ್ಚರ್ ಆಫ್ ನೈಟ್ರಿಕ್ ಆಸಿಡ್. ನೀವು ಬೇಕಾದ್ರೆ ಇದನ್ನ ಅವಾಯ್ಡ್ ಮಾಡಬಹುದು, ಡೈರೆಕ್ಟ್ ಆಗಿ ಬರಿಬಹುದು, ಏನ್ ತೊಂದರೆ ಇಲ್ಲ. ಮತ್ತೆ ಹಂಗೆ ಬರಿಬೇಕು ಅಂತೇನಿಲ್ಲ, ನಾನು ಯಾವತ್ತು ಬಯಾಟ್ ಮಾಡೋದನ್ನ ಪ್ರಮೋಟ್ ಮಾಡೋದಿಲ್ಲ. ಹಾಗಾಗಿ ಈಕ್ವೇಶನ್ಸ್ ಬ್ಯಾಲೆನ್ಸ್ ಮಾಡೋದು ಕೂಡ ಹೇಳ್ಕೊಡ್ತಾ ಇದ್ದೀನಿ, ಅದನ್ನ ಕರೆಕ್ಟ್ ಆಗಿ ಫಾಲೋ ಮಾಡಿದ್ರೆ ಈಸಿಯಾಗಿ ಎಂತ ಈಕ್ವೇಶನ್ಸ್ ಅನ್ನಾದ್ರೂ ಫಾಲೋ ಬ್ಯಾಲೆನ್ಸ್ ಮಾಡಬಹುದು. ಅದನ್ನ ಕರೆಕ್ಟ್ ಆಗಿ ನೀವು ಫಾಲೋ ಮಾಡ್ಬೇಕು ಅಷ್ಟೇ. ಎಸ್, ಇಲ್ಲಾಂದ್ರೆ ಬಯಾಟ್ ಮಾಡ್ಬೇಕು. ಬಯಾಟ್ ಮಾಡಕ್ ನನ್ನ ಕಡೆ ಅಂತೂ ಸಾಧ್ಯ ಇಲ್ಲ, ಅದಕ್ಕೋಸ್ಕರ ನಾನು ಈ ಮೆಥಡ್ ಅನ್ನ ಫಾಲೋ ಮಾಡ್ತೀನಿ. ನಿಮಗೆ ಅದು ಇಷ್ಟ ಆದ್ರೆ ಅದನ್ನೇ ಫಾಲೋ ಮಾಡಿ, ಇಲ್ಲಾಂದ್ರೆ ಬಯಾಟ್ ಮಾಡಿ. ಓಕೆನಾ? ಉಳಿಸಿದಾಗ್ತ ನೆಕ್ಸ್ಟ್ ಒನ್ ಈಸ್ ಪ್ರಾಪರ್ಟೀಸ್ ಆಫ್ ನೈಟ್ರಿಕ್ ಆಸಿಡ್. ಎಸ್, ನೆಕ್ಸ್ಟ್ ಈಗ ಪ್ರಾಪರ್ಟೀಸ್ ಆಫ್ ನೈಟ್ರಿಕ್ ಆಸಿಡ್. ಅಂಡರ್ ದಿ ಪ್ರಾಪರ್ಟೀಸ್ ಆಫ್ ನೈಟ್ರಿಕ್ ಆಸಿಡ್, ಯು ಆರ್ ಸಪೋಸ್ ಟು ಸ್ಟಡಿ ಫಿಸಿಕಲ್ ಪ್ರಾಪರ್ಟೀಸ್ ಆಸ್ ವೆಲ್ ಆಸ್ ಕೆಮಿಕಲ್ ಪ್ರಾಪರ್ಟೀಸ್. ನೈಟ್ರಿಕ್ ಆಸಿಡ್ ಇಸ್ ಅ ಕಲರ್ಲೆಸ್ ಲಿಕ್ವಿಡ್. ಇಟ್ಸ್ ಅ ಕಲರ್ಲೆಸ್ ಲಿಕ್ವಿಡ್ ವಿತ್ ಅ ಬಾಯ್ಲಿಂಗ್ ಪಾಯಿಂಟ್ ಆಫ್ ಅರೌಂಡ್ 355 ಕೆಲ್ವಿನ್ಸ್. ಬಾಯ್ಲಿಂಗ್ ಪಾಯಿಂಟ್ ಆಫ್ ನೈಟ್ರಿಕ್ ಆಸಿಡ್ ಇಸ್ 355 ಕೆಲ್ವಿನ್ಸ್. ಸಾಲ್ಯುಬಲ್ ಇನ್ ವಾಟರ್. ವೆನ್ ಇಟ್ ಇಸ್ ಡಿಸಾಲ್ವ್ಡ್ ಇನ್ ವಾಟರ್, ಎಸ್, ನೈಟ್ರಿಕ್ ಆಸಿಡ್ ವೆನ್ ಇಸ್ ಡಿಸಾಲ್ವ್ಡ್ ಇನ್ ವಾಟರ್ ಇಟ್ ರೆಡಿಲಿ ಡೊನೇಟ್ಸ್ ಎಚ್ ಪ್ಲಸ್ ಟು ವಾಟರ್. ಬಿಕಾಸ್ ಇಟ್ಸ್ ಅನ್ ಆಸಿಡ್, ಸ್ಟ್ರಾಂಗ್ ಆಸಿಡ್, ರೆಡಿಲಿ ಡೊನೇಟ್ಸ್ ಎಚ್ ಪ್ಲಸ್ ಟು ವಾಟರ್ ಅಂಡ್ ಗೆಟ್ಸ್ ಕನ್ವರ್ಟೆಡ್ ಟು NO3 ಮೈನಸ್ ಅಂಡ್ ಅಲಾಂಗ್ ವಿತ್ ದ ಫಾರ್ಮೇಶನ್ ಆಫ್ H3O ಪ್ಲಸ್ ಹೈಡ್ರೋನಿಯಂ ಅಯಾನ್ ಅಂಡ್ ನೈಟ್ರೇಟ್ಸ್ ಆರ್ ಪ್ರೊಡ್ಯೂಸ್ಡ್. ದಿಸ್ ಇಸ್ the behavior of nitric acid in water. When it is dissolved in water, it produces nitrate ions. Because it's an acid, it donates H plus to water. And of course, you are going to get nitrate ion. This is what we call it as physical properties. Actually, pure nitric acid is colorless liquid. Pure nitric acid is colorless liquid. When it is exposed to air, it acquires yellow color. And when it is exposed to air in presence of light, it decomposes to produce nitrogen dioxide gas. ಇದನ್ನ ನೈಟ್ರಿಕ್ ಆಸಿಡ್ ಅನ್ನ ಕಾನ್ಸಂಟ್ರೇಟ್ ನೈಟ್ರಿಕ್ ಆಸಿಡ್ ಅನ್ನ ಏರ್ ಗೆ ಅಥವಾ ಲೈಟ್ ಗೆ ಎಕ್ಸ್ಪೋಸ್ ಮಾಡಿದ್ರೆ ಡಿಕಂಪೋಸ್ ಆಗ್ಬಿಟ್ಟು ನೈಟ್ರೋಜನ್ ಡೈಆಕ್ಸೈಡ್ ಆಗುತ್ತೆ. ಆ ನೈಟ್ರೋಜನ್ ಡೈಆಕ್ಸೈಡ್ ಅಲ್ಲಿ ನೈಟ್ರಿಕ್ ಆಸಿಡ್ ಅಲ್ಲಿ ಕರಗೋದ್ರಿಂದ ನೈಟ್ರಿಕ್ ಆಸಿಡ್ ಏನಾಗುತ್ತೆ, ಯು ಆರ್ ಗೋಯಿಂಗ್ ಟು ಗೆಟ್ ಯೆಲ್ಲೋ ಕಲರ್ಡ್ ಸೊಲ್ಯೂಷನ್. ಎಸ್, ಸೊ ದಿಸ್ ಇಸ್ ವಾಟ್ ವಿ ಕಾಲ್ ಇಟ್ ಇಸ್ ದಿ ಪ್ರಾಪರ್ಟೀಸ್ ಆಫ್ ನೈಟ್ರಿಕ್ ಆಸಿಡ್, ಫಿಸಿಕಲ್ ಪ್ರಾಪರ್ಟೀಸ್ ಆಫ್ ನೈಟ್ರಿಕ್ ಆಸಿಡ್.
And that is, next one is structure of nitric acid. Structure of nitric acid bandhaga, nodi formula bandhitu nimage HNO3 ide, right? ಈ ಒಂದು ಚಾಪ್ಟರ್ ಅಲ್ಲಿ ಕಂಪ್ಲೀಟ್ ಆಗಿ ಲೂಯಿಸ್ ಸ್ಟ್ರಕ್ಚರ್ಸ್ ಅನ್ನ ಬರೀಬೇಕು ನೀವು. ಲೂಯಿಸ್ ಸ್ಟ್ರಕ್ಚರ್ಸ್ ಅಂದ್ರೆ ಗೊತ್ತಲ್ಲ, ಫಸ್ಟ್ ಪೀಸ್ ಓದಿದ್ರಲ್ಲ, ಆ ಲೂಯಿಸ್ ಸ್ಟ್ರಕ್ಚರ್ಸ್ ಅನ್ನ ಬರೀಬೇಕು ಇಲ್ಲಿ ನೋಡಿ. ಅಂಡ್ ಆಫ್ ಕೋರ್ಸ್ ಆಸ್ ಫಾರ್ ಆಸ್ ನೈಟ್ರೋಜನ್ ಇಸ್ ನೈಟ್ರಿಕ್ ಆಸಿಡ್ ಇಸ್ ಕನ್ಸರ್ನ್, ನೈಟ್ರೋಜನ್ ಆಫ್ ನೈಟ್ರಿಕ್ ಆಸಿಡ್ ಇಸ್ SP2 ಹೈಬ್ರಿಡೈಸ್ಡ್ ಅಂಡ್ ದೇರ್ ಫೋರ್ ಇಟ್ ಹ್ಯಾಸ್ ಗಾಟ್ ಅ ಜಾಮೆಟ್ರಿ ದಟ್ ಈಸ್ ಟ್ರೈಗೋನಲ್ ಪ್ಲೇನಾರ್. It is correct, Rajan bhai. Yes, it is geometry of, yes, it is shape of the molecule, that the structure of the molecule is trigonal planar molecule. Now, Lewis structures na bari swalpa help kodti nimage. Swalpa nodi HNO3 alli. Yes, nimage gottide. Every atom will have an ability of attaining octet configuration in its molecule. How that? It is going to share its electrons with other atoms so that it attains octet configuration and duplet configuration. Hydrogen will try to attain duplet configuration. Remaining elements will try to attain octet configuration. Adu manasalli ittukolli. Number of valence electrons in hydrogen will be 1. Number of valence electrons in nitrogen will be 5. Number of valence electrons in oxygen will be 6. Idu gottirbeku. ಹೈಡ್ರೋಜನ್ ಅಲ್ಲಿ ವೇಲೆನ್ಸ್ ಎಲೆಕ್ಟ್ರಾನ್ ಗಳ ಸಂಖ್ಯೆ ಒಂದಿರ್ತದೆ. ವೇಲೆನ್ಸ್ ಎಲೆಕ್ಟ್ರಾನ್ ಗಳ ಸಂಖ್ಯೆ ನಾ ಹೇಳ್ತಿರೋದು ಅಂದ್ರೆ ಎಲೆಕ್ಟ್ರಾನ್ಸ್ ಪ್ರೆಸೆಂಟ್ ಇನ್ ವೇಲೆನ್ಸ್ ಶೆಲ್. ನೈಟ್ರೋಜನ್ ಅಲ್ಲಿ 5 ವೇಲೆನ್ಸ್ ಎಲೆಕ್ಟ್ರಾನ್ಸ್ ಇರ್ತದೆ, ಆಕ್ಸಿಜನ್ ಅಲ್ಲಿ 6 ವೇಲೆನ್ಸ್ ಎಲೆಕ್ಟ್ರಾನ್ಸ್ ಇರ್ತದೆ, ಓಕೆನಾ? ಹಾಗಾದ್ರೆ ನೈಟ್ರಿಕ್ ಆಸಿಡ್ ಅಲ್ಲಿ ಎಸ್ ಇಟ್ ಈಸ್ ನಂಬರ್ ಆಫ್ ವೇಲೆನ್ಸ್ ಎಲೆಕ್ಟ್ರಾನ್ಸ್ ಎಷ್ಟು? ನಂಬರ್ ಆಫ್ ವೇಲೆನ್ಸ್ ಎಲೆಕ್ಟ್ರಾನ್ಸ್ ನೈಟ್ರಿಕ್ ಆಸಿಡ್ ಎಷ್ಟಾಗುತ್ತೆ? ಹೈಡ್ರೋಜನ್ ಇಂದ 1, ನೈಟ್ರೋಜನ್ ಇಂದ 5, ಆಕ್ಸಿಜನ್ ಇಂದ 6 ಇದೆ. ಅಂದ್ರೆ 6 × 3 ಎಷ್ಟಾಯ್ತು? 18. ಹೌದಾ? ದೇರ್ಫೋರ್ ನಂಬರ್ ಆಫ್ ವೇಲೆನ್ಸ್ ಎಲೆಕ್ಟ್ರಾನ್ಸ್ ವಿಲ್ ಬಿ 24. ಎಲ್ಲಿ? ನೈಟ್ರಿಕ್ ಆಸಿಡ್ ಅಲ್ಲಿ 24 ಇದೆ. ಈಗ ಏನ್ ಮಾಡ್ಬೇಕಂದ್ರೆ ನಂಬರ್ ಆಫ್ ಎಲೆಕ್ಟ್ರಾನ್ಸ್ ಇಫ್ ಆಲ್ ಆಟಮ್ಸ್ ಅಟೈನ್ ಆಕ್ಟೆಟ್ ಕಾನ್ಫಿಗರೇಷನ್ ಅಂತ ಇಟ್ಕೊಳ್. ಎಲ್ಲಾ ಐಟಮ್ಸ್ ಏನ್ ಮಾಡ್ಲಿಕ್ಕೆ ಟ್ರೈ ಮಾಡ್ತವೆ? ಆಕ್ಟೆಟ್ ಕಾನ್ಫಿಗರೇಷನ್ ಅಟೈನ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾರೆ, ಎಕ್ಸೆಪ್ಟ್ ಹೈಡ್ರೋಜನ್. ಹೈಡ್ರೋಜನ್ ಅಟೈನ್ಸ್ ಡೂಪ್ಲೆಟ್ ಕಾನ್ಫಿಗರೇಷನ್. ಹಾಗಾದ್ರೆ ಹೈಡ್ರೋಜನ್ ಡೂಪ್ಲೆಟ್ ಕಾನ್ಫಿಗರೇಷನ್, ಇನ್ನು ಉಳಿದವಲ್ಲ ಆಕ್ಟೆಟ್ ತಾನೆ? 4 ತಾನೆ ಐಟಮ್ಸ್ ಇರೋದು, 3 ಆಕ್ಸಿಜನ್ ಐಟಮ್ಸ್, 1 ನೈಟ್ರೋಜನ್. 4 ಐಟಮ್ಸ್ ಆಕ್ಟೆಟ್ ಕಾನ್ಫಿಗರೇಷನ್ ಅಟೈನ್ ಮಾಡಿದ್ರೆ ಎಷ್ಟಾಯ್ತು? 34 ಎಲೆಕ್ಟ್ರಾನ್ಸ್ ಆಯ್ತು. ಹೌದಾ? 4 ಐಟಮ್ಸ್ ಆಕ್ಟೆಟ್ ಕಾನ್ಫಿಗರೇಷನ್, 1 ಆಟಮ್ ಡೂಪ್ಲೆಟ್, 2+ 32, 34 ಆಯ್ತು. ಹಾಗಾದ್ರೆ ಈಗ ಇವೆರಡು ಡಿಫ್ರೆನ್ಸ್ ನೋಡಿದ್ರೆ ಎಷ್ಟಾಗುತ್ತೆ? 10 ಎಲೆಕ್ಟ್ರಾನ್ಸ್ ಉಳಿತದೆ. ಹೌದಾ? ಯಾಕೆ ನಾ ಡಿಫ್ರೆನ್ಸ್ ನೋಡಿದೆ ಅಂದ್ರೆ, ಇಫ್ ಐ ಸಬ್ಟ್ರಾಕ್ಟ್ ದಿಸ್ 24 ಫ್ರಮ್ ದಿಸ್ 34, ಯು ಆರ್ ಗೋಯಿಂಗ್ ಟು ಗೆಟ್ ನಂಬರ್ ಆಫ್ ಬಾಂಡೆಡ್ ಎಲೆಕ್ಟ್ರಾನ್ಸ್. ಏನ್ ಸಿಗುತ್ತೆ ನಿಮಗೆ? ನಂಬರ್ ಆಫ್ ಬಾಂಡೆಡ್ ಎಲೆಕ್ಟ್ರಾನ್ಸ್. ದಿಸ್ ಇಸ್ ಟೋಟಲ್ ನಂಬರ್ ಆಫ್ ಎಲೆಕ್ಟ್ರಾನ್ಸ್ ಇಫ್ ಆಲ್ ಐಟಮ್ಸ್ ಇನ್ ದ ಮಾಲಿಕ್ಯೂಲ್ ಅಟೈನ್ ಆಕ್ಟೆಟ್ ಕಾನ್ಫಿಗರೇಷನ್. ಇದು ಆಕ್ಟೆಟ್ ಕಾನ್ಫಿಗರೇಷನ್ ಅಟೈನ್ ಆದಾಗ ಟೋಟಲ್ ನಂಬರ್ ಆಫ್ ಎಲೆಕ್ಟ್ರಾನ್ಸ್ ಎಷ್ಟು ಅಂತ ನೀವು ತಿಳ್ಕೊಂಡ್ರಿ. ಇದು ಇದೆಯಲ್ಲ, ಸೆಕೆಂಡ್ ಇದೆಯಲ್ಲ, ನಂಬರ್ ಆಫ್ ವೇಲೆನ್ಸ್ ಎಲೆಕ್ಟ್ರಾನ್ಸ್ ಇದು 1+5+18 ಎಷ್ಟು? 24. ಸಬ್ಟ್ರಾಕ್ಟ್ ಮಾಡಿದ್ರೆ 10 ಎಲೆಕ್ಟ್ರಾನ್ಸ್. ಇದು ನಂಬರ್ ಆಫ್ ಬಾಂಡೆಡ್ ಎಲೆಕ್ಟ್ರಾನ್ಸ್. ಹಾಗಾದ್ರೆ ನಂಬರ್ ಆಫ್ ಬಾಂಡ್ಸ್ ಎಷ್ಟು? ನಂಬರ್ ಆಫ್ ಬಾಂಡ್ಸ್ ವಿಲ್ ಬಿ 5. ಅಂದ್ರೆ ನೈಟ್ರಿಕ್ ಆಸಿಡ್ ಅಲ್ಲಿ ಎಷ್ಟು ಬಾಂಡ್ಸ್ ಇದೆ? 5 ಬಾಂಡ್ಸ್ ಇದೆ. ಅದು ಗೊತ್ತಾಗ್ಬಿಟ್ಟು. ಸೊ ಹಾಗಾದ್ರೆ ನೈಟ್ರೋಜನ್ ಅಲ್ಲಿ 5 ಬಾಂಡ್ಸ್ ಇದೆ. ಹೌದಾ? ಸೊ ದಟ್ ಇಸ್ 1 ಆಯ್ತು, 2 ಆಯ್ತು, 3 ಆಯ್ತು. ಹೌದಾ? ಇಲ್ಲೊಂದು ಆಪ್ಷನ್ ಇದೆ, ಇಲ್ಲೊಂದು ಆಪ್ಷನ್ ಇದೆ, ಇಲ್ಲೊಂದು ಆಪ್ಷನ್ ಇದೆ. ಹೌದಲ್ವಾ? ಎಸ್ ಇಟ್ ಇಸ್. ಹೌದಲ್ವೋ? 5 ಬಾಂಡ್ಸ್ ಅಲ್ಲಿ 3 ಬಾಂಡ್ಸ್ ಬರದಾಯ್ತು ನಾನೀಗ. ಎಸ್, ಇದು ಹೈಡ್ರೋಜನ್ ಇದೆಯಲ್ಲ, ಅದನ್ನ ನಾನು ಇಲ್ಲಿ ಕನೆಕ್ಟ್ ಮಾಡಿದ್ರೆ 4 ಬಾಂಡ್ಸ್ ಆಯ್ತು. ಎಸ್, ನಿಮಗೆ ಗೊತ್ತಿದೆ ಮ್ಯಾಕ್ಸಿಮಮ್ ಕೋವಲೆನ್ಸಿ ಆಫ್ ನೈಟ್ರೋಜನ್ ಎಷ್ಟು? 4 ಅಲ್ವಾ? ಹಾಗಾಗಿ ಇನ್ನೊಂದು ಬಾಂಡ್ ಬರೀರಿ. ಸೊ ನಂಬರ್ ಆಫ್ ಬಾಂಡ್ಸ್ ಎಷ್ಟಾಯ್ತು? 5 ಆಯ್ತು. ನಾನು ಹೇಳಿದೆ ಬಾಂಡಿಂಗ್ ಆದ್ಮೇಲೆ ಎವ್ರಿ ಐಟಮ್ ವಿಲ್ ಟ್ರೈ ಟು ಅಟೈನ್ ಆಕ್ಟೆಟ್ ಕಾನ್ಫಿಗರೇಷನ್ ಅಂತ ಹೇಳಿದೆ. ಹೌದಾ? ಈಗ ನೋಡಿ ಈ ಆಪ್ಷನ್ ಗೆ ನೋಡಿ, ಇಲ್ಲಿ 2 ಎಲೆಕ್ಟ್ರಾನ್ಸ್ ಇದೆ, ಇಲ್ಲಿ 2 ಎಲೆಕ್ಟ್ರಾನ್ಸ್, 4 ಇದೆ. ಇನ್ನ 4 ಎಲೆಕ್ಟ್ರಾನ್ಸ್ ನ ಲೋನ್ ಪೇರ್ಸ್ ಆಗಿ ಬರೀಬೇಕು. ಇಲ್ಲಿ ನೋಡಿ, ಇಲ್ಲಿ ಆಪ್ಷನ್ ಗೆ 2 ಎಲೆಕ್ಟ್ರಾನ್ಸ್ ಇದೆ, ಬಾಂಡೆಡ್ ಎಲೆಕ್ಟ್ರಾನ್ಸ್, ಇನ್ನ 6 ಅಲ್ವಾ? ದಟ್ ಈಸ್ ಲೋನ್ ಪೇರ್ ಆಫ್ ಎಲೆಕ್ಟ್ರಾನ್ಸ್ ಬರೀಬೇಕು. 6+2 ಎಷ್ಟಾಯ್ತು ಅಲ್ಲಿಗೆ? 8 ಆಯ್ತು. ಇಲ್ಲಿ ನೋಡಿ ನೈಟ್ರೋಜನ್ ಗೆ ಇಲ್ಲಿ 2 ಇದೆ, ಇಲ್ಲಿ 4 ಇದೆ, ಇಲ್ಲಿ 2 ಇದೆ, ಎಷ್ಟಾಯ್ತು? 8 ಆಯ್ತು ಅಲ್ವಾ? ನೈಟ್ರೋಜನ್ ಗೆ ಆಕ್ಟೆಟ್ ಕಾನ್ಫಿಗರೇಷನ್ ಬಂದಿದೆ. ಇಲ್ಲಿ ನೋಡಿ, ಈ ಆಪ್ಷನ್ ಗೆ ಇಲ್ಲಿ 2 ಇದೆ, ಇಲ್ಲಿ 2 ಇದೆ, 4 ಅಲ್ವಾ? ಇನ್ನ 2 ಲೋನ್ ಪೇರ್ಸ್, 8 ಆಯ್ತಲ್ವಾ?
ಇನ್ನೇನು ಹೈಡ್ರೋಜನ್ಗೆ ಡೂಪ್ಲೆಟ್ ಅಲ್ವಾ, ಇಲ್ಲಿ ಡೂಪ್ಲೆಟ್ ಇದೆ. ದಿಸ್ ಇಸ್ ವಾಟ್ ವಿ ಕಾಲ್ ಇಟ್ ಇಸ್ ಸ್ಟ್ರಕ್ಚರ್ ಆಫ್ ನೈಟ್ರಿಕ್ ಆಸಿಡ್. ಅಂಡ್ ಆಫ್ ಕೋರ್ಸ್ ದಿಸ್ ಬಾಂಡ್ ಆಂಗಲ್ ಇಸ್ 120 ಡಿಗ್ರಿ ವಿತ್ ಎಸ್ ಪಿ ಟು ಹೈಬ್ರಿಡೈಸ್ಡ್ ಕಾರ್ಬನ್ ನೈಟ್ರೋಜನ್ ಆಟಮ್. ಎಸ್ ಇಟ್ ಇಸ್ ಟ್ರೈಗೋನಲ್ ಪ್ಲೇನಾರ್ ಜಾಮೆಟ್ರಿ. ದಿಸ್ ಇಸ್ ವಾಟ್ ವಿ ಕಾಲ್ ಇಟ್ ಇಸ್ ಸ್ಟ್ರಕ್ಚರ್ ಆಫ್ ನೈಟ್ರಿಕ್ ಆಸಿಡ್. ಬೇಕಾದ್ರೆ ಇದು ಲೀನಿಯರ್ ಇರೋದಿಲ್ಲ, ಹಾಗಾಗಿ ಬೇಕಾದ್ರೆ ನೀವು ಬೇಕಾದ್ರೆ ಆಕ್ಚುವಲ್ ಸ್ಟ್ರಕ್ಚರ್ ಈ ತರ ಬರೀಬಹುದು. ಎಸ್ ದಿಸ್ ಇಸ್ ಹೈಡ್ರೋಜನ್ ಅಂಡ್ ಆಫ್ ಕೋರ್ಸ್ ದಿಸ್ ಇಸ್ ವಾಟ್ ವಿ ಕಾಲ್ ಇಟ್ ಇಸ್ ಬಿಕಾಸ್ ದಿಸ್ ಆಕ್ಸಿಜನ್ ಆಟಮ್ ಇಸ್ ಎಸ್ ಪಿ 3 ಹೈಬ್ರಿಡೈಸ್ ಅಲ್ಲ, ಅದಕ್ಕೋಸ್ಕರ ಎಸ್ ಇಟ್ ಇಸ್. ಸೊ ದಿಸ್ ಇಸ್ ವಾಟ್ ವಿ ಕಾಲ್ ಇಟ್ ಇಸ್ ದಿ ಸ್ಟ್ರಕ್ಚರ್ ಆಫ್ ಎಸ್ ಇಟ್ ಇಸ್ ನೈಟ್ರಿಕ್ ಆಸಿಡ್. ಇಲ್ಲಿ 2 4 6 ಇಲ್ಲಿ 2, ಓಕೆನಾ, 8 ಎಲೆಕ್ಟ್ರಾನ್ಸ್ ಆಯ್ತು. ದಿಸ್ ಇಸ್ ಹೌ ಯು ಕ್ಯಾನ್ ರೈಟ್ ದ ಸ್ಟ್ರಕ್ಚರ್ ಆಫ್ ನೈಟ್ರಿಕ್ ಆಸಿಡ್. ಆಗ್ಬೋದಾ, ಓಕೆನಾ? ಬೇಕಾದ್ರೆ ನೀವು ಹೀಗೂ ಬರಿಬಹುದು ಇದನ್ನ. ಹೇಗೆ ಅಂತ ಹೇಳಿದ್ರೆ ಲುಕ್ ಅಟ್ ದಿಸ್, ದಟ್ ಇಸ್ ಇಲ್ಲಿ ಎನ್ ಇದೆ ಅಲ್ವಾ, ಇಲ್ಲಿ ಏನಲ್ವಾ ಡಬಲ್ ಬಾಂಡ್ ಇದೆ ಅಲ್ವಾ, ಇಲ್ಲಿ ಓ ಅಲ್ವಾ, ದಿಸ್ ಇಸ್ ಓ ಅಲ್ವಾ, ದಿಸ್ ಇಸ್ ಹೆಚ್ ಅಲ್ವಾ, ಹೀಗಿದೆ ತಾನೆ. ಇಲ್ಲಿ ನೋಡಿ, ಇಲ್ಲಿ 8 ಎಲೆಕ್ಟ್ರಾನ್ಸ್ ಇದೆ ಆಕ್ಸಿಜನ್ ಆಟಮ್ ಸುತ್ತ, ಈ ಆಕ್ಸಿಜನ್ ಆಟಮ್ ಸುತ್ತ 8 ಎಲೆಕ್ಟ್ರಾನ್ಸ್ ಇದೆ. 8 ರಲ್ಲಿ ಆಕ್ಸಿಜನ್ ಸಂಬಂಧಪಟ್ಟಿದ್ದು 7 ಅಲ್ವಾ, ಇಲ್ಲಿ 6 ಇದೆ, ಇಲ್ಲಿ ಒಂದು 7 ಅಲ್ವಾ. ಫಸ್ಟ್ ಆಪ್ಷನ್ ಎಷ್ಟಿತ್ತು, ಫಸ್ಟ್ ಆಪ್ಷನ್ ಎಷ್ಟಿತ್ತು, 6 ಇತ್ತಲ್ವಾ, ಈಗ ಎಷ್ಟಾಯ್ತು ಬಾಂಡಿಂಗ್ 7 ಆಯ್ತಲ್ವಾ, ಹಾಗಾಗಿ ಒಂದು ಎಕ್ಸ್ಟ್ರಾ ಆಯ್ತು ಮೈನಸ್. ಫಸ್ಟ್ ಆಪ್ಷನ್ಗೆ 6 ಇತ್ತು, ಬಾಂಡಿಂಗ್ ಆಗಿದ ಮೊದಲ ಆಪ್ಷನ್ ಅಲ್ಲಿ 6 ಇತ್ತು, ಬಾಂಡಿಂಗ್ ಆದ್ಮೇಲೆ 7 ಆಯ್ತಲ್ವಾ, ಹಾಗಾಗಿ ಒಂದು ಎಕ್ಸ್ಟ್ರಾ ಆಯ್ತಲ್ವಾ ಮೈನಸ್. ನೈಟ್ರೋಜನ್ಗೆ ಬಾಂಡಿಂಗ್ ಆಗಿದ ಮೊದಲು ಎಷ್ಟಿತ್ತು, ಎಸ್ ಇಟ್ ಇಸ್ 5 ಇತ್ತಲ್ವಾ, ಈಗ ಎಷ್ಟಾಗಿದೆ ನೋಡಿ, 1 2 3 4. ನೈಟ್ ನಿಲ್ ಟೋಟಲ್ 8 ಎಲೆಕ್ಟ್ರಾನ್ಸ್ ಇದೆ ಆಕ್ಸಿಜನ್, ನೈಟ್ರೋಜನ್ ಸಂಬಂಧಪಟ್ಟು 4 ತಾನೆ, 5 ಇದ್ದು 4 ಆದ್ರೆ ಏನಾಗುತ್ತೆ, ಒಂದು ಎಲೆಕ್ಟ್ರಾನ್ ಹೋಯ್ತು, ಹಾಗಾಗಿ ಪ್ಲಸ್. ದಿಸ್ ಇಸ್ ಆಲ್ಸೋ ದಿ ಸ್ಟ್ರಕ್ಚರ್ ಆಫ್ ನೈಟ್ರಿಕ್ ಆಸಿಡ್. ಇಲ್ಲಿ ನೈಟ್ರೋಜನ್ ಅಲ್ಲಿ ವೇಲೆನ್ಸ್ ಎಲೆಕ್ಟ್ರಾನ್ಸ್ 5 ಇತ್ತು, ಬಾಂಡಿಂಗ್ ಅಂದ್ರೆ ಎಷ್ಟಾಯ್ತು, 4 ಅಲ್ವಾ, 8 ಎಲೆಕ್ಟ್ರಾನ್ಸ್ ಇದೆ, 8 ರಲ್ಲಿ ನೈಟ್ರೋಜನ್ ಸಂಬಂಧಪಟ್ಟಿದ್ದು 4, 5 ಇದ್ದು 4 ಆಯ್ತು, ಹಾಗಾಗಿ ಒಂದು ಚಾರ್ಜ್ ಹೋಯ್ತು, ಒಂದು ಎಲೆಕ್ಟ್ರಾನ್ ಹೋಯ್ತು, ಹಾಗಾಗಿ ಪ್ಲಸ್, ಒಂದು ಎಲೆಕ್ಟ್ರಾನ್ ಇಲ್ಲಿ ಎಕ್ಸ್ಟ್ರಾ ಆಯ್ತು, ಅದಕ್ಕೋಸ್ಕರ ಮೈನಸ್. ದಿಸ್ ಇಸ್ ಆಲ್ಸೋ ದಿ ಸ್ಟ್ರಕ್ಚರ್ ಆಫ್ ನೈಟ್ರಿಕ್ ಆಸಿಡ್. ಇವೆಲ್ಲ ಬೇಸಿಕ್ಸ್, ಇವು ಫಸ್ಟ್ ಪಿ ಸಿ ಎಲ್ಲ ನೀವು ಕಲ್ತಿರ್ತೀರ, ಬಟ್ ರಿವೈಂಡ್ ಮಾಡಿದೀನಿ ನಿಮಗೆ, ಓಕೆನಾ? ಇವೆಲ್ಲ ಫಾಲೋ ಮಾಡಿದ್ರೆ ಸ್ಟ್ರಕ್ಚರ್ಸ್ ಅನ್ನ ಬರೀಲಿಕ್ಕೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಇಲ್ಲಾಂದ್ರೆ ನೀವು ಸ್ಟ್ರಕ್ಚರ್ಸ್ ಅನ್ನು ಬಯಾಟ್ ಮಾಡ್ತೀರಾ, ಎಷ್ಟು ಬಯಾಟ್ ಮಾಡ್ತೀರೋ ಗೊತ್ತಿಲ್ಲ ನನಗೆ, ಆದ್ರೆ ಬಯಾಟ್ ಮಾಡ್ಬಿಟ್ಟು ಅವೆಲ್ಲ ಬರೆಯಕ್ಕೆ ಸಾಧ್ಯ ಇಲ್ಲ ಅಂತ ನನ್ನ ಭಾವನೆ. ಅದಕ್ಕೋಸ್ಕರ ಇವೆಲ್ಲ ಬೇಸಿಕ್ಸ್ ಅನ್ನ ನಿಮಗೆ ನೆನಪು ಮಾಡ್ಕೊಟ್ಬಿಟ್ಟು ಬರಿತಾ ಇದ್ದೀನಿ, ಓಕೆನಾ? ಆಗ್ಬೋದಲ್ಲ, ದಿಸ್ ಇಸ್ ವಾಟ್ ವಿ ಕಾಲ್ ಸ್ಟ್ರಕ್ಚರ್ ಆಫ್ ನೈಟ್ರಿಕ್ ಆಸಿಡ್. ನೌ ಲೆಟ್ ಅಸ್ ಸಿ ಕೆಮಿಕಲ್ ಪ್ರಾಪರ್ಟೀಸ್. ಅಂಡರ್ ಕೆಮಿಕಲ್ ಪ್ರಾಪರ್ಟೀಸ್, ಆಲ್ಮೋಸ್ಟ್ ಆಲ್ ಪ್ರಾಪರ್ಟೀಸ್ ಆರ್ ಆಕ್ಸಿಡೈಸಿಂಗ್ ಪ್ರಾಪರ್ಟೀಸ್ ಆಫ್ ನೈಟ್ರಿಕ್ ಆಸಿಡ್. ನೈಟ್ರಿಕ್ ಆಸಿಡ್ ಇಸ್ ವೆರಿ ಗುಡ್ ಆಕ್ಸಿಡೈಸಿಂಗ್ ಏಜೆಂಟ್. ಎಸ್, ನೈಟ್ರಿಕ್ ಆಸಿಡ್ ಇಸ್ ವೆರಿ ಗುಡ್ ಆಕ್ಸಿಡೈಸಿಂಗ್ ಏಜೆಂಟ್ ಬಿಕಾಸ್ ದ ನೈಟ್ರೋಜನ್ ಆಫ್ ನೈಟ್ರಿಕ್ ಆಸಿಡ್ ಇಸ್ ಇನ್ ಪ್ಲಸ್ 5 ಸ್ಟೇಟ್. ನೈಟ್ರೋಜನ್ ಆಫ್ ನೈಟ್ರಿಕ್ ಆಸಿಡ್ ಇಸ್ ಪ್ಲಸ್ 5 ಸ್ಟೇಟ್, ದಟ್ ಈಸ್ ಹೈಯೆಸ್ಟ್ ಆಕ್ಸಿಡೇಷನ್ ಸ್ಟೇಟ್ ಅಂತ ಹೇಳಿದ್ನಲ್ಲ. ಇಫ್ ಅನ್ ಎಲಿಮೆಂಟ್ ಈಸ್ ಇನ್ ಹೈಯೆಸ್ಟ್ ಆಕ್ಸಿಡೇಷನ್ ಸ್ಟೇಟ್, ದಟ್ ವಿಲ್ ಬಿ ಆಕ್ಟಿಂಗ್ ಲೈಕ್ ಎ ಆಕ್ಸಿಡೈಸಿಂಗ್ ಏಜೆಂಟ್ ಅಂತ ಹೇಳ್ಬಿಟ್ಟು ನಿಮಗೆ ಜನರಲ್ ಪ್ರಾಪರ್ಟೀಸ್ ಹೇಳ್ಬೇಕಾದ್ರೆ ಹೇಳಿದೆ ನಾನು. ಇಲ್ಲಿ ಪ್ಲಸ್ 5 ಇದೆ, ಹಾಗಾಗಿ ನೈಟ್ರೋಜನ್ ಹೈಯೆಸ್ಟ್ ಆಕ್ಸಿಡೇಷನ್ ಸ್ಟೇಟ್ ಅಲ್ಲಿ ಇರೋದ್ರಿಂದ ಇಟ್ ಕ್ಯಾನ್ ಆಕ್ಟ್ ಲೈಕ್ ಅನ್ ಆಕ್ಸಿಡೈಸಿಂಗ್ ಏಜೆಂಟ್. ಯು ನೋ ದಟ್ ಎನ್ ಎಲಿಮೆಂಟ್ ಇನ್ ಇಟ್ಸ್ ಹೈಯೆಸ್ಟ್ ಆಕ್ಸಿಡೇಷನ್ ಸ್ಟೇಟ್ ರೆಡಿಲಿ ಅಂಡರ್ಗೋಸ್ ರಿಡಕ್ಷನ್, ಹಾಗಾಗಿ ಇಟ್ ಈಸ್ ಅನ್ ಆಕ್ಸಿಡೈಸಿಂಗ್ ಏಜೆಂಟ್. ಎಸ್, ಹಾಗಾಗಿ ನೈಟ್ರಿಕ್ ಆಸಿಡ್ ಇಸ್ ವೆರಿ ಗುಡ್ ಆಕ್ಸಿಡೈಸಿಂಗ್ ಏಜೆಂಟ್. ಅಂಡರ್ ದಿಸ್ ಯು ನೋ ವಿ ಆರ್ ಸಪೋಸ್ ಟು ಸ್ಟಡಿ ವಾಟ್ ವಿ ಕಾಲ್ ಇಟ್ ಆಸ್ ಆಕ್ಷನ್ ಆಫ್ ಮೆಟಲ್ಸ್ ಫಸ್ಟ್. ಅಂಡರ್ ದಟ್ ಯು ನೋ ಲೆಟ್ ಅಸ್ ಸಿ ಫಸ್ಟ್ ಆಫ್ ಆಲ್ ಆಕ್ಷನ್ ಆಫ್ ಕಾಪರ್. ಆಕ್ಷನ್ ಆಫ್ ಕಾಪರ್ ಅನ್ನು ನೋಡೋಣ ಫಸ್ಟ್ ನಿಮ್ಮ ಎನ್ಸಿಆರ್ಟಿ ಬುಕ್ ಪ್ರಕಾರ. ವೆನ್ ಕಾಪರ್ ರಿಯಾಕ್ಟ್ಸ್ ವಿತ್ ಕಾನ್ಸಂಟ್ರೇಟೆಡ್ ನೈಟ್ರಿಕ್ ಆಸಿಡ್, ಅದನ್ನ ನಾನು ಹೈಲೈಟ್ ಮಾಡ್ತೀನಿ ಬಿಕಾಸ್ ಯುವರ್ ಡಿಸ್ಕಷನ್ ಇನ್ಕ್ಲೂಡ್ಸ್ ಆಕ್ಷನ್ ಆಫ್ ಕಾಪರ್ ಆನ್ ಕಾನ್ಸಂಟ್ರೇಟೆಡ್ ನೈಟ್ರಿಕ್ ಆಸಿಡ್ ಆಸ್ ವೆಲ್ ಆಸ್ ಡೈಲ್ಯೂಟ್ ನೈಟ್ರಿಕ್ ಆಸಿಡ್. ವೆನ್ ಕಾಪರ್ ರಿಯಾಕ್ಟ್ಸ್ ವಿತ್ ಕಾನ್ಸಂಟ್ರೇಟೆಡ್ ನೈಟ್ರಿಕ್ ಆಸಿಡ್ ಇಟ್ ವಿಲ್ ಬಿ ಕನ್ವರ್ಟೆಡ್ ಇನ್ ಟು ಕ್ಯೂಪ್ರಿಕ್ ನೈಟ್ರೇಟ್ CuNO3 ಟ್ವೈಸ್ ಅಲಾಂಗ್ ವಿತ್ ದ ಫಾರ್ಮೇಶನ್ ಆಫ್ ನೈಟ್ರೋಜನ್ ಡೈಆಕ್ಸೈಡ್ ಅಂಡ್ ವಾಟರ್. ದಿಸ್ ಇಸ್ ವಾಟ್ ವಿ ಕಾಲ್ ರಿಯಾಕ್ಷನ್. ವೆನ್ ಕಾಪರ್ ಬಿಟ್ಸ್ ಅನ್ನ ಕಾನ್ಸಂಟ್ರೇಟೆಡ್ ನೈಟ್ರಿಕ್ ಆಸಿಡ್ ಹಾಕಿದ ತಕ್ಷಣ ಯು ಆರ್ ಗೋಯಿಂಗ್ ಟು ಗೆಟ್ ರೆಡಿಶ್ ಬ್ರೌನ್ ಕಲರ್ಡ್ ಫ್ಯೂಮ್ಸ್ ಆಫ್ ನೈಟ್ರೋಜನ್ ಡೈಆಕ್ಸೈಡ್. ದಿಸ್ ಇಸ್ ನೈಟ್ರೋಜನ್ ಡೈಆಕ್ಸೈಡ್, ರೆಡಿಶ್ ಬ್ರೌನ್ ಕಲರ್ಡ್ ಫ್ಯೂಮ್ಸ್. ದಿಸ್ ಇಸ್ ಕ್ಯೂಪುರಿಕ್ ನೈಟ್ರೇಟ್ ಅಥವಾ ಕಾಪರ್ ನೈಟ್ರೇಟ್, ಓಕೆನಾ? ದಿಸ್ ಇಸ್ ಕಾನ್ಸಂಟ್ರೇಟೆಡ್ ನೈಟ್ರಿಕ್ ಆಸಿಡ್. ಈಕ್ವೇಶನ್ ಬ್ಯಾಲೆನ್ಸ್ ಮಾಡ್ಬೇಕೀಗ, ಹೌದಾ? ಹೌದಲ್ವಾ? ನಾನು ಏನ್ ಮಾಡ್ತೀನಿ ನೋಡಿ ಈಗ. ಎಸ್ ಇಟ್ ಇಸ್ ಕಾಪರ್, ಕಾಪರ್ ಪ್ಲಸ್ 2 ಆಯ್ತಲ್ವಾ, 0 ಆಕ್ಸಿಡೇಷನ್ ಸ್ಟೇಟ್ ಇದ್ದಿದ್ದು ಪ್ಲಸ್ 2 ಆಯ್ತಲ್ವಾ, ಹೌದಲ್ವಾ? ಚೇಂಜ್ ಎಷ್ಟಾಯ್ತು, 2 ಚೇಂಜ್ ಆಯ್ತು, ಹಾಗಾಗಿ ಇಲ್ಲಿ ಮಲ್ಟಿಪ್ಲೈ ಮಾಡಿ, 2 ಚೇಂಜ್ ಆಯ್ತಲ್ಲ, ಅದಕ್ಕೋಸ್ಕರ ಮಲ್ಟಿಪ್ಲೈ ಮಾಡಿ, ಹೌದಾ? ಮಲ್ಟಿಪ್ಲೈ ಮಾಡಿದ ತಕ್ಷಣ ನೈಟ್ರೋಜನ್ ಇಲ್ಲಿ 2 ಆಯ್ತು,
ಇಲ್ಲಿ ನೈಟ್ರೋಜನ್ ಮೂರು ಆಯ್ತು, ಹೌದಾ? ಇಲ್ಲಿ ಎರಡು ಇದೆ, ಇಲ್ಲಿ ಒಂದಿದೆ, ಮೂರು ಅಲ್ವಾ, ಇಲ್ಲೂ ಎರಡು ಆಗ್ಬೇಕಲ್ವಾ? ಅದಕ್ಕೆ ಹಾಫ್ ಸಿ ಯು ಎನ್ ಓ ತ್ರೀ ಟ್ವೈಸ್ ಅಂತ ಮಾಡ್ಕೊಂಡ್ಬಿಟ್ರೆ ಎನ್ ಟು ಹಾಫ್ ಅಂದ್ರೆ ಒನ್ ಆಯ್ತು, ಇಲ್ಲಿ ಒಂದು ನೈಟ್ರೋಜನ್ ಟೂ ಆಯ್ತು. ಇಲ್ಲಿ ಹಾಫ್ ಬರ್ ತಕ್ಷಣ ನೀವು ಇಲ್ಲೂ ಕೂಡ ಹಾಫ್ ಬರಿಲೇಬೇಕಲ್ವಾ, ಕಾಪರ್ ಕೂಡ ಹಾಫ್ ಆಗುತ್ತೆ. ಸೊ ದಿಸ್ ಇಸ್ ವಾಟ್ ಯು ಕಾಲ್ ನಾವ್ ಈಕ್ವೇಶನ್ ಇಸ್ ಬ್ಯಾಲೆನ್ಸ್ಡ್. ನೋಡಿ ಬೇಕಾದ್ರೆ ಈಕ್ವೇಶನ್ ಕರೆಕ್ಟ್ ಆಗಿ ಬ್ಯಾಲೆನ್ಸ್ ಆಗಿದೆ. ಎಸ್, ಇಲ್ಲಿ ಆರು ಬೈ ಟು ಅಂದ್ರೆ ಮೂರು, ಎಸ್ ಆಕ್ಸಿಜನ್ ಕೂಡ ಬ್ಯಾಲೆನ್ಸ್ ಆಗಿದೆ. ಫ್ರಾಕ್ಷನ್ಸ್ ಬೇಡ ಸರ್ ಅಂತಂದ್ರೆ ನೀವು ಮಲ್ಟಿಪ್ಲೈ ದಟ್ ಹೋಲ್ ಈಕ್ವೇಶನ್ ಬೈ ಟೂ, ಆಗೇನಾಗುತ್ತೆ ಈ ಹೋಲ್ ಈಕ್ವೇಶನ್ ಅನ್ನ ಟೂ ಇಂದ ಮಲ್ಟಿಪ್ಲೈ ಮಾಡಿದ್ರೆ ನಿಮಗೆ ಏನಾಗುತ್ತೆ, ಹಾಫ್ ಇಂಟು ಟೂ ಏನಾಗುತ್ತೆ, ಸಿ ಯು ಪ್ಲಸ್ ಟೂ ಇಂಟು ಟೂ ಏನಾಗುತ್ತೆ, ಫೋರ್ ಎಚ್ ಎನ್ ಓ ತ್ರೀ ಕಾನ್ಸಂಟ್ರೇಟ್ ನೈಟ್ರಿಕ್ ಆಸಿಡ್ ದಟ್ ಗಿವ್ಸ್ ಹಾಫ್ ಇಂಟು ಟೂ ಏನಾಗುತ್ತೆ, ದಟ್ ಇಸ್ ಸಿ ಯು ಎನ್ ಓ ತ್ರೀ ಟ್ವೈಸ್ ಪ್ಲಸ್ ಇದೇನಾಗುತ್ತೆ ಟೂ ಎನ್ ಓ ಟೂ ಪ್ಲಸ್ ಟೂ ಎಚ್ ಟು. ದಿಸ್ ಇಸ್ ವಾಟ್ ಯು ಕಾಲ್ ಇಟ್ ಇಸ್ ಬ್ಯಾಲೆನ್ಸ್ ಈಕ್ವೇಶನ್. ಎಸ್, ನಿಮ್ಮ ಬುಕ್ ಅಲ್ಲಿ ಇದನ್ನು ಕೊಟ್ಟಿದ್ದಾರೆ, ಬಟ್ ನಾನು ಇವೆಲ್ಲ ಬಯಟ್ ಮಾಡಿ ಬರೆಯೋಕೆ ನನ್ನ ಕೈಲಿ ಆಗಲ್ಲ, ಅದಕ್ಕೋಸ್ಕರ ನಾನು ಇದೇ ಮೆಥಡ್ ಅನ್ನ ಫಾಲೋ ಮಾಡೋದು. ಓಕೆನಾ? ದಿಸ್ ಇಸ್ ವ್ಯಾನ್ ಕಾಪರ್ ರಿಯಾಕ್ಟ್ಸ್ ವಿತ್ ಕಾನ್ಸಂಟ್ರೇಟ್ ನೈಟ್ರಿಕ್ ಆಸಿಡ್ ಅವರ್ ಗೋಯಿಂಗ್ ಟು ಗೆಟ್ ನೈಟ್ರೋಜನ್ ಡೈಆಕ್ಸೈಡ್ ಅಲಾಂಗ್ ವಿತ್ ದ ಫಾರ್ಮೇಶನ್ ಆಫ್ ಕ್ಯುಪ್ರಿಕ್ ನೈಟ್ರೇಟ್. ಅದೇ ನೋಡಿ, ವ್ಯಾನ್ ಸೇಮ್ ಕಾಪರ್, ಎಸ್, ವ್ಯಾನ್ ಇಟ್ ರಿಯಾಕ್ಟ್ಸ್ ವಿತ್ ಡೈಲ್ಯೂಟ್ ನೈಟ್ರಿಕ್ ಆಸಿಡ್, ವ್ಯಾನ್ ಕಾಪರ್ ರಿಯಾಕ್ಟ್ಸ್ ವಿತ್ ಡೈಲ್ಯೂಟ್ ನೈಟ್ರಿಕ್ ಆಸಿಡ್ ಯು ಆರ್ ಗೋಯಿಂಗ್ ಟು ಗೆಟ್ ಡಿಫ್ರೆಂಟ್ ಪ್ರೊಡಕ್ಟ್ಸ್ ಲೈಕ್ ಕ್ಯುಪ್ರಿಕ್ ನೈಟ್ರೇಟ್ ಅಲಾಂಗ್ ವಿತ್ ದ ಫಾರ್ಮೇಶನ್ ಆಫ್ ನೈಟ್ರಿಕ್ ಆಕ್ಸೈಡ್ ಅಂಡ್ ವಾಟರ್. ಗಮನಿಸಬೇಕು, ಇಫ್ ಐ ಗೋ ಫಾರ್ ಕಾನ್ಸಂಟ್ರೇಟ್ ನೈಟ್ರಿಕ್ ಆಸಿಡ್ ಯು ಆರ್ ಗೋಯಿಂಗ್ ಟು ಗೆಟ್ ನೈಟ್ರೋಜನ್ ಡೈಆಕ್ಸೈಡ್, ಇಫ್ ಐ ಗೋ ಫಾರ್ ಡೈಲ್ಯೂಟ್ ನೈಟ್ರಿಕ್ ಆಸಿಡ್, ಎಸ್, ದಿಸ್ ಇಸ್ ಡೈಲ್ಯೂಟ್ ನೈಟ್ರಿಕ್ ಆಸಿಡ್, ಯು ಆರ್ ಗೋಯಿಂಗ್ ಟು ಗೆಟ್ ನೈಟ್ರಿಕ್ ಆಕ್ಸೈಡ್. ಯಾಕೆ ಅಂದ್ರೆ ಇಫ್ ದ ಕಾನ್ಸಂಟ್ರೇಷನ್ ಆಫ್ ಅಯಾನ್ಸ್ ಚೇಂಜಸ್, ಎಲೆಕ್ಟ್ರೋಡ್ ಪೊಟೆನ್ಶಿಯಲ್ ಆಲ್ಸೋ ಚೇಂಜಸ್, ಹಾಗಾಗಿ ನೇಚರ್ ಆಫ್ ಪ್ರೊಡಕ್ಟ್ಸ್ ಆಲ್ಸೋ ಚೇಂಜಸ್. ಹಾಗಾಗಿ ಇಲ್ಲಿ ನೈಟ್ರಿಕ್ ಆಕ್ಸೈಡ್ ಬರುತ್ತೆ, ಇಲ್ಲಿ ನೈಟ್ರೋಜನ್ ಡೈಆಕ್ಸೈಡ್ ಬರುತ್ತೆ. ಇದು ಬ್ಯಾಲೆನ್ಸ್ ಮಾಡ್ಬೇಕೀಗ. ಈಗ ನೋಡಿ, ಆಕ್ಸಿಡೇಷನ್ ನಂಬರ್ ಜೀರೋ ಕಾಪರ್, ಇಲ್ಲಿ ಎಷ್ಟು, ಪ್ಲಸ್ ಟೂ, ಹೌದಾ? ಚೇಂಜ್ ಎಷ್ಟಾಯ್ತು, ಟೂ ಆಯ್ತು. ಇಲ್ಲಿ ನೋಡಿ, ನೈಟ್ರಿಕ್ ಆಸಿಡ್ ಎಷ್ಟಿದ್ದು, ಪ್ಲಸ್ ಫೈವ್ ತಾನೆ ನೈಟ್ರೋಜನ್, ಇಲ್ಲಿ ಎಷ್ಟಿದೆ, ಪ್ಲಸ್ ಟೂ. ಎಷ್ಟಾಯ್ತು ಅಲ್ಲಿಗೆ, ಪ್ಲಸ್ ಫೈವ್ ಇದ್ದಿದ್ದು ಪ್ಲಸ್ ಟೂ, ಎಷ್ಟಾಯ್ತು ಚೇಂಜ್, ತ್ರೀ ಚೇಂಜು. ಅದನ್ನ ಇಲ್ಲಿ ಮಾಡಿ, ಇದರ ಚೇಂಜ್ ಅನ್ನ ಇಲ್ಲಿ ಮಲ್ಟಿಪ್ಲೈ ಮಾಡಬೇಕು, ಇದರ ಚೇಂಜ್ ಅನ್ನ ಇಲ್ಲಿ ಮಲ್ಟಿಪ್ಲೈ ಮಾಡ್ಬೇಕು, ಹೌದಾ? ಇಲ್ಲಿ ತ್ರೀ ಬರುದ ತಕ್ಷಣ ಇಲ್ಲಿ ಏನಾಗುತ್ತೆ, ತ್ರೀ ಆಗುತ್ತೆ, ಎಸ್, ಹೌದಲ್ವಾ? ತ್ರೀ ಆದ ತಕ್ಷಣ ಏನಾಗುತ್ತೆ, ಇಲ್ಲಿ ಎಷ್ಟಾಯ್ತು, ನೈಟ್ರೋ ಸಿಕ್ಸ್ ಆಯ್ತು, ಹೌದಾ? ಎಸ್, ನೈಟ್ರೋಜನ್ ಎಷ್ಟಾಯ್ತು, ಸಿಕ್ಸ್ ಆಯ್ತು, ಹೌದಾ? ಇಲ್ಲ ಎಷ್ಟಿದೆ ನೋಡಿ, ನೈಟ್ರೋಜನ್ ಸಿಕ್ಸ್, ಇಲ್ಲೊಂದು ಸೆವೆನ್ ಇದೆ, ಸೆವೆನ್ ಆಯ್ತು, ಹೌದಾ? ಹೈಡ್ರೋಜನ್ ಎಷ್ಟಿದೆ ನೋಡಿ, ಟೂ ಎಚ್ ಟೂ, ಹೈಡ್ರೋಜನ್ ಏನೋ ಬ್ಯಾಲೆನ್ಸ್ ಆಗಿದೆ, ಆದ್ರೆ ನೈಟ್ರೋಜನ್ ಇಂಬ್ಯಾಲೆನ್ಸ್ ಆಗಿದೆ. ಎಸ್, ನೈಟ್ರೋಜನ್ ಏನಾಗಿದೆ, ಇಂಬ್ಯಾಲೆನ್ಸ್ ಆಗಿದೆ, ಹೌದಾ? ಇಲ್ಲಿ ಮೂರು ಆಕ್ಸಿಜನ್ ಐಟಮ್ಸ್ ಅಲ್ಲಿ ಏನಾಗಿದೆ, ಎರಡು ಆಕ್ಸಿಜನ್ ಐಟಮ್ಸ್ ಇಲ್ಲಿ ಬಂದಿದೆ, ಹಾಗಾಗಿ ಅದನ್ನ ಮೂರು ಮಾಡ್ಬೇಕಂದಲ್ಲಿ ಟೂ ಇಂದ ಮಲ್ಟಿಪ್ಲೈ ಮಾಡಿ, ಎಸ್, ಆಗ ನೈಟ್ರೋಜನ್ ಎಷ್ಟಾಯ್ತು, ಟೂ ಆಯ್ತು. ಆಗ ಟೋಟಲ್ ನೈಟ್ರೋಜನ್ ಸಿಕ್ಸ್ ಪ್ಲಸ್ ಟೂ ಎಷ್ಟು, ಏಟ್ ಅಲ್ವಾ? ಹಾಗಾಗಿ ಇಲ್ಲಿ ಏಟ್ ಆಗ್ಬೇಕಂದ್ರೆ ಟೂ ಬಂದಾಗ ಏನ್ ಮಾಡಿ, ಏಟ್ ಮಾಡಿ, ಎಸ್, ಹೌದಾ? ಹಾಗಾಯ್ತು ನೋಡಿ, ಏಟ್ ಎಚ್ ಆಯ್ತಲ್ವ, ಅದಕ್ಕೋಸ್ಕರ ಏನ್ ಮಾಡ್ಬೇಕು, ಈಗ ಫೋರ್ ಎಸ್ ಟು ಅಂತ ಬರೀಬೇಕು. ಎಸ್, ಆಪ್ಷನ್ ನೋಡಿ, ಎಂಟ್ಮೂರ್ಲಿ ಇಪ್ಪತ್ನಾಲ್ಕು, ಇಲ್ಲಿ ಹದಿನೆಂಟು ಪ್ಲಸ್ ಎರಡು ಇಪ್ಪತ್ತು, ಇಪ್ಪತ್ನಾಲ್ಕು. ಈಕ್ವೇಶನ್ ಇಸ್ ಬ್ಯಾಲೆನ್ಸ್. ಅಂದ್ರೆ ವೆನ್ ಕಾಪರ್ ಈಸ್ ಹೀಟೆಡ್ ವಿತ್, ಎಸ್, ಇಟ್ ಈಸ್ ಡೈಲ್ಯೂಟ್ ನೈಟ್ರಿಕ್ ಆಸಿಡ್, ಯು ಆರ್ ಗೋಯಿಂಗ್ ಟು ಗೆಟ್ ಕ್ಯುಪ್ರಿಕ್ ನೈಟ್ರೇಟ್ ಅಲಾಂಗ್ ವಿತ್ ದ ಫಾರ್ಮೇಶನ್ ಆಫ್ ನೈಟ್ರಿಕ್ ಆಕ್ಸೈಡ್. ದಿಸ್ ಇಸ್ ವಾಟ್ ವಿ ಕಾಲ್ ಇಟ್ ಆಸ್ ಬ್ಯಾಲೆನ್ಸಿಂಗ್ ದಟ್ ಈಕ್ವೇಶನ್. ಆಫ್ ಕೋರ್ಸ್, ಆಕ್ಷನ್ ಆಫ್ ಡೈಲ್ಯೂಟ್ ನೈಟ್ರಿಕ್ ಆಸಿಡ್ ಆನ್ ಕಾಪರ್, ವೆನ್ ಕಾನ್ಸಂಟ್ರೇಟ್ ನೈಟ್ರಿಕ್ ಆಸಿಡ್ ರಿಯಾಕ್ಟ್ ವಿತ್ ಕಾಪರ್, ಯು ಆರ್ ಗೋಯಿಂಗ್ ಟು ಗೆಟ್ ನೈಟ್ರೋಜನ್ ಡೈಆಕ್ಸೈಡ್. ವೆನ್ ಡೈಲ್ಯೂಟ್ ನೈಟ್ರಿಕ್ ಆಸಿಡ್ ರಿಯಾಕ್ಟ್ ವಿತ್ ಕಾಪರ್, ಯು ಆರ್ ಗೋಯಿಂಗ್ ಟು ಗೆಟ್ ನೈಟ್ರಿಕ್ ಆಕ್ಸೈಡ್. ಈ ವ್ಯತ್ಯಾಸವನ್ನು ಕರೆಕ್ಟ್ ಆಗಿ ಗಮನಿಸಬೇಕು. ಎಸ್, ಅಂಡ್ ಆಫ್ ಕೋರ್ಸ್ ನಾನು ಆಕ್ಸಿಡೇಷನ್ ನಂಬರ್ಸ್ ಅನ್ನ ಬರೆಯೋದು ಏನಕ್ಕೋಸ್ಕರ, ಈಕ್ವೇಶನ್ಸ್ ಅನ್ನ ಬ್ಯಾಲೆನ್ಸ್ ಮಾಡ್ಲಿಕ್ಕೆ, ಬಟ್ ಅದೇ ಮೇಜರ್ ಆಗಬಾರ್ದು, ಕರೆಕ್ಟ್ ಆಗಿ ಈಕ್ವೇಶನ್ಸ್ ಅನ್ನ ಬ್ಯಾಲೆನ್ಸ್ ಮಾಡ್ಬೇಕು. ಓಕೆನಾ? ಸೊ ದಿಸ್ ಇಸ್ ವಾಟ್ ವಿ ಕಾಲ್ ಇಟ್ ಇಸ್, ಎಸ್, ಇಟ್ ಈಸ್ ಈಕ್ವೇಶನ್ಸ್. ಓಕೆನಾ? ದಿಸ್ ಇಸ್ ಈ ಈಕ್ವೇಶನ್ಸ್ ಅನ್ನ ಕರೆಕ್ಟ್ ಆಗಿ ಬರೆದ್ರೆ ಸಾಕು. ಇಲ್ಲಿ ನೋಡಿ, ಇದು ಕಾನ್ಸಂಟ್ರೇಟೆಡ್ ನೈಟ್ರಿಕ್ ಆಸಿಡ್, ಇಲ್ಲಿ ಡೈಲ್ಯೂಟ್ ನೈಟ್ರಿಕ್ ಆಸಿಡ್ ಆಗ್ಬೋದಾ? ನೌ ಲೆಟ್ ಅಸ್ ಸೀ ನೆಕ್ಸ್ಟ್ ಒನ್ ಇಸ್ ಆಕ್ಷನ್ ಆಫ್ ಜಿಂಕ್ ದೇರ್. ಆಕ್ಷನ್ ಆಫ್ ಜಿಂಕ್, ರೈಟ್? ಆಕ್ಷನ್ ಆಫ್ ಜಿಂಕ್ ವಿತ್ ಕಾನ್ಸಂಟ್ರೇಟೆಡ್ ನೈಟ್ರಿಕ್ ಆಸಿಡ್ ಇಸ್ ಸಿಮಿಲರ್ ಟು ದಿ ಕಾಪರ್. ಎಸ್, ವ್ಯಾನ್ ಜಿಂಕ್ ರಿಯಾಕ್ಟ್ಸ್ ವಿತ್ ಕಾನ್ಸಂಟ್ರೇಟೆಡ್ ನೈಟ್ರಿಕ್ ಆಸಿಡ್, ಎಸ್, ಯು ಆರ್ ಗೋಯಿಂಗ್ ಟು ಗೆಟ್ ಜಿಂಕ್ ನೈಟ್ರೇಟ್. ಕಾಪರ್ ನೈಟ್ರೇಟ್ ಬದಲಾಗಿ ಜಿಂಕ್ ನೈಟ್ರೇಟ್. ಯು ಆರ್ ಗೋಯಿಂಗ್ ಟು ಗೆಟ್ ನೈಟ್ರೋಜನ್ ಡೈಆಕ್ಸೈಡ್ ಅಲಾಂಗ್ ವಿತ್ ದ ಫಾರ್ಮೇಶನ್ ಆಫ್ ವಾಟರ್. ಸಿಮಿಲರ್ ಟು ದಿಸ್, ಇಲ್ಲಿ ಫೋರ್ ಇದೆಯಲ್ಲ, ಇಲ್ಲೂ ಕೂಡ ಫೋರ್ ಹಾಕ್ಬಿಡಿ, ಈಕ್ವೇಶನ್ ಬ್ಯಾಲೆನ್ಸ್ ಆಗುತ್ತೆ. ನೋಡಿ, ಈಗ ಫೋರ್ ಎಚ್ ಆಗಿರೋದ್ರಿಂದ ಇಲ್ಲಿ ಟೂ ಎಚ್ ಟೂ ಆಗುತ್ತೆ, ಫೋರ್ ಎನ್ ಇರೋದ್ರಿಂದ ಎನ್ ಟೂ, ಅಂಡ್ ಆಫ್ ಕೋರ್ಸ್ ಟೂ ಎನ್ ಓ ಟೂ. ಎಸ್, ಈಕ್ವೇಶನ್ ಇಸ್ ಬ್ಯಾಲೆನ್ಸ್ಡ್. ವ್ಯಾನ್ ಜಿಂಕ್ ರಿಯಾಕ್ಟ್ಸ್ ವಿತ್ ಕಾನ್ಸಂಟ್ರೇಟ್ ನೈಟ್ರಿಕ್ ಆಸಿಡ್, ಯು ಆರ್ ಗೋಯಿಂಗ್ ಟು ಗೆಟ್ ಜಿಂಕ್ ನೈಟ್ರೇಟ್, ಎಸ್, ಅಲಾಂಗ್ ವಿತ್ ದ ಫಾರ್ಮೇಶನ್ ಆಫ್ ನೈಟ್ರೋಜನ್ ಡೈಆಕ್ಸೈಡ್. ದಿಸ್ ಈಸ್ ರೆಡ್ಡಿಶ್ ಬ್ರೌನ್ ಕಲರ್ಡ್ ಗ್ಯಾಸ್. ನೈಟ್ರೋಜನ್ ಡೈಆಕ್ಸೈಡ್ ಇಸ್
reddish brown colored gas. This is what we call it as action of zinc on concentrated nitric acid. So what happens when zinc reacts with dilute nitric acid? That is interesting. Look at this. When zinc metal reacts with dilute nitric acid, that leads to the formation of one of the popular gases, that is laughing gas, nitrous oxide, along with the formation of zinc nitrate. Yes, plus water. Yes. Correct formulas are correct. NO3 twice. Okay, na? Here only. This equation balance part will be oxidation number of zinc is 0. Nitrogen plus 5 or nitric acid. Here it is plus 1. Oxidation number calculate modulate barbeck name. Yes. Illani, this is plus 2 zinc. Illani, 0 becomes plus 2 alva. What is the change? Zinc undergoes 2 changes. 0 is plus 2 alva. Yad change. Other illi multiply modi. Illi plus 5 is the plus 1 adhesta gata. 4 change anta oda. Plus 5 is the plus 4 adhre. Sorry, plus 5 is the plus 1 adhre. 4. Adhe nitrogen nodi. Nitrogen illi plus 5 adhe. Illi plus 1 adhe. Yes. Illi toast kodhti nere vandhe vandhe. Hydrogen plus 1 alva. Oxidation number. Nitrogen X alva. Oxygen minus 2 alva into 3 is equal to 0 alva. Again I x is equal to plus 5 alva. Illo nodi. Nitrogen X anta vali. Yadu nitrogen atoms idale. Oxygen minus 2 is equal to 0 alva. Then 2x is equal to plus 2. So x is equal to plus 1. Ee tara oxidation numbers anna calculate madak barbeku nimage. Yes. Avalla naan torsak agala. Okay na. Ige nodi. Illi 0 idu plus 2 agide. Adakkosari illi 2 multiply madide. Plus 5 idu plus 1 agide. Adakkosari illi 4 multiply madide. ಇಲ್ಲಾಗೋ ಚೇಂಜಸ್ ಅನ್ನ ಇಲ್ಲಿ ಮಲ್ಟಿಪ್ಲೈ ಮಾಡಬೇಕು, ಇಲ್ಲಾಗೋ ಚೇಂಜಸ್ ಅನ್ನ ಇಲ್ಲಿ ಮಲ್ಟಿಪ್ಲೈ ಮಾಡಬೇಕು. ಫೋರ್ ಜಡನ್ ಆದ ತಕ್ಷಣ ನೀವು ಇಲ್ಲಿ ಏನ್ ಬರೀಬೇಕು, ಫೋರ್ ಜಡನ್ ಅಂತ ಬರೀಲೇಬೇಕು. ಆವಾಗ ನೈಟ್ರೋಜನ್ ನೋಡಿ ಎನ್ ಟು ಪ್ಲಸ್ ಎರಡು ಹತ್ತಾಯ್ತು, ಆಗ ಇಲ್ಲಿ ಹತ್ತು ಮಾಡ್ಕೊಳ್ಳಬೇಕು, ಅದಕ್ಕೋಸ್ಕರ ಟೆನ್ ಎಚ್ ಎನ್ ಓ ತ್ರೀ ಮಾಡ್ಕೋಬೇಕು. ಎಸ್, ಟೆನ್ ಎಚ್ ಎನ್ ಓ ತ್ರೀ ಅಲ್ವಾ ಆಲ್ರೆಡಿ. ಎಸ್ ಆಯ್ತು, ಈಗ ನೋಡಿ ದಟ್ ಈಸ್ ಇಲ್ಲಿ ಟೆನ್ ಇದೆ, ಇಲ್ಲಿ ಎಚ್ ಟು ಇದೆ, ಹಾಗಾಗಿ ಇದನ್ನ ಮಾಡಿ ಫೈವ್ ಎಚ್ ಟು ಅಂತ ಬರೋದ್ರೆ ಆಯ್ತು. ಹೈಡ್ರೋಜನ್ ಟೆನ್ ಆಯ್ತು, ನೈಟ್ರೋಜನ್ ಟೆನ್ ಆಯ್ತು, ಹೌದಾ? ಎಸ್. ಆಪ್ಷನ್ ನೋಡಿ, ಇಲ್ಲಿ ಮೂವತ್ತಿದೆ, ಇಲ್ಲಿ ಆರು. ಎಸ್ ಇಟ್ ಇಸ್, ಎಸ್ ಈಕ್ವೇಶನ್ ಇಸ್ ಬ್ಯಾಲೆನ್ಸ್. ಎಸ್, ಹಾಗಾಗಿ ಈ ಆಕ್ಸಿಡೇಷನ್ ನಂಬರ್ ಮೆಥಡ್ ಇದೆಯಲ್ಲ, ದಟ್ ಇಸ್ ವೆರಿ ಯೂಸ್ಫುಲ್ ಫಾರ್ ಎಸ್ ಇಟ್ ಇಸ್ ಬ್ಯಾಲೆನ್ಸಿಂಗ್ ಈಕ್ವೇಶನ್. ದಿಸ್ ಇಸ್ ಡೈಲ್ಯೂಟ್ ನೈಟ್ರಿಕ್ ಆಸಿಡ್, ದಿಸ್ ಇಸ್ ಡೈಲ್ಯೂಟ್ ನೈಟ್ರಿಕ್ ಆಸಿಡ್, ದಿಸ್ ಇಸ್ ನೈಟ್ರಸ್ ಆಕ್ಸೈಡ್. ಈಕ್ವೇಶನ್ಸ್ ಅನ್ನ ಬಯಟ್ ಮಾಡ್ಬಿಟ್ಟು ಬರೆಯೋದಲ್ಲ, ನನಗಂತೂ ಬರಲ್ಲ ಬಯಟ್ ಮಾಡಿ ಬರೆಯಕ್ಕೆ, ಆಯ್ತಾ? ಅದಕ್ಕೋಸ್ಕರ ಈ ಮೆಥಡ್ ಅಡಾಪ್ಟ್ ಮಾಡ್ತೀನಿ. ಸ್ವಲ್ಪ ಟೈಮ್ ಆದ್ರೂ ಪರವಾಗಿಲ್ಲ, ಆದ್ರೆ ನೀವು ಯೋಚನೆ ಮಾಡಿ, ಬಯಟ್ ಮಾಡಿ ಬರೀದಿರೋ ಈ ಮೆಥಡ್ ಫಾಲೋ ಮಾಡ್ತಿರೋ ನೀವೇ ಯೋಚನೆ ಮಾಡಿ. ಓಕೆನಾ? ಸೊ ದಿಸ್ ಇಸ್ ವಾಟ್ ವಿ ಕಾಲ್ ಇಟ್ ಇಸ್ ದಿ ಆಕ್ಷನ್ ಆಫ್ ಜಿಂಕ್ ಆನ್ ದಿ ಡೈಲ್ಯೂಟ್ ನೈಟ್ರಿಕ್ ಆಸಿಡ್. ಎಸ್, ನಾನು ಯಾವತ್ತು ಏನ್ ಬಿಲೀವ್ ಮಾಡ್ತೀನಿ ಅಂದ್ರೆ, ಇಫ್ ಐ ಆಮ್ ಏಬಲ್ ಟು ರೈಟ್ ದ ಈಕ್ವೇಶನ್ ಆನ್ ದ ಬೋರ್ಡ್ ಥ್ರೂ ಸಮ್ ಲಾಜಿಕ್ಸ್, ದನ್ ಐ ಕ್ಯಾನ್ ಎಕ್ಸ್ಪೆಕ್ಟ್ ಫ್ರಾಮ್ ಯು. ಇಫ್ ಐ ಕೆನಾಟ್ ರೈಟ್ ಆನ್ ದ ಬೋರ್ಡ್, ಇಫ್ ಐ ಕಾಂಟ್ ರೈಟ್ ಮೈಸೆಲ್ಫ್ ಆನ್ ದ ಬೋರ್ಡ್, ದೆನ್ ಹೌ ಕ್ಯಾನ್ ಐ ಎಕ್ಸ್ಪೆಕ್ಟ್ ಫ್ರಾಮ್ ಯು? ನನಗೆ ಈಕ್ವೇಶನ್ಸ್ ಅನ್ನ ಕಂಫರ್ಟಬಲ್ ಆಗಿ ಒಂದು ಲಾಜಿಕ್ ಮೂಲಕ ಬರಲಿಕ್ಕೆ ಸಾಧ್ಯ ಆಗುತ್ತೆ ಅಂದ್ರೆ, ಆಗ ಮಾತ್ರ ನಿಮ್ಮಿಂದ ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ. ನನಗೆ ಬರೆಯಕ್ಕೆ ಬರಲಿಲ್ಲ ಅಂದ್ರೆ ನಾನು ಎಕ್ಸ್ಪೆಕ್ಟ್ ಮಾಡಲ್ಲ. ಅದಕ್ಕೋಸ್ಕರ ಇದನ್ನ ಸ್ವಲ್ಪ ಲಾಜಿಕ್ಸ್ ಅನ್ನ ಕರೆಕ್ಟ್ ಆಗಿ ಫಾಲೋ ಮಾಡಿ. ದಿಸ್ ಇಸ್ ವಾಟ್ ವಿ ಕಾಲ್ ಆಕ್ಷನ್ ಆಫ್ ಮೆಟಲ್ಸ್. ದಟ್ ಈಸ್ ವೆನ್ ಕಾಪರ್ ರಿಯಾಕ್ಟ್ ವಿತ್ ಡೈಲ್ಯೂಟ್ ನೈಟ್ರಿಕ್ ಆಸಿಡ್ ಯುವರ್ ಗೋಯಿಂಗ್ ಟು ಗೆಟ್ ನೈಟ್ರಿಕ್ ಆಕ್ಸೈಡ್. ವೆನ್ ಜಿಂಕ್ ರಿಯಾಕ್ಟ್ ವಿತ್ ಡೈಲ್ಯೂಟ್ ನೈಟ್ರಿಕ್ ಆಸಿಡ್ ಯುವರ್ ಗೋಯಿಂಗ್ ಟು ಗೆಟ್, ಎಸ್ ಇಟ್ ಇಸ್ ನೈಟ್ರಸ್ ಆಕ್ಸೈಡ್. ಬಟ್ ಕಾಪರ್ ಅಂಡ್ ಜಿಂಕ್ when they react with concentrated nitric acid, you are going to get nitrogen dioxide. Now at this moment, you know, we'll go for the action of non-metals. That is when concentrated nitric acid reacts with non-metals, it oxidizes non-metals to their respective oxy-acids. For example, we have selected carbon, iodine, phosphorus, sulfur. These are all the non-metals. C1, I2, P4, 8. 1, double it, and double it. This logic note kodi. Just easy to bari bari torustu nimage. When carbon reacts with nitric acid, concentrated nitric acid, all equations are at a time bari thing because all are similar types. When phosphorus reacts with nitric acid, yes. When sulfur reacts with nitric acid, correct time note kodi. Taka taka bari bari, yes. When non-metals react with the concentrated nitric acid upon heating, yes, heat maadadaga ee non-metals nitric acid jothe react maadutve, no, arrow mark mele delta triangle baradre en artha heating anta artha. Concentrated nitric acid oxidizes carbon to its
corresponding oxyacid, that is H2CO3, carbonic acid. Nitric acid oxidizes iodine to its corresponding oxyacid, iodic acid, HiO3. Concentrated nitric acid reacts, oxidizes phosphorus to phosphoric acid, H3PO4, oxyacid of phosphorus. Concentrated nitric acid oxidizes sulfur to corresponding oxyacid, that is sulfuric acid. This is carbonic acid, this is iodic acid. Oxyacid sivala andre, when concentrated nitric acid reacts with non-metals, you are going to get corresponding oxyacids along with the formation of nitrogen dioxide. Ella kada nimge en barutte nitrogen dioxide barutte. Yes, andre oxidizing agent undergoes reduction alva, it oxidizes carbon and gets reduced to nitrogen dioxide. Nitric acid oxidizes iodine and gets reduced to nitrogen dioxide. Ella kada nitrogen dioxide barutte along with the formation of water. Yes, along with the formation of water, ella kada nimge water barutte. This is what we call it as equations. Yes, ee balance maadi right, zero iddiddu yes aithu nodi illi plus 4 agutte nodi, oxidation number of carbon plus 4 calculate maadi bekar neevu, zero iddiddu plus 4 agutte alva. So hagadre plus 4 change is a 4, adre ill multiply maadi illi nitrogen plus 5 alla, plus 5 becomes plus 4, nitrogen the plus 5, plus 5 becomes plus 4, andre en artha, what is the change, 1, adana illi multiply maadi, okay na, avadalva. Iga nodi en agutte antandre, look at this, 4HNO3 agirodrinda illi mulajilde 4 baribeku, avada illi 4H irodrinda illi equation balance agide, illu 4, illu 2 ide, illu 2 ide, hydrogen balance aitu. Oxygen 12 ide illi 3 plus 8 11 aitu, equation is balanced. Andre carbon oxidizes, when sorry, nitric acid oxidizes, this is nitric acid oxidizes carbon to carbonic acid, this is carbonic acid, equation is balanced. Illodi iodine 0 ide, oxidation number of iodine 0. Illodi HiO3 alli plus 5 barutte, ಇದು ಏನೇನು ಪ್ಲಸ್ ಫೈವ್ ಇದು ಪ್ಲಸ್ ಫೋರ್, ಪ್ಲಸ್ ಫೈವ್ ಪ್ಲಸ್ ಫೋರ್ ಆದ್ರೆ ಒಂದು ಚೇಂಜ್, ಅದನ್ನ ಇಲ್ಲಿ ಮಲ್ಟಿಪ್ಲೈ ಮಾಡಿದೀನಿ. ಎಸ್, ಜೀರೋ ಇದ್ದು ಫೋರ್, ದಟ್ ಇಸ್ ಫೈವ್ ಆಗಿದೆ ಅಂದ್ರೆ ಫೈವ್ ಚೇಂಜ್ ಆಯ್ತು. ಒಂದು ಐಡಿನ್ ಆಟಮ್ಗೆ ಫೈವ್ ಚೇಂಜ್ ಆದ್ರೆ ಇಲ್ಲಿ ಎರಡು ಐಡಿನ್ ಐಟಮ್ಸ್ ಇರೋದ್ರಿಂದ ದಟ್ ಇಸ್ ಚೆಟನ್, ಯು ಮಲ್ಟಿಪ್ಲೈ ದೇರ್ ಹಿಯರ್. ಇಲ್ಲಿ ಜೀರೋ ಇದ್ದು ಪ್ಲಸ್ ಫೈವ್ ತಾನೆ, ಒಂದು ಐಡಿನ್ ಐಟಮ್ಗೆ ಫೈವ್ ಚೇಂಜ್ ಆದ್ರೆ ಎರಡು ಐಡಿನ್ ಐಟಮ್ಸ್ಗೆ ಟೆನ್ ಆಗುತ್ತೆ, ಅದಕ್ಕೋಸ್ಕರ ಟೆನ್ ಬರ್ತಿದ್ದೀನಿ. ಇಲ್ಲಿ ಟೆನ್ ಹೆಚ್ ಓದಿ ಬರ್ದ ತಕ್ಷಣ ಮುಲಾಜಿಲ್ದೆ NO2 ಬರಲೇಬೇಕು ನೀವು. ಇಲ್ಲಿ 10 ಹೆಚ್ಚಾಗಿರೋದ್ರಿಂದ ಇಲ್ಲಿ ನೋಡಿ ಅಯೋಡಿನ್ 2 ಇದೆ, ಅದಕ್ಕೋಸ್ಕರ ಇಲ್ಲಿ 2 ಬರಲೇಬೇಕು. ಎಸ್, ಅಯೋಡಿನ್ 2 ಇದೆ ಅಲ್ಲ, ಅದಕ್ಕೋಸ್ಕರ 2 ಬರಿಬೇಕು. 10 ಹೆಚ್ಚಿದೆ, ಇಲ್ಲಿ 2 ಹೋಗಿದೆ, ಉಳಿದಿದ್ದು 4H2O ರೈಟ್. 10 ಅಲ್ಲಿ 2 ಹೆಚ್ಚಿದೆ, ಇನ್ 8 ತಾನೆ, ಹಾಗಾಗಿ 8 ಬೇಕಂದ್ರೆ 4H2O. ದಿಸ್ ಇಸ್ ಬ್ಯಾಲೆನ್ಸ್ಡ್ ಈಕ್ವೇಶನ್. ಇನ್ ಆಲ್ ದ ಕೇಸಸ್ ಯು ಗಾಟ್ ನೈಟ್ರೋಜನ್ ಡೈಆಕ್ಸೈಡ್, in all the cases you will get nitrogen dioxide. Yes, nitrogen dioxide. Yes, ಈಗ ಬನ್ನಿ, ಜೀರೋ ಇದ್ದಿದ್ದು ಇಲ್ಲಿ ಪ್ಲಸ್ ಫೈವ್ ಆಗುತ್ತೆ, ಕ್ಯಾಲ್ಕುಲೇಟ್ ಮಾಡಿ ಬೇಕಾದ್ರೆ. ಜೀರೋ ಇದ್ದಿದ್ದು ಪ್ಲಸ್ ಫೈವ್ ಆಗುತ್ತೆ, ಫೈವ್ ಚೇಂಜ್, ಒಂದು ಐಟಮ್ಗೆ ಫೈವ್ ಚೇಂಜ್ ಇದ್ರೆ ಫೋರ್ ಐಟಮ್ಸ್ಗೆ 20 ಅಲ್ವಾ, ಮುಲಾಜಿಲ್ದೆ 20 ಬರೀರಿ. ಜೀರೋ ಇದ್ದಿದ್ದು ಫೈವ್ ಆಗಿದೆ, ಒಂದು ಐಟಮ್ಗೆ ಫೈವ್ ಇದ್ರೆ ಫೋರ್ ಐಟಮ್ಸ್ ತಾನೆ, ಪಿ ಫೋರ್ 20, ಇಲ್ಲಿ 20 ಬರುತ್ತೆ ತಕ್ಷಣ ಮುಲಾಜಿಲ್ದಲ್ಲಿ 20 ಬರೀರಿ. ಹೌದಾ, ಅವಾಗ ಹೈಡ್ರೋಜನ್ ನೋಡಿ 20 ಇದೆ, ಇಲ್ಲಿ ನೋಡಿ ಪಿ ಫೋರ್ ಇದೆ, ಅದಕ್ಕೋಸ್ಕರ ಇಲ್ಲಿ 4 ಬರೀಲೇಬೇಕು. ಹೌದಲ್ವಾ, ಅವಾಗ 12 ಆಯ್ತು ಹೈಡ್ರೋಜನ್, ಇಲ್ಲಿ 20 ಇದೆ, ಇನ್ನ 4 4H2O. ಎಸ್, ಪಿ ಫೋರ್ ಇರೋದ್ರಿಂದ 4H3PO4 ಬರೆದೆ ನಾನು. ಅವಾಗ ಹೈಡ್ರೋಜನ್ 12 ಆಯ್ತು, 12 ಆದ್ರೆ 20 12 ಆದ್ರೆ ಇನ್ನು 8 4H2O. ಈಕ್ವೇಶನ್ ಇಸ್ ಬ್ಯಾಲೆನ್ಸ್ಡ್. ಇಲ್ಲಿ ಬನ್ನಿ, ದಟ್ ಈಸ್ ಫಾಸ್ಫರಸ್ ಈಸ್ ಆಕ್ಸಿಡೈಸ್ಡ್ ಟು ಫಾಸ್ಫರಿಕ್ ಆಸಿಡ್. Concentrated nitric acid oxidizes phosphorus to phosphoric acid, H3PO4. Concentrated nitric acid oxidizes sulfur to sulfuric acid, the oxyacid of sulfur. This is sulfuric acid. Okay? Look at it. Zero is it? Is it plus 6 alva? Zero is it? Plus 6 alva. Is it change? R. One atom ke R adre. Yent ke 48 alva. ಒಂದು ಆಟಮ್ಗೆ ಆರ್ ಅಲ್ವಾ, ಆ 8 ಇದೆ ಆಟಮ್ಸ್, 8 ಆದ್ರೆ 48 ಅಲ್ವಾ. ಇಲ್ಲಿ ಎಸ್ 8 ಇದೆ, ಅದಕ್ಕೋಸ್ಕರ ಇಲ್ಲಿ 8 ಬರಲೇಬೇಕು.
ಹೌದಾ, ನೈಟ್ರೋಜನ್ ಎನ್ 48 ಆಯ್ತು, ಅದಕ್ಕೋಸ್ಕರ ಇಲ್ಲಿ 48 ಬರಲೇಬೇಕು. ಎಸ್, ಇಲ್ಲಿ ಆಲ್ರೆಡಿ 16 ಇದೆ, ಇಲ್ಲಿ 48 ಇದೆ. 48 16 ಆದ್ರೆ 32, 32 ಅಂತ ಹೇಳಿದ್ರೆ ಎಸ್ ಇಟ್ ಇಸ್ 16H2O. ಎಸ್, ದಿಸ್ ಇಸ್ ಹೌ ಯು ಕ್ಯಾನ್ ಬ್ಯಾಲೆನ್ಸ್ ದಿಸ್ ಈಕ್ವೇಶನ್. ಇದು ಈ ಮೆಥಡ್ ಕರೆಕ್ಟ್ ಆಗಿ ಫಾಲೋ ಮಾಡಿದ್ರೆ ಈಸಿಯಾಗಿ ಈ ಈಕ್ವೇಶನ್ ಅಟ್ ಎ ಸ್ಟೆಪ್ 4 ಈಕ್ವೇಶನ್ಸ್ ಒಂದೇ ಸರಿ ಬರ್ಬಿಡ್ಬೋದು. ಹೌದಾ, ಸೊ ಅದಕ್ಕೋಸ್ಕರ ಇದನ್ನ ಕರೆಕ್ಟ್ ಆಗಿ ನೋಡ್ಕೊಳ್ಳಿ. ದಟ್ ನೈಟ್ರಿಕ್ ಆಸಿಡ್ ಕಾನ್ಸಂಟ್ರೇಟ್ ನೈಟ್ರಿಕ್ ಆಸಿಡ್ ಆಕ್ಸಿಡೈಸಸ್ ನಾನ್ ಮೆಟಲ್ಸ್ ಲೈಕ್ ಕಾರ್ಬನ್, ಅಯೋಡಿನ್, ಫಾಸ್ಫರಸ್, ಸಲ್ಫರ್. ಆಕ್ಸಿಡೇಷನ್ ನಂಬರ್ಸ್ ಅನ್ನ ನಾನು ಬ್ಯಾಲೆನ್ಸ್ ಮಾಡ್ಲಿಕ್ಕೆ ಬಳಸ್ಕೊಂಡಿದ್ದೀನಿ, ಓಕೆನಾ. ಅವನ್ನೆಲ್ಲ ಹೈಲೈಟ್ ಮಾಡಬಾರ್ದು, ಮತ್ತೆ ಅದೇ ಹೈಲೈಟ್ ಆಗಿಬಿಟ್ಟು ಉಳಿದೆಲ್ಲ ಹೈಲೈಟ್ ಆಗದೆ ಇದ್ದಿತ್ತು, ಓಕೆನಾ. ಹಾಗಾಗಿ ಆಕ್ಸಿಡೇಷನ್ ನಂಬರ್ ಯೂಸ್ ಮಾಡ್ತಿರೋದು ನಾನು ಬ್ಯಾಲೆನ್ಸ್ ಮಾಡ್ಲಿಕ್ಕೆ ಮಾತ್ರ. ಎಸ್, ಕಾನ್ಸಂಟ್ರೇಟ್ ನೈಟ್ರಿಕ್ ಆಸಿಡ್ ಆಕ್ಸಿಡೈಸಸ್ ನಾನ್ ಮೆಟಲ್ಸ್ ಟು ದೇರ್ ರೆಸ್ಪೆಕ್ಟಿವ್ ಆಕ್ಸಿ ಆಸಿಡ್ಸ್ ಅಂಡ್ ಗೆಟ್ಸ್ ರೆಡ್ಯೂಸ್ಡ್ ಟು ನೈಟ್ರೋಜನ್ ಡೈಆಕ್ಸೈಡ್. ಎಸ್, ಸೊ ದಿಸ್ ಇಸ್ ವಾಟ್ ವಿ ಕಾಲ್ ಇಟ್ ಇಸ್. ಎಸ್, ಇಟ್ ಈಸ್ ಆಕ್ಸಿಡೇಷನ್ ಆಫ್ ನಾನ್ ಮೆಟಲ್ಸ್ ಟು ದೇರ್ ರೆಸ್ಪೆಕ್ಟಿವ್ ಆಕ್ಸಿ ಆಸಿಡ್ಸ್. ಕಾರ್ಬನ್ ಇಸ್ ಆಕ್ಸಿಡೈಸ್ಡ್ ಟು ಕಾರ್ಬೋನಿಕ್ ಆಸಿಡ್, ಅಯೋಡಿನ್ ಇಸ್ ಆಕ್ಸಿಡೈಸ್ಡ್ ಟು ಅಯೋಡಿಕ್ ಆಸಿಡ್ HiO3. ಹೈಡ್ರೋ ಅಯೋಡಿಕ್ ಆಸಿಡ್ ಅಂತ ಬರುತ್ತಿದೆ HI, ಇದು ಹೈಡ್ರೋ ಅಯೋಡಿಕ್ ಆಸಿಡ್, ಇದು ಅಯೋಡಿಕ್ ಆಸಿಡ್. ಇದು ಫಾಸ್ಫರಿಕ್ ಆಸಿಡ್ H3PO4, ಇದು ಸಲ್ಫರಿಕ್ ಆಸಿಡ್ H2SO4. ದಿಸ್ ಇಸ್ ವಾಟ್ ವಿ ಕಾಲ್ ಇಟ್ ಇಸ್ ಆಕ್ಷನ್ ಆಫ್ ನಾನ್ ಮೆಟಲ್ಸ್. ಆಲ್ ಇಟ್ ಸಿ, ಆಸ್ ಪರ್ ಯುವರ್ NCERT ಟೆಕ್ಸ್ಟ್ ಬುಕ್ ಯು ಆರ್ ಸಪೋಸ್ ಟು ಸ್ಟಡಿ ಬ್ರೌನ್ ರಿಂಗ್ ಟೆಸ್ಟ್. ಯು ಆರ್ ಸಪೋಸ್ ಟು ಸ್ಟಡಿ ಬ್ರೌನ್ ರಿಂಗ್ ಟೆಸ್ಟ್, ಒನ್ ಆಫ್ ದಿ ಪ್ರಾಪರ್ಟೀಸ್ ಆಫ್ ನೈಟ್ರಿಕ್ ಆಸಿಡ್. ಆರ್ ಬ್ರೌನ್ ರಿಂಗ್ ಟೆಸ್ಟ್ ಈಸ್ ಅ ಟೆಸ್ಟ್ ಫಾರ್ ದಿ ಸೊಲ್ಯೂಷನ್ಸ್ ಕಂಟೈನಿಂಗ್ ನೈಟ್ರೇಟ್ ಅಯಾನ್ಸ್. ಯು ಆರ್ ಗೋಯಿಂಗ್ ಟು ಕ್ಯಾರಿ ಔಟ್ ದಿಸ್ ಇನ್ ಯುವರ್ ಲ್ಯಾಬೋರೇಟರಿ, ದಟ್ ಈಸ್ ಬ್ರೌನ್ ರಿಂಗ್ ಟೆಸ್ಟ್. ಯಾವುದೇ ಸೊಲ್ಯೂಷನ್ ಅಲ್ಲಿ ನೈಟ್ರೇಟ್ ಅಯಾನ್ಸ್ ಇದ್ರೆ ದಟ್ ಸೊಲ್ಯೂಷನ್ ವಿಲ್ ಆನ್ಸರ್ ಬ್ರೌನ್ ರಿಂಗ್ ಟೆಸ್ಟ್. ಏನ್ ಮಾಡ್ತೀವಿ ಅಂದ್ರೆ ದಟ್ ಈಸ್ ವಿ ಟೇಕ್ ನೈಟ್ರೇಟ್ ಸೊಲ್ಯೂಷನ್, NO3 ಸೊಲ್ಯೂಷನ್ ತಗೋತೀವಿ. ದಟ್ ವಿಲ್ ಬಿ ಮಿಕ್ಸ್ಡ್ ವಿತ್ ಫ್ರೆಶ್ಲಿ ಪ್ರಿಪೇರ್ಡ್ ಫೆರಸ್ ಸಲ್ಫೇಟ್ ಸೊಲ್ಯೂಷನ್. ಇದಕ್ಕೆ ನೈಟ್ರೇಟ್ ಸೊಲ್ಯೂಷನ್ ಗೆ ಫೆರಸ್ ಸಲ್ಫೇಟ್ ಸೊಲ್ಯೂಷನ್ ಹಾಕ್ಬಿಟ್ಟು ಚೆನ್ನಾಗಿ ಶೇಕ್ ಮಾಡ್ತೀವಿ. ದನ್ ವಿ ಆಡ್ ಕಾನ್ಸಂಟ್ರೇಟೆಡ್ ಸಲ್ಫ್ಯೂರಿಕ್ ಆಸಿಡ್ ಅಲಾಂಗ್ ದಿ ಸೈಡ್ಸ್ ಆಫ್ ದಿ ಟೆಸ್ಟ್ ಟ್ಯೂಬ್. ಅಲಾಂಗ್ ದಿ ಸೈಡ್ಸ್ ಆಫ್ ದಿ ಟೆಸ್ಟ್ ಟ್ಯೂಬ್ ಏನ್ ಮಾಡ್ತೀವಿ, ಒಂದು ಟೆಸ್ಟ್ ಟ್ಯೂಬ್ ಅಲ್ಲಿ. ಎಸ್, ಟೆಸ್ಟ್ ಟ್ಯೂಬ್, ಓಕೆನಾ. ಏನ್ ಮಾಡ್ತೀವಿ, ಫಸ್ಟ್ ಸಾಲ್ಟ್ ಸೊಲ್ಯೂಷನ್ ತಗೊಂಡಿರ್ತೀವಿ. ಈ ಸೊಲ್ಯೂಷನ್ ಏನಿದೆ, ಏನಿದೆ, ನೈಟ್ರೇಟ್ ಅಯಾನ್ಸ್ ಇದೆ. ಇದಕ್ಕೆ ಫೆರಸ್ ಸಲ್ಫೇಟ್ ಹಾಕ್ತೀವಿ. ಎಸ್, ಇದಕ್ಕೆ ಏನ್ ಮಾಡ್ತೀವಿ, ಫೆರಸ್ ಸಲ್ಫೇಟ್ ಹಾಕ್ತೀವಿ. ದಿಸ್ ಈಸ್ ಫೆರಸ್ ಸಲ್ಫೇಟ್. ಫೆರಸ್ ಸಲ್ಫೇಟ್ ಹಾಕ್ಬಿಟ್ಟು ಎಸ್ ಏನ್ ಮಾಡ್ತೀವಿ, ಚೆನ್ನಾಗಿ ಶೇಕ್ ಮಾಡ್ತೀವಿ. ಎಸ್, ಇದರ ಫೆರಸ್ ಸಲ್ಫೇಟ್ ಹಾಕ್ಬಿಟ್ಟು ಚೆನ್ನಾಗಿ ಶೇಕ್ ಮಾಡ್ತೀವಿ. ಆಮೇಲೆ ಈ ಟೆಸ್ಟ್ ಟ್ಯೂಬ್ ಅನ್ನ ಈ ತರ ಸ್ಲಾಂಟಿಂಗ್ ಪೊಸಿಷನ್ ಇಟ್ಕೊಂಡು, ಈ ಟೆಸ್ಟ್ ಟ್ಯೂಬ್ ಅನ್ನ ಈ ತರ ಸ್ಲಾಂಟಿಂಗ್ ಪೊಸಿಷನ್ ಇಟ್ಕೊಂಡ್ಬಿಟ್ಟು ಏನ್ ಮಾಡ್ತೀವಿ, ಅಲಾಂಗ್ ದಿ ಸೈಡ್ಸ್ ಆಫ್ ದಿ ಟೆಸ್ಟ್ ಟ್ಯೂಬ್ ಕಾನ್ಸಂಟ್ರೇಟ್ ಸಲ್ಫ್ಯೂರಿಕ್ ಆಸಿಡ್ ಹಾಕ್ತೀವಿ. ಡೈರೆಕ್ಟ್ ಹಿಂಗೆ ಹಾಕಲ್ಲ, ಸ್ಲಾಂಟಿಂಗ್ ಇದು ಏನಪ್ಪಾ ಅಂದ್ರೆ ಈ ತರ ಸ್ಲಾಂಟಿಂಗ್ ಪೊಸಿಷನ್ ಇಟ್ಟಾಗ ಸಲ್ಫ್ಯೂರಿಕ್ ಆಸಿಡ್ ವಾಲ್ ಗಳ ಮೂಲಕ ಎಲ್ಲಿ ಬರಬೇಕು, ಬಾಟಮಿಗೆ ಬರಬೇಕು. ಆ ತರ ಏನ್ ಮಾಡ್ತೀವಿ, ಸಲ್ಫ್ಯೂರಿಕ್ ಆಸಿಡ್ ಅನ್ನ ಹಾಕ್ತೀವಿ. ಎಸ್, ಸಲ್ಫ್ಯೂರಿಕ್ ಆಸಿಡ್ ಹಾಕಿದ ತಕ್ಷಣ ಎಸ್ ಏನಾಗುತ್ತಪ್ಪ ಅಂದ್ರೆ ಏನಾಗುತ್ತೆ ಅಂದ್ರೆ ದಟ್ ಈಸ್ ದಟ್ ಸಲ್ಫ್ಯೂರಿಕ್ ಆಸಿಡ್ ವಿಲ್ ಅಟೈನ್ ಯು ವಿಲ್ ಕಮ್ ಟು ದಿ ಬಾಟಮ್. ಸಲ್ಫ್ಯೂರಿಕ್ ಆಸಿಡ್ ಏನ್ ಮಾಡುತ್ತೆ, ಬಾಟಮಿ ಬಂದ್ ಕುತ್ಕೊಳ್ಳುತ್ತೆ. ಈ ತರ ಇಲ್ಲಿ ಬಂದು ಬಾಟಮಿ ಬಂದ್ ಕುತ್ಕೊಳ್ಳೋದು ಸಲ್ಫ್ಯೂರಿಕ್ ಆಸಿಡ್. ಎಸ್, ಇಲ್ಲಿ ಬಂದು ಸಲ್ಫ್ಯೂರಿಕ್ ಆಸಿಡ್ ಬಾಟಮಿ ಬಂದ್ ಕುತ್ಕೊಳ್ಳುತ್ತೆ. ಈ ಸಲ್ಫ್ಯೂರಿಕ್ ಆಸಿಡ್ ಮತ್ತೆ ಸೊಲ್ಯೂಷನ್ ಮತ್ತೆ ಒಂದು ರಿಂಗ್ ಫಾರ್ಮ್ ಆಗುತ್ತೆ. ಇಲ್ಲಿ ಏನಾಗುತ್ತೆ, ಒಂದು ರಿಂಗ್ ಫಾರ್ಮ್ ಆಗುತ್ತೆ. ಈ ರಿಂಗ್ ಅನ್ನ ಬ್ರೌನ್ ರಿಂಗ್ ಅಂತ ಕರಿತೀವಿ. ಅಂಡ್ ದಿಸ್ ಯು ಕ್ಯಾನ್ ಕಂಡಕ್ಟ್ ಇನ್ ದ ಲ್ಯಾಬೋರೇಟರಿ, ಓಕೆನಾ. ಎಸ್, ದಿಸ್ ಇಸ್ ವಾಟ್ ವಿ ಕಾಲ್ ಇಟ್ ಇಸ್ ಬ್ರೌನ್ ರಿಂಗ್ ಟೆಸ್ಟ್. ಈಗ ನೋಡಿ, ಈ ಬ್ರೌನ್ ರಿಂಗ್ ಟೆಸ್ಟ್ ಅನ್ನ ನೈಟ್ರೇಟ್ ಸೊಲ್ಯೂಷನ್ಸ್ ಆನ್ಸರ್ ಮಾಡ್ತವೆ. ವೆನ್ ನೈಟ್ರೇಟ್ ಸೊಲ್ಯೂಷನ್ ಇಸ್ ಮಿಕ್ಸ್ಡ್ ವಿತ್ ಫ್ರೆಶ್ಲಿ ಪ್ರಿಪೇರ್ಡ್ ಫೆರಸ್ ಸಲ್ಫೇಟ್ ಕಾನ್ಸಂಟ್ರೇಟೆಡ್ ಸಲ್ಫ್ಯೂರಿಕ್ ಆಸಿಡ್ ಇಸ್ ಆಡೆಡ್ ಅಲಾಂಗ್ ದಿ ಸೈಡ್ಸ್ ಆಫ್ ದಿ ಟೆಸ್ಟ್ ಟ್ಯೂಬ್, ದೆನ್ ಯು ಆರ್ ಗೋಯಿಂಗ್ ಟು ಗೆಟ್ ಬ್ರೌನ್ ರಿಂಗ್ ಅಂಡ್ ದಟ್ ಕನ್ಫರ್ಮ್ಸ್ ದ ಪ್ರೆಸೆನ್ಸ್ ಆಫ್ ನೈಟ್ರೇಟ್ ಅಯಾನ್. ನಿಮಗೆ ಗೊತ್ತಿದೆ, ಇಫ್ ಐ ಟೇಕ್ ದಿ ಸೊಲ್ಯೂಷನ್ ಆಫ್ ನೈಟ್ರಿಕ್ ಆಸಿಡ್ ಅಂಡ್ ದಟ್ ಸೊಲ್ಯೂಷನ್ ಆಫ್ ನೈಟ್ರಿಕ್ ಆಸಿಡ್ ಪ್ರೊಡ್ಯೂಸಸ್ NO3-, ಅವಾಗ ಬರ್ದಿದ್ನಲ್ಲ, ನೈಟ್ರಿಕ್ ಆಸಿಡ್ ಇಸ್ ಆಡೆಡ್ ಟು ವಾಟರ್, ಯು ಆರ್ ಗೋಯಿಂಗ್ ಟು ಗೆಟ್ ನೈಟ್ರೇಟ್ ಅಯಾನ್. ದೇರ್ಫೋರ್ ನೈಟ್ರಿಕ್ ಆಸಿಡ್ ಸೊಲ್ಯೂಷನ್ ಕ್ಯಾನ್ ಆನ್ಸರ್ ಎಸ್, ಇಟ್ ಇಸ್ ಬ್ರೌನ್ ರಿಂಗ್ ಟೆಸ್ಟ್. ಆಕ್ಚುಲಿ ವೈ ದಟ್ ಬ್ರೌನ್ ರಿಂಗ್ ಇಸ್ ಫಾರ್ಮ್ಡ್ ಅಂತ ನೀವು ಪ್ರಶ್ನೆ ಮಾಡಿದ್ರೆ, ಡ್ಯೂರಿಂಗ್ ದಿಸ್ ರಿಯಾಕ್ಷನ್ Fe2+ ಅಯಾನ್ಸ್, ರೈಟ್, Fe2+ ಅಯಾನ್ಸ್ ಫ್ರಮ್ ಫೆರಸ್ ಸಲ್ಫೇಟ್, ದ ರಿಯಾಕ್ಟ್ ವಿತ್ ನೈಟ್ರೇಟ್ ಅಯಾನ್ NO3- ಇನ್ ಪ್ರೆಸೆನ್ಸ್ ಆಫ್ H+ ಫ್ರಮ್ ಸಲ್ಫ್ಯೂರಿಕ್ ಆಸಿಡ್, ದಟ್ ರಿಸಲ್ಟ್ಸ್ ಇನ್ ದ ಫಾರ್ಮೇಶನ್ ಆಫ್ ನೈಟ್ರಿಕ್ ಆಕ್ಸೈಡ್. ಎಸ್, ದಟ್ ರಿಸಲ್ಟ್ಸ್ ಇನ್ ದ ಫಾರ್ಮೇಶನ್ ಆಫ್ ನೈಟ್ರಿಕ್ ಆಕ್ಸೈಡ್ ಪ್ಲಸ್ Fe3+ ಅಲಾಂಗ್ ವಿತ್ ದ ಫಾರ್ಮೇಶನ್ ಆಫ್ ವಾಟರ್. Fe2+ ಇಸ್ ಆಕ್ಸಿಡೈಸ್ಡ್ ಟು Fe3+. ಎಸ್, ಬ್ಯಾಲೆನ್ಸ್ ಮಾಡಬೇಕು. ಇಲ್ಲಿ ನೈಟ್ರೋಜನ್ ಆಕ್ಸಿಡೇಷನ್ ನಂಬರ್ ಬಂದು +5, ಕ್ಯಾಲ್ಕುಲೇಟ್ ಮಾಡಿರ್ಬೇಕಾದ್ರೆ
ಇಲ್ಲಿ ನೈಟ್ರೋಜನ್ ಆಕ್ಸಿಡೇಷನ್ ನಂಬರ್ ಬಂದು ಟೂ, ಪ್ಲಸ್ ಫೈವ್ ಇದು ಟೂ ಆಗಿದೆ, ತ್ರೀ ಚೇಂಜಸ್ ಅಲ್ವಾ, ಮುಲಾಜಿಲ್ಲದೆ ತ್ರೀ ಹಾಕಿರಿ. ಈ ಚೇಂಜಸ್ ಇದರ ಚೇಂಜಸ್ ಅನ್ನ ಇಲ್ಲ ಹಾಕ್ಬೇಕು. ಪ್ಲಸ್ ಟೂ ಬಿಕಮ್ಸ್ ಪ್ಲಸ್ ತ್ರೀ ಅಲ್ವಾ ಐರನ್, ಆ ಚೇಂಜ್ ಅನ್ನ ಇಲ್ಲ ಹಾಕಿ ಒನ್ ಹಾಕ್ಬೇಕು. ಓಕೆನಾ, ಇಲ್ಲಿ ತ್ರೀ ಎಫ್ ಇ ಆಗಿರೋದ್ರಿಂದ ನೀವೀಗ ಈ ಕಡೆ ಕೂಡ ಎಷ್ಟು ಹಾಕ್ಬೇಕು, ತ್ರೀ ಎಫ್ ಇ ಹಾಕ್ಬೇಕು. ಎಸ್ ಹಾಕಿದ್ರೆ ಅಲ್ವಾ, ಎಸ್ ತ್ರೀ ಎಫ್ ಇ ಇಲ್ಲಿ ಹಾಕಿ ಬಂದಿರೋದ್ರಿಂದ ಇಲ್ಲಿ ಕೂಡ ತ್ರೀ ಎಫ್ ಇ ಹಾಕ್ಬೇಕು. ಎಸ್ ಈಗ ನೋಡಿ, ಎಸ್ ನಂಬರ್ ಆಫ್ ಆಕ್ಸಿಜನ್ ಐಟಮ್ಸ್ ಎಷ್ಟಿದೆ, ಇಲ್ಲಿ ಮೂರಿದೆ, ಇಲ್ಲಿ ನಂಬರ್ ಆಫ್ ಆಕ್ಸಿಜನ್ ಐಟಮ್ಸ್ ಎಷ್ಟಿದೆ ಒಂದಿದೆ, ಹೌದಾ, ಇಲ್ಲಿ ಒಂದಿದೆ, ಇಲ್ಲಿ ಒಂದಿದೆ, ಎರಡಿದೆ ಅಲ್ವಾ. ಎಸ್ ಮೂರು ಹಾಕ್ಬೇಕಂದ್ರೆ ಏನ್ ಮಾಡ್ಬೇಕು, ಆಡ್ ಮಲ್ಟಿಪ್ಲೈ ದಿಸ್. ಓಕೆನಾ, ಹೌದಲ್ವಾ. ಎಸ್ ಆಗೇನಾಯ್ತು ನೋಡಿ, ಎಸ್ ಆಗ ಆಕ್ಸಿಜನ್ ಮೂರು ಆಯ್ತು, ಹೈಡ್ರೋಜನ್ ಫೋರ್ ಆಯ್ತು ಅಲ್ವಾ, ಆಗ ಇಲ್ಲೇನ್ ಮಾಡ್ಬೇಕು, ಫೋರ್ ಎಕ್ಸ್ ಪ್ಲಸ್ ಹಾಕ್ಬೇಕು. ಎಸ್ ಈಗ ನೋಡಿ, ಈಕ್ವೇಶನ್ ಬ್ಯಾಲೆನ್ಸ್ ಆಗಿದೆ ಅಂತ ಗೊತ್ತಾಗ್ಬೇಕು ಅಲ್ವಾ. ಬರೀ ನಂಬರ್ ಆಫ್ ಆಟಮ್ಸ್ ಎಲ್ಲ, ಚಾರ್ಜಸ್ ಕೂಡ ಬ್ಯಾಲೆನ್ಸ್ ಆಗ್ಬೇಕು. ಇಲ್ಲಿ ಪ್ಲಸ್ ಸಿಕ್ಸ್ ಇದೆ, ಮೈನಸ್ ಒನ್ ಇದೆ, ಪ್ಲಸ್ ಫೋರ್ ಇದೆ, ಎಷ್ಟಾಯ್ತು ಅಲ್ಲಿಗೆ, ಪ್ಲಸ್ ತ್ರೀ, ಪ್ಲಸ್ ಸಿಕ್ಸ್ ಮೈನಸ್ ಒನ್ ಪ್ಲಸ್ ಫೋರ್ ಎಷ್ಟಾಯ್ತು ಅಲ್ಲಿಗೆ, ಪ್ಲಸ್ ನೈನ್ ಆಯ್ತು. ಇಲ್ಲೂ ಕೂಡ ಪ್ಲಸ್ ನೈನ್, ಈಕ್ವೇಶನ್ ಇಸ್ ಬ್ಯಾಲೆನ್ಸ್. ಓಕೆನಾ, ಟೋಟಲ್ ಚಾರ್ಜ್ ಆನ್ ದ ರಿಯಾಕ್ಟೆಂಟ್ ಸೈಡ್ ಇಸ್ ಪ್ಲಸ್ ನೈನ್, ಟೋಟಲ್ ಚಾರ್ಜ್ ಆನ್ ದ ಪ್ರೊಡಕ್ಟ್ ಇಸ್ ಆಲ್ಸೋ ಪ್ಲಸ್ ನೈನ್, ಈಕ್ವೇಶನ್ ನೋಡಿ, ತ್ರೀ ಇಂಟು ತ್ರೀ ನೈನ್ ತಾನೆ. ಎಸ್ ಈ ನೈಟ್ರಿಕ್ ಆಕ್ಸೈಡ್ ಬರುತ್ತಲ್ಲ ಗ್ಯಾಸ್, ಅದು ಎಸ್ ದಟ್ ರಿಯಾಕ್ಟ್ಸ್ ವಿತ್ ಎಫ್ ಇ ಟೂ ಪ್ಲಸ್ ಅಯಾನ್ಸ್. ನೈಟ್ರಿಕ್ ಆಕ್ಸೈಡ್ ಗ್ಯಾಸ್ ರಿಯಾಕ್ಟ್ಸ್ ವಿತ್ ದಟ್ ಎಫ್ ಇ ಟೂ ಪ್ಲಸ್ ಅಯಾನ್ಸ್ ಇನ್ ಪ್ರೆಸೆನ್ಸ್ ಆಫ್ ವಾಟರ್ ಟು ಫಾರ್ಮ್, ಎಸ್ ಇಟ್ ಈಸ್ ಎಫ್ ಇ ಎಸ್ ಟು ಓ ಫೈವ್ ಟೈಮ್ಸ್ ಎನ್ ಓ ಅಂಡ್ ಇಟ್ ಈಸ್ ಟೂ ಪ್ಲಸ್. ದಿಸ್ ಈಸ್ ಅ ಕಾಂಪ್ಲೆಕ್ಸ್, ಅನ್ಸ್ಟೇಬಲ್ ಕಾಂಪ್ಲೆಕ್ಸ್ ದಟ್ ಈಸ್ ಪ್ರೊಡ್ಯೂಸ್ಡ್ ವೆನ್ ದಟ್ ನೈಟ್ರೇಟ್ ಸೊಲ್ಯೂಷನ್ ಇಸ್ ಮಿಕ್ಸ್ ವಿತ್ ಸಲ್ಫರ್ ಸಲ್ಫೇಟ್ ಇನ್ ಪ್ರೆಸೆನ್ಸ್ ಆಫ್ ಕಾನ್ಸಂಟ್ರೇಟ್ ಸಲ್ಫ್ರಿಕ್ ಆಸಿಡ್. ದಿಸ್ ಈಸ್ ಬ್ರೌನ್ ರಿಂಗ್, ಇದೆ ಬ್ರೌನ್ ರಿಂಗ್ ಅಂತ ಕರಿತೀವಿ. ದಿಸ್ ಇಸ್ ಅನ್ಸ್ಟೇಬಲ್ ಕಾಂಪ್ಲೆಕ್ಸ್. ಇನ್ನು ನಿಮಗೆ ಡೀಟೇಲ್ಸ್ ಇದ್ರೆ, ಡೀಟೇಲ್ಸ್ ಅನ್ನ ನಾನು ಕಾಂಪ್ಲೆಕ್ಸ್ ಕೋಆರ್ಡಿನೇಷನ್ ಕೆಮಿಸ್ಟ್ರಿ ಹೇಳ್ತೀನಿ ಬೇಕಾದ್ರೆ. ದಿಸ್ ಈಸ್ ಎಸ್ ಇಟ್ ಈಸ್ ಎಫ್ ಇ ಎಸ್ ಟು ಓ ಫೈವ್ ಟೈಮ್ಸ್ ಎನ್ ಓ. ಇದನ್ನ ಕಾಂಪ್ಲೆಕ್ಸ್ ಕೋಆರ್ಡಿನೇಷನ್ ಕೆಮಿಸ್ಟ್ರಿ ಮತ್ತೆ ಡೀಟೇಲ್ ಆಗಿ ಡಿಸ್ಕಸ್ ಮಾಡ್ತೀವಿ. ದಿಸ್ ಈಸ್ ದ ರಿಯಾಕ್ಷನ್ ಇನ್ವಾಲ್ವ್ ಇನ್ ಬ್ರೌನ್ ರಿಂಗ್ ಟೆಸ್ಟ್. ರೈಟ್ ದ ಈಕ್ವೇಶನ್ಸ್ ಫಾರ್ ದ ರಿಯಾಕ್ಷನ್ಸ್ ಇನ್ವಾಲ್ವ್ ಇನ್ ಬ್ರೌನ್ ರಿಂಗ್ ಟೆಸ್ಟ್ ಅಂತ ಕೇಳಿದ್ರೆ ಈ ಈಕ್ವೇಶನ್ಸ್ ಅನ್ನ ಬರಿಬೇಕು. ಎಸ್ ಆಗ್ಬೋದಲ್ಲ, ದಿಸ್ ಈಸ್ ಬ್ರೌನ್ ರಿಂಗ್ ಟೆಸ್ಟ್, ರೈಟ್. ಸೊ ದೀಸ್ ಆರ್ ದಿ ಪ್ರಾಪರ್ಟೀಸ್ ಟು ಬಿ ಡಿಸ್ಕಸ್ಡ್ ಆಸ್ ಪರ್ ಯುವರ್ ಎನ್ಸಿಆರ್ಟಿ ಬುಕ್ ಅಂಡರ್ ನೈಟ್ರಿಕ್ ಆಸಿಡ್. ನೆಕ್ಸ್ಟ್ ಯು ಆರ್ ಸಪೋಸ್ ಟು ಸ್ಟಡಿ ವಾಟ್ ವಿ ಕಾಲ್ ಇಟ್ ಆಸ್ ಯೂಸಸ್ ಆಫ್ ನೈಟ್ರಿಕ್ ಆಸಿಡ್. ಅಂಡರ್ ದಿ ಯೂಸಸ್ ಆಫ್ ನೈಟ್ರಿಕ್ ಆಸಿಡ್, ಯು ನೋ ನೈಟ್ರಿಕ್ ಆಸಿಡ್ ಈಸ್ ಯೂಸ್ಡ್ ಇನ್ ದ ಮ್ಯಾನುಫ್ಯಾಕ್ಚರ್ ಆಫ್ ವೆರೈಟೀಸ್ ಆಫ್ ಫರ್ಟಿಲೈಸರ್ಸ್, ಕ್ಯಾಲ್ಸಿಯಂ ಅಮೋನಿಯಂ ನೈಟ್ರೇಟ್ ಲೈಕ್ ದಟ್, ಹೌದಾ. ದಿಸ್ ನೈಟ್ರಿಕ್ ಆಸಿಡ್ ಇಸ್ ಯೂಸ್ಡ್ ಫಾರ್ ದ ಮ್ಯಾನುಫ್ಯಾಕ್ಚರ್ ಆಫ್ ಎಕ್ಸ್ಪ್ಲೋಸಿವ್ಸ್ ಲೈಕ್ ಟ್ರೈನೈಟ್ರೋಟೋಲ್ವಿನ್, ಹೌದಾ, ನೈಟ್ರೋ ಕಾಂಪೌಂಡ್ಸ್. ಯಾಕಂದ್ರೆ ನೈಟ್ರಿಕ್ ಆಸಿಡ್ ಕ್ಯಾನ್ ಬಿ ಮೇನ್ಲಿ ಯೂಸ್ಡ್ ಫಾರ್ ದ ಮ್ಯಾನುಫ್ಯಾಕ್ಚರ್ ಆಫ್ ನೈಟ್ರೋ ಕಾಂಪೌಂಡ್ಸ್ ಆಫ್ ಆರ್ಗ್ಯಾನಿಕ್ ಕಾಂಪೌಂಡ್, ನೈಟ್ರೋ ಆರ್ಗ್ಯಾನಿಕ್ ಕಾಂಪೌಂಡ್ಸ್. ಓಕೆನಾ, ನೈಟ್ರೋ ಆರ್ಗ್ಯಾನಿಕ್ ಕಾಂಪೌಂಡ್ಸ್ ಆರ್ ಯೂಸ್ಡ್ ಆಸ್ ಎಕ್ಸ್ಪ್ಲೋಸಿವ್ಸ್. ಅಪಾರ್ಟ್ ಫ್ರಮ್ ದಟ್ ಇಟ್ಸ್ ಅ ವೆರಿ ಗುಡ್ ಆಕ್ಸಿಡೈಸಿಂಗ್ ಏಜೆಂಟ್ ಇವನ್ ಇನ್ ದ ಲ್ಯಾಬೋರೇಟರಿ, ರೈಟ್. ಲ್ಯಾಬೋರೇಟರಿಯಲ್ಲಿ ಆಕ್ಸಿಡೈಸಿಂಗ್ ಏಜೆಂಟ್ ಆಗಿ ಬಳಸ್ಕೋಬಹುದು. ಇಟ್ ಕ್ಯಾನ್ ಬಿ ಯೂಸ್ಡ್ ಫಾರ್ ದಿ ಪ್ಯೂರಿಫಿಕೇಶನ್ ಆಫ್ ಗೋಲ್ಡ್ ಅಂಡ್ ಪ್ಲಾಟಿನಮ್ ಇನ್ ದ ಫಾರ್ಮ್ ಆಫ್ ಅಕ್ವಾರೇಜಿಯಾ. ಐ ಆಮ್ ಗೋಯಿಂಗ್ ಟು ಡಿಸ್ಕಸ್ ದಟ್ ಅಕ್ವಾರೇಜಿಯಾ ಇನ್ ದ ಫೋರ್ತ್ ಕಮಿಂಗ್ ಡಿಸ್ಕಷನ್ಸ್ ಇನ್ ದ ಸೇಮ್ ಚಾಪ್ಟರ್. ಓಕೆನಾ, ಸೊ ದಿಸ್ ಇಸ್ ವಾಟ್ ವಿ ಕಾಲ್ ಇಟ್ ಆಸ್ ಯೂಸಸ್ ಆಫ್ ನೈಟ್ರಿಕ್ ಆಸಿಡ್. ನೌ ಅಟ್ ದಿಸ್ ಮೂಮೆಂಟ್ ಯು ನೋ ಆಸ್ ಪರ್ ಯುವರ್ ಎನ್ಸಿಆರ್ಟಿ ಟೆಕ್ಸ್ಟ್ ಬುಕ್ ಐ ಆಮ್ ಸಪೋಸ್ ಟು ಸ್ಟಡಿ ಆಕ್ಸೈಡ್ಸ್ ಆಫ್ ನೈಟ್ರೋಜನ್, ಪ್ರಿಪರೇಷನ್ ಅಂಡ್ ಸ್ಟ್ರಕ್ಚರ್ ಆಫ್ ಆಕ್ಸೈಡ್ಸ್ ಆಫ್ ನೈಟ್ರೋಜನ್ ಓದ್ಬೇಕು. ಪ್ರಿಪರೇಷನ್ ಅಂಡ್ ಲೂಯಿಸ್ ಸ್ಟ್ರಕ್ಚರ್ ಆಫ್ ಆಕ್ಸೈಡ್ಸ್ ಆಫ್ ನೈಟ್ರೋಜನ್ ಕರೆಕ್ಟ್ ನಾನು ಹೇಳೋದನ್ನ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡಿ. ನೀವು ಅದು ಕರೆಕ್ಟ್ ಆಗಿ ಅರ್ಥ ಆಗ್ಬಿಟ್ರೆ ಇದನ್ನ ಮತ್ತೊಂದು ಸಲ ಓದೋ ಅವಶ್ಯಕತೆ ಇಲ್ಲ ನಾನು ಕೇಳಿದ್ರೆ, ಅಷ್ಟು ಈಸಿಯಾಗಿ ಬರಿಬಹುದು. ಇಲ್ಲ ಅಂದ್ರೆ ನಿಮ್ಗೆ ಅರ್ಥ ಆಗಿಲ್ಲ ಅಂದ್ರೆ ಬಯಕ್ ಮಾಡ್ಬೇಕಾಗತ್ತೆ. ಬಯಕ್ ಮಾಡಿದ್ರೆ ಇದು ನೆನ್ಪಿಟ್ಕೊಳಕ್ ಆಗಲ್ಲ. ಓಕೆನಾ, ಎಲ್ಲ ಆಕ್ಸೈಡ್ಸ್ ಇದೆ. ಯಾಕಂದ್ರೆ ಆಸ್ ಮೆನಿ ಆಸ್ ಸಿಕ್ಸ್ ಆಕ್ಸೈಡ್ಸ್ ಯು ಆರ್ ಸಪೋಸ್ ಟು ಸ್ಟಡಿ. ಫಸ್ಟ್ ಆಫ್ ಆಲ್ ಯು ಸಿ ದಟ್ ಎಸ್ ಇಟ್ ಇಸ್ ಡೈನೈಟ್ರೋಜನ್ ಆಕ್ಸೈಡ್, ಡೈನೈಟ್ರೋಜನ್ ಆಕ್ಸೈಡ್. ಓಕೆನಾ, ಫಾರ್ಮುಲಾ ಇಸ್ ಎನ್ ಟು ಓ, ಆರ್ ಯು ಕ್ಯಾನ್ ಸೇ ನೈಟ್ರೋಜನ್ ಒನ್ ಆಕ್ಸೈಡ್ ಅಂತ ಕರಿಬಹುದು ನೀವು, ನೈಟ್ರೋಜನ್ ಒನ್ ಆಕ್ಸೈಡ್. ಯಾಕೆಂದ್ರೆ ಆಕ್ಸಿಡೇಷನ್ ನಂಬರ್ ಆಫ್ ನೈಟ್ರೋಜನ್ ಇನ್ ದ ಕಾಂಪೌಂಡ್ ಇಸ್ ಒನ್, ಎನ್ ಟು ಓದಲ್ವಾ, ಟೂ ನೈಟ್ರೋಜನ್ ಐಟಮ್ಸ್ ಎಕ್ಸ್ ಅಂತ ಇಟ್ಕೊಳ್ಳಿ. ಆಕ್ಸಿಡೇಷನ್ ನಂಬರ್ ಒನ್, ಆಕ್ಸಿಜನ್ ಇಸ್ ಮೈನಸ್ ಟು, ಒನ್ ಈಕ್ವಲ್ಸ್ ಜೀರೋ, ಟೂ ಎಕ್ಸ್ ಇಸ್ ಈಕ್ವಲ್ ಟು ಪ್ಲಸ್ ಟು, ದರ್ಫೋರ್ ಎಕ್ಸ್ ಇಸ್ ಈಕ್ವಲ್ ಟು ಪ್ಲಸ್ ಒನ್. ಆಕ್ಸಿಡೇಷನ್ ನಂಬರ್ ಆಫ್ ನೈಟ್ರೋಜನ್ ಇಸ್ ಪ್ಲಸ್ ಒನ್, ಅದಕ್ಕೋಸ್ಕರ ನೈಟ್ರೋಜನ್ ಒನ್ ಆಕ್ಸೈಡ್ ಅಂತ ಕರಿತೀವಿ. ಫಸ್ಟ್ ಆಫ್ ಆಲ್ ಯು ಆರ್ ಸಪೋಸ್ ಟು ಪ್ರಿಪೇರ್ ಇಟ್ ವ್ಯಾನ್ ಅಮೋನಿಯಂ ನೈಟ್ರೇಟ್ ಕ್ರಿಸ್ಟಲ್ಸ್ ಆರ್ ಹೀಟೆಡ್, ಅಮೋನಿಯಂ ನೈಟ್ರೇಟ್ ಕ್ರಿಸ್ಟಲ್ಸ್ ಆರ್ ಹೀಟೆಡ್, ದನ್ ಯುವರ್ ಗೋಯಿಂಗ್ ಟು ಗೆಟ್ ನೈಟ್ರೋಸ್ ಆಕ್ಸೈಡ್ ಅಲಾಂಗ್ ವಿತ್ ದ ಫಾರ್ಮೇಶನ್ ಆಫ್ ವಾಟರ್. ನಾನು ಹೇಳ್ತಾ ಇದ್ದೆ, ಅಮೋನಿಯಂ ಕಾಂಪೌಂಡ್ಸ್ ಬಂದಾಗ ಹೈಡ್ರೋಜನ್ ಅನ್ನ ವಾಟರ್ ಕಂಪ್ಲೀಟ್ ರಿಮೂವ್ ಮಾಡಿ, ಫೋರ್ ಹೆಚ್ ಇದೆ, ಅದಕ್ಕೋಸ್ಕರ ಟೂ ಎಸ್ ಟು ರಿಮೂವ್ ಮಾಡ್ಬೇಡಿ. ಉಳಿದಿದ್ದು ಒಂದೇ ಆಕ್ಸಿಜನ್ ಐಟಮ್ಸ್, ಎರಡು ನೈಟ್ರೋಜನ್ ಐಟಮ್ಸ್ ಉಳಿದ್ರೇನು, ಎಂಟು. ದಿಸ್ ಇಸ್ ಹೌ
by heating ammonium nitrate, controlled heating of ammonium nitrate results in the formation of a laughing gas. Laughing gas is when you expose this particular gas, when you are exposed to that particular gas, you know, you start laughing on your own. Even now, start matter. Bid nakter matter again. Because it will have an impact over the acidity's brain. ಇನ್ಹೇಲ್ ಮಾಡಿದ ತಕ್ಷಣ ಇದು ಬ್ರೈನ್ ಮೇಲೆ ಇಂಪ್ಯಾಕ್ಟ್ ಮಾಡ್ಬಿಟ್ಟು ನಿಮ್ಮನ್ನ ನಗೋ ಹಾಗೆ ಮಾಡುತ್ತೆ. ನಗೋದು ಕಂಟ್ರೋಲ್ ಮಾಡಕ್ ಆಗದೇ ಇಲ್ಲ, ನೆನ್ಪಿಡ್ಕೊಳ್ಳಿ. ಅಷ್ಟು ನಗ್ತೀರ ನೀವು ಈ ಗ್ಯಾಸ್ಗೆ ಎಕ್ಸ್ಪೋಸ್ ಆದ್ರೆ. ಜೊತೆಗೆ ಇದೇನಾದ್ರೂ ಜಾಸ್ತಿ ಆಗ್ಬಿಟ್ರೆ ಗ್ಯಾಸ್ ನಿಮಗೆ ಪಾಯ್ಸನ್ ಆಗ್ಬಿಡುತ್ತೆ. ಇಫ್ ಯು ಎಕ್ಸ್ಪೋಸ್ ಟು ಲಾರ್ಜ್ ಅಮೌಂಟ್ಸ್ ಆಫ್ ನೈಟ್ರಸ್ ಆಕ್ಸೈಡ್, ಇಟ್ ಬಿಕಮ್ ಪಾಯ್ಸನ್. ಹಾಗಾಗಿ ಯು ಶುಡ್ ಬಿ ವೆರಿ ವೆರಿ ಕೇರ್ಫುಲ್. ಎಸ್, ಸೊ ದಿಸ್ ಇಸ್ ನೈಟ್ರಸ್ ಆಕ್ಸೈಡ್. ಇನ್ನ ಸ್ಟ್ರಕ್ಚರ್ ಬಂದಾಗ, ಲೂಯಿಸ್ ಸ್ಟ್ರಕ್ಚರ್ ಬರೀಬೇಕಾದ್ರೆ ನಾನು ಹೇಳ್ತಾ ಇದ್ದೆ ವೇಲೆನ್ಸ್ ಎಲೆಕ್ಟ್ರಾನ್ಸ್ ನ ಫಸ್ಟ್ ಕೌಂಟ್ ಮಾಡ್ಕೊಳ್ಳಿ. ನೈಟ್ರೋಜನ್ ಅಲ್ಲಿ 5 ವೇಲೆನ್ಸ್ ಎಲೆಕ್ಟ್ರಾನ್ಸ್ ಇರುತ್ತೆ, 2 ನೈಟ್ರೋಜನ್ ಆಟಮ್ ಇದೆ, ಪ್ಲಸ್ ಆಕ್ಸಿಜನ್ ಅಲ್ಲಿ 6 ಇರ್ತದೆ. ಒಂದು ಟೋಟಲ್ ಎಷ್ಟು ಆಯ್ತು? ಈಗ 16 ವೇಲೆನ್ಸ್ ಎಲೆಕ್ಟ್ರಾನ್ಸ್ ಆಯ್ತು. ನೈಟ್ರೋಜನ್ 5, 2 ನೈಟ್ರೋಜನ್ ಆಟಮ್ಸ್ ಅಲ್ವಾ, 10 ಆಯ್ತು. ಆಕ್ಸಿಜನ್ ಅಲ್ಲಿ 6, ಒಂದು ಆಕ್ಸಿಜನ್ ಇದೆ, ಹಾಗಾಗಿ ಟೋಟಲ್ 16 ವೇಲೆನ್ಸ್ ಎಲೆಕ್ಟ್ರಾನ್ಸ್ ಇದೆ. ಓಕೆನಾ, ನಾನು ಹೇಳ್ತಾ ಇದ್ದೆ ಇಫ್ ಅಟ್ ಆಲ್ ದೀಸ್ ಆಟಮ್ಸ್ ಅಟೈನ್ ಆಕ್ಟೇಟ್ ಕಾನ್ಫಿಗರೇಷನ್, ಆಗೇನಾಗುತ್ತೆ? 3 × 8 ಎಲ್ಲಾ ಆಟಮ್ಸ್ ಗೆ ಆಕ್ಟೇಟ್ ಕಾನ್ಫಿಗರೇಷನ್ ಬಂದ್ರೆ, 3 ಆಟಮ್ಸ್ ಗೆ ಆಕ್ಟೇಟ್ ಕಾನ್ಫಿಗರೇಷನ್ ಬಂದ್ರೆ ಟೋಟಲ್ ನಂಬರ್ ಆಫ್ ಎಲೆಕ್ಟ್ರಾನ್ಸ್ ಎಷ್ಟಾಯ್ತು? 24 ಆಯ್ತು. ಹೌದಾ? 24 16 ಕಳೆದ್ಬಿಟ್ಟು ಎಷ್ಟು ಉಳಿತು ನಿಮಗೆ? ಎಸ್ ಇಟ್ ಇಸ್ 8. 8 ಎಲೆಕ್ಟ್ರಾನ್ಸ್ ಅಂದ್ರೆ ಎಷ್ಟು ಬಾಂಡ್ಸ್? ಎಸ್ ಇಸ್ 4 ಬಾಂಡ್ಸ್. ನಾನು ಹೇಳ್ತಾರೆ ಅವ್ರಿಗೆ ತೋರಿಸ್ತಾನೆ ನಂಬರ್ ಆಫ್ ಬಾಂಡಿಂಗ್ ಎಲೆಕ್ಟ್ರಾನ್ಸ್ ಎಷ್ಟು. ನಂಬರ್ ಆಫ್ ಬಾಂಡಿಂಗ್ ಎಲೆಕ್ಟ್ರಾನ್ಸ್ ಎಷ್ಟು? 8. 8 ಬಾಂಡಿಂಗ್ ಎಲೆಕ್ಟ್ರಾನ್ಸ್ ಅಂದ್ರೆ 4 ಬಾಂಡ್ಸ್. ಅಂದ್ರೆ ಅರ್ಥ ಏನು? ಈ ನೈಟ್ರಸ್ ಆಕ್ಸೈಡ್ ಅಲ್ಲಿ 4 ಬಾಂಡ್ಸ್ ಇದೆ ಅಂತ ಅರ್ಥ. ಹಾಗಾಗಿ ಲುಕ್ ಅಟ್ ದಿಸ್, ನೈಟ್ರೋಜನ್ ನೈಟ್ರೋಜನ್ ಅಂಡ್ ಆಕ್ಸಿಜನ್ ಅಂತ ಬರೆದು ಬಿಟ್ರೆ ನಮಗೆ ಫಸ್ಟ್ ನೀವೇನ್ ಮಾಡ್ಬೇಕು? 4 ಬಾಂಡ್ಸ್ ಅನ್ನ ಬರಿಬೇಕಲ್ವಾ? 4 ಬಾಂಡ್ಸ್ ಅಂತ ಗೊತ್ತಾಯ್ತಲ್ವ ನಿಮಗೆ? ಹಾಗಾಗಿ 4 ಬಾಂಡ್ಸ್ ಹೆಂಗ್ ಬರಿಬಹುದು? ಇಲ್ಲಿ 2 ಬರಿಬಹುದು, ಇಲ್ಲಿ 2 ಬರಿಬಹುದು. ಆಯ್ತಲ್ವಾ? 4 ಬಾಂಡ್ಸ್. ವೇಲೆನ್ಸ್ ಎಲೆಕ್ಟ್ರಾನ್ಸ್ 16 ಇದೆ. ಹೌದಾ? 16 8 ಎಲೆಕ್ಟ್ರಾನ್ಸ್ ಬಳಕೆ ಆಯ್ತು. ಹೌದಾ? ಇನ್ನ 8 ಎಲೆಕ್ಟ್ರಾನ್ಸ್ ಇದೆ, ಹಾಗಾಗಿ ಅವುಗಳು ಲೋನ್ ಪೇರ್ಸ್ ಆಗ್ತವೆ. ಈಗ ನೋಡಿ, ಆಕ್ಸಿಜನ್ ಗೆ ಇಲ್ಲಿ 2 ಬಾಂಡ್ಸ್ ಇದೆ ಅಂದ್ರೆ ಅರ್ಥ 4 ಎಲೆಕ್ಟ್ರಾನ್ಸ್. ಇನ್ನ 2 ಎಲೆಕ್ಟ್ರಾನ್ಸ್ ಏನು? ಲೋನ್ ಪೇರ್ಸ್ ಆಗುತ್ತೆ. 8 ಆಯ್ತಲ್ವಾ? 4 + 4 = 8 ಆಯ್ತು. ದಟ್ ಇಸ್ ಈಚ್ ಬಾಂಡೆಡ್ ಆಟಮ್ ವಿಲ್ ಟ್ರೈ ಟು ಅಟೈನ್ ಆಕ್ಟೇಟ್ ಕಾನ್ಫಿಗ್. ಈ ನೈಟ್ರೋಜನ್ ಗೆ ಇಲ್ಲಿ 2 ಬಾಂಡ್ ಇದೆ, ಇಲ್ಲಿ 2 ಬಾಂಡ್ ಇದೆ, 8 ಆಯ್ತು. ಎಕ್ಸ್ಟ್ರಾ ಬೇಕಿಲ್ಲ. ಈ ನೈಟ್ರೋಜನ್ ಗೆ 2 ಬಾಂಡ್ಸ್ ಅಂದ್ರೆ 4 ಎಲೆಕ್ಟ್ರಾನ್ಸ್. ಇನ್ನ 2 ಈ ತರ. ಎಸ್, ದಿಸ್ ಇಸ್ ಲೂಯಿಸ್ ಸ್ಟ್ರಕ್ಚರ್ ಆಫ್ ನೈಟ್ರಸ್ ಆಕ್ಸೈಡ್. ಎಸ್, ಈಗ ನೋಡಿ ಇದರ ರೆಸೋನೆನ್ಸ್ ಸ್ಟ್ರಕ್ಚರ್ ಬರಿಬಹುದು ನೀವು ಬೇಕಾದ್ರೆ. ಇಲ್ಲಿ 4 ಬಾಂಡ್ಸ್ ಇದೆ ಅಂತ ಹೇಳ್ಬಿಟ್ಟು ಇಲ್ಲಿ 2 ಇಲ್ಲ 2 ಹಾಕಿದ್ರೆ, ಹೌದಾ? ನೀವು ಬೇಕಾದ್ರೆ ಹೀಗೂ ಬರಿಬೋದಲ್ಲ. ಇದು ಕೂಡ 4 ಬಾಂಡ್ಸ್ ತಾನೆ. ಎಸ್, ಇಲ್ಲಿ 2 ಇಲ್ಲಿ 2 ಹಾಕಿದ್ರ 4 ಆಯ್ತು. ಓಕೆ, ಇಲ್ಲಿ 3 ಇಲ್ಲಿ 1 ಹಾಕ್ಬೋದಲ್ಲ. ಎಸ್, ಈ ಎಲೆಕ್ಟ್ರಾನ್ಸ್ ಈ ಕಡೆ ಶಿಫ್ಟ್ ಮಾಡ್ಬೋದಲ್ಲ. ಎಸ್, ಆಗ 3 ಬಾಂಡ್ಸ್ ಆಗುತ್ತೆ, ಇಲ್ಲಿ 2 ಆಗುತ್ತೆ. ಎಸ್, ಸರಿ ಹೋಯ್ತಲ್ಲ 4 ಬಾಂಡ್. ಈಗ ಎಲೆಕ್ಟ್ರಾನ್ಸ್ ಡಿಸ್ಟ್ರಿಬ್ಯೂಟ್ ಮಾಡಿ. ಈಗ ನೋಡಿ, 16 8 ಎಲೆಕ್ಟ್ರಾನ್ಸ್ ಬಳಕೆ ಆಯ್ತು ಬಾಂಡಿಂಗ್ ಅಲ್ಲಿ. ಇನ್ನ 8 ಇದೆ. ಆ 8 ರಲ್ಲಿ 6 ಅನ್ನು ಇಲ್ಲಿ ಹಾಕ್ಬೇಕು. ಎಸ್, ಯಾಕೇಳಿ? ಇಲ್ಲಿ ಆಕ್ಸಿಜನ್ 2 ಇದೆ, ಇನ್ನು 6 ಲೋನ್ ಪೇರ್ಸ್. ಹೌದಾ? 8 ಆಯ್ತು. ಇಲ್ಲಿ ನೈಟ್ರೋಜನ್ ಗೆ 8 ಆಗಿದೆ. ಇಲ್ಲಿ ಆಲ್ರೆಡಿ ನೈಟ್ರೋಜನ್ ಗೆ 6 ಇದೆ ಅಲ್ವಾ? ಎಸ್, 3 ಬಾಂಡ್ಸ್ ಅಂದ್ರೆ 6, ಇನ್ನ 2 ಈ ತರ. ಎಸ್, ದಿಸ್ ಇಸ್ ವಾಟ್ ದ ಲೂಯಿಸ್ ಸ್ಟ್ರಕ್ಚರ್ ಆಫ್ ನೈಟ್ರಸ್ ಆಕ್ಸೈಡ್. ಎಸ್, ಬರಿಬೋದಲ್ಲ? ಇವೆಲ್ಲ ಕರೆಕ್ಟ್ ಆಗಿ ಅರ್ಥ ಮಾಡ್ಕೊಂಡ್ರೆ ಈಸಿಯಾಗಿ ಬರಿಬಹುದು. ಎಸ್, ಇನ್ನೂ ಬೇಕಾದ್ರೆ ಇನ್ನು ಮುಂದಕ್ಕೆ ಹೋದ್ರೆ, ಎಸ್, ನಾನು ಹೇಳ್ತಾ ಇದ್ದೆ ನೈಟ್ರೋಜನ್ ಗೆ 5 ಎಲೆಕ್ಟ್ರಾನ್ಸ್ ಇದೆ ವೇಲೆನ್ಸ್ ಶೆಲ್ ಅಲ್ಲಿ ಅಂತೇಳಿ. ನೋಡಿ ಇಲ್ಲಿ ನೈಟ್ರೋಜನ್ ಸುತ್ತ 8 ಎಲೆಕ್ಟ್ರಾನ್ಸ್, 8 ರಲ್ಲಿ ನೈಟ್ರೋಜನ್ ಸಂಬಂಧಪಟ್ಟಿದ್ದು 4. ಸೊ 5 ರಲ್ಲಿ 4 ಮಾತ್ರ ಇದೆ, ಒಂದು ಹೋಯ್ತಲ್ವಾ? ಹಾಗಾಗಿ ನೈಟ್ರೋಜನ್ ಗೆ ಪ್ಲಸ್ ಚಾರ್ಜ್. ಇಲ್ಲ ನೋಡಿ, ಆಕ್ಸಿಜನ್ ಗೆ 6 ಎಲೆಕ್ಟ್ರಾನ್ಸ್ ಇತ್ತು ವೇಲೆನ್ಸ್ ಶೆಲ್ ಅಲ್ಲಿ. 6 ರಲ್ಲಿ ಎಸ್ ಇದೆ, 6 ರಲ್ಲಿ 6 ಇದೆ, ಹಾಗಾಗಿ ಇಲ್ಲೂ 6 ಇದೆ, ಇಲ್ಲೂ 6 ಇದೆ, ಹಾಗಾಗಿ ನೋ ಚಾರ್ಜಸ್. ಇಲ್ಲ ನೋಡಿ, ನೈಟ್ರೋಜನ್ ಗೆ 5 ಇತ್ತಲ್ವಾ? ಇಲ್ಲಷ್ಟೇ ಇದೆ. ನೈಟ್ರೋಜನ್ ಗೆ 6 ಇದೆ ನೋಡಿ. ಈಗ ಬಾಂಡಿಂಗ್ ಆಗಿ ಮೊದಲೇ 5 ಇತ್ತು, ಈಗ 6 ಆಗಿದೆ. ಯಾಕೆ? ಇಲ್ಲಿ 6, ಇಲ್ಲಿ 2. ಈ 4 ಎಲೆಕ್ಟ್ರಾನ್ಸ್ ಅಲ್ಲಿ 2 ನೈಟ್ರೋಜನ್ ಸಂಬಂಧಪಟ್ಟಿದ್ದು, ಈ 2 ಈ ನೈಟ್ರೋಜನ್ ಸಂಬಂಧಪಟ್ಟಿದ್ದು. 5 ಇದ್ದಿದ್ದು 6 ಆದ್ರೆ ಒಂದು ಎಕ್ಸ್ಟ್ರಾ ಆಯ್ತು, ಹಾಗಾಗಿ ಮೈನಸ್ ಚಾರ್ಜ್. ದಿಸ್ ಇಸ್ ಆಲ್ಸೋ ದಿ ರೆಸೋನೆನ್ಸ್ ಸ್ಟ್ರಕ್ಚರ್ ಆಫ್ ಎಸಿಟೀಸ್, ದಟ್ ಇಸ್ ರೆಸೋನೆನ್ಸ್ ಸ್ಟ್ರಕ್ಚರ್ ಆಫ್ ನೈಟ್ರಸ್ ಆಕ್ಸೈಡ್. ಇಲ್ಲೂ ಅದೇ ಮೆಥಡ್ ಅನ್ನು ಫಾಲೋ ಮಾಡಿದ್ರೆ ಎಸಿಟೀಸ್ ಇಲ್ಲಿ ಪ್ಲಸ್ ಬರುತ್ತೆ, ಇಲ್ಲಿ ಮೈನಸ್ ಬರುತ್ತೆ. ಸೊ ದಿಸ್ ಇಸ್ ವಾಟ್ ವಿ ಕಾಲ್ ಇಟ್ ಆಸ್ ಎಸಿಟೀಸ್ ರೆಸೋನೆನ್ಸ್ ಸ್ಟ್ರಕ್ಚರ್ ಆಫ್ ನೈಟ್ರಸ್ ಆಕ್ಸೈಡ್. ಎಸ್, ನೌ ಲೆಟ್ ಅಸ್ ಸೀ ದಿ ಆಸ್ ಫಾರ್ ಆಸ್ ನೈಟ್ರಸ್ ಆಕ್ಸೈಡ್ ಇಸ್ ಕನ್ಸರ್ನ್. ನೈಟ್ರಸ್ ಆಕ್ಸೈಡ್ ಇಸ್ ನ್ಯೂಟ್ರಲ್ ಗ್ಯಾಸ್, ಸೊ ಕಲರ್ಲೆಸ್ ಗ್ಯಾಸ್, ಅಂಡ್ ಇಟ್ ಈಸ್ ನೈದರ್ ಅಸಿಡಿಕ್ ನಾರ್ ಬೇಸಿಕ್, ಇಟ್ ಈಸ್ ನ್ಯೂಟ್ರಲ್. ಇಟ್ಸ್ ಅ ನ್ಯೂಟ್ರಲ್ ಗ್ಯಾಸ್. ಓಕೆನಾ? ದಟ್ ಈಸ್ ನೈಟ್ರೋಜನ್ ಡೈ ನೈಟ್ರೋಜನ್ ಆಕ್ಸೈಡ್. ನೌ ಲೆಟ್ ಅಸ್ ಸೀ ಎಸ್ ಇಟ್ ಈಸ್ ನೆಕ್ಸ್ಟ್ ಕಾಂಪೌಂಡ್ ಟು ಬಿ ಡಿಸ್ಕಸ್ಡ್ ಇಸ್ ನೈಟ್ರೋಜನ್ ಆಕ್ಸೈಡ್. ದಟ್ ಈಸ್
nitrogen oxide athava nitric oxide athava nitrogen 1 oxide sorry nitrogen 2 oxide nitrogen 2 oxide antanu varibodu yes adavadu andre yes it is NO you know that ferrous sulfate solution right when ferrous sulfate solution reacts with sodium nitrite ferrous sulfate solution idella so sodium nitrite it is sodium nitrite solution yes acidified ferrous sulfate in presence of sulfuric acid then you are going to get yes yes it is NaHSO4 sodium bisulfate ferrous sulfate is converted to ferric sulfate Fe2SO4 thrice nitrogen is converted to nitric oxide and of course water this is a one method for the preparation of nitric oxide yes alva ಈಗ ನೋಡಿ ಇಲ್ಲಿ ಎಫ್ ಇ ಟೂ ಇದೆ ಅದಕ್ಕೋಸ್ಕರ ಇಲ್ಲಿ ಟೂ ಹಾಕ್ಲೇಬೇಕು ಟೂ ಎಫ್ ಎಸ್ ಫೋರ್ ಆಯ್ತು ಹೌದಾ ಹೌದ್ ತಾನೇ ಈಗ ನೋಡಿ ಇಲ್ಲಿ ನೈಟ್ರೋಜನ್ ಅಲ್ಲಿ ನೈಟ್ರೋಜನ್ ಎರಡು ಆಕ್ಸಿಜನ್ ಐಟಮ್ಸ್ ಇದೆ ಇಲ್ಲಿ ಒಂದ್ ಇದೆ ಅದನ್ನ ಎರಡ್ ಮಾಡ್ಬೇಕಂದ್ರೆ ಟೂ ಹಾಕೊಂಬಿಡಿ ಎಸ್ ಅವಾಗ ನೈಟ್ರೋಜನ್ ಟೂ ಆಯ್ತು ಅವಾಗ ಇಲ್ಲಿ ಟೂ ಮಾಡ್ಲೇಬೇಕು ಟೂ ಎನ್ ಎ ಆಯ್ತು ಅದಕ್ಕೋಸ್ಕರ ಇಲ್ಲಿ ಟೂ ಎನ್ ಎ ಮಾಡ್ಲೇಬೇಕಾಯ್ತು ಓಕೆನಾ ಇಲ್ಲಿ ಟೂ ಎನ್ ಎ ಮಾಡಿದ ತಕ್ಷಣ ಸಲ್ಫೇಟ್ ಇಲ್ಲಿ ಎರಡು ಇದೆ ಇಲ್ಲಿ ಸಲ್ಫೇಟ್ ಮಾಡಿದೆ ಫೈವ್ ಸಲ್ಫೇಟ್ ಆಯ್ತು ಇಲ್ಲಿ ಆಲ್ರೆಡಿ ಎರಡು ಇದೆ ಫೈವ್ ಆಗ್ಬೇಕಂದ್ರೆ ತ್ರೀ ಎಸ್ ಟು ಎಸ್ ಎಫ್ ಫೋರ್ ಎಸ್ ದಿಸ್ ಇಸ್ ವಾಟ್ ವಿ ಕಾಲ್ ಫೆರಸ್ ಸಲ್ಫೇಟ್ ಎಸ್ ದಿಸ್ ಇಸ್ ವಾಟ್ ವಿ ಕಾಲ್ ಇಟ್ ಎಸ್ ಫೆರಸ್ ಸಲ್ಫೇಟ್ ಎಸ್ ದಿಸ್ ಇಸ್ ನೈಟ್ರಿಕ್ ಆಕ್ಸೈಡ್ ದಟ್ ಈಸ್ ನೈಟ್ರಿಕ್ ಆಕ್ಸೈಡ್ ಅಥವಾ ನೈಟ್ರೋಜನ್ ಆಕ್ಸೈಡ್ ಅಥವಾ ನೈಟ್ರೋಜನ್ ಒನ್ ಟೂ ಆಕ್ಸೈಡ್ ಕ್ಯಾನ್ ಬಿ ಪ್ರಿಪೇರ್ಡ್ ಬೈ ದಿ ಆಕ್ಷನ್ ಆಫ್ ಸೋಡಿಯಂ ನೈಟ್ರೈಟ್ ಆನ್ ಫೆರಸ್ ಸಲ್ಫೇಟ್ ಸೊಲ್ಯೂಷನ್ ಇನ್ ಪ್ರೆಸೆನ್ಸ್ ಆಫ್ ಡೈಲ್ಯೂಟ್ ಸಲ್ಫ್ಯೂರಿಕ್ ಆಸಿಡ್ ಸೊ ದಿಸ್ ಇಸ್ ವಾಟ್ ವಿ ಕಾಲ್ ನೈಟ್ರಿಕ್ ಆಕ್ಸೈಡ್ ಒನ್ ಮೆಥಡ್ ಇಟ್ ಇಸ್ ಆಲ್ಸೋ ನ್ಯೂಟ್ರಲ್ ಗ್ಯಾಸ್ ಇದು ಕೂಡ ನ್ಯೂಟ್ರಲ್ ಗ್ಯಾಸ್ ಸ್ಟ್ರಕ್ಚರ್ ಬಂದಾಗ ಎನ್ ಓ ಅಲ್ವಾ ಐದು ನೈಟ್ರೋಜನ್ ಇದೆ ಆರು ಆಕ್ಸಿಜನ್ ಇದೆ ಟೋಟಲ್ ಲೆವೆನ್ ಎಲೆಕ್ಟ್ರಾನ್ಸ್ ಇದೆ ಹೌದಾ ಫೈವ್ ಪ್ಲಸ್ ಸಿಕ್ಸ್ ಇಸ್ ಈಕ್ವಲ್ ಟು ಲೆವೆನ್ ಎಲೆಕ್ಟ್ರಾನ್ಸ್ ಗಮನಿಸಿ ಆಡ್ ನಂಬರ್ ಆಫ್ ವೇಲೆನ್ಸ್ ಎಲೆಕ್ಟ್ರಾನ್ಸ್ ಆರ್ ದೇರ್ ಹೌದಾ ಇಫ್ ವೇಲೆನ್ಸ್ ಎಲೆಕ್ಟ್ರಾನ್ಸ್ ಆರ್ ಆಡ್ ದೆನ್ ದ ಮಾಲಿಕ್ಯೂಲ್ ಮಸ್ಟ್ ಕಂಟೈನ್ ಒನ್ ಅನ್ಪೇರ್ಡ್ ಎಲೆಕ್ಟ್ರಾನ್ ಯಾವ ಮಾಲಿಕ್ಯೂಲ್ ಅಲ್ಲಿ ವೇಲೆನ್ಸ್ ಎಲೆಕ್ಟ್ರಾನ್ ಗಳ ಸಂಖ್ಯೆ ಆಡ್ ಇರ್ತದೋ ಆಡ್ ಅಂದ್ರೆ ಲೆವೆನ್ ಇದ್ರೆ ಆಡ್ತಾನೆ ಆಗ ಆ ಮಾಲಿಕ್ಯೂಲ್ ಅಲ್ಲಿ ಅನ್ಪೇರ್ಡ್ ಎಲೆಕ್ಟ್ರಾನ್ ಇರಲೇಬೇಕು ಹಾಗಾಗಿ ಅನ್ಪೇರ್ಡ್ ಎಲೆಕ್ಟ್ರಾನ್ ಇದ್ರೆ ಮಾಲಿಕ್ಯೂಲ್ ಬಿಕಮ್ಸ್ ಪ್ಯಾರಾಮ್ಯಾಗ್ನೆಟಿಕ್ ಫೈವ್ ಪ್ಲಸ್ ಸಿಕ್ಸ್ ಲೆವೆನ್ ಅಲ್ವಾ ವೇಲೆನ್ಸ್ ಎಲೆಕ್ಟ್ರಾನ್ಸ್ ಆಕ್ಟೇಟ್ ಕಾನ್ಫಿಗರೇಷನ್ ಆಗ್ಬೇಕಂದ್ರೆ ಏಟೀನ್ ಟು ಟೂ ದಟ್ಸ್ ಈಕ್ವಲ್ ಟು ಸಿಕ್ಸ್ಟೀನ್ ಎರಡು ಐಟಮ್ಸ್ ಪ್ರತಿಯೊಂದಕ್ಕೆ ಎಂಟೆಂಟ್ ಆದ್ರೆ ಹದಿನಾರು ಉಳಿಯೋದೇನ ಫೈವ್ ಫೈವ್ ಎಲೆಕ್ಟ್ರಾನ್ಸ್ ಅಂದ್ರೆ ಟೂ ಅಂಡ್ ಹಾಫ್ ಪೇರ್ಸ್ ಹೌದಾ ನಾಲ್ಕು ಎಲೆಕ್ಟ್ರಾನ್ಸ್ ಇದ್ರೆ ಟೂ ಪೇರ್ಸ್ ಅಂದ್ರೆ ಎರಡು ಬಾಂಡ್ಸ್ ಬರುತ್ತೆ ಆರು ಎಲೆಕ್ಟ್ರಾನ್ಸ್ ಇದ್ರೆ ಮೂರು ಬಾಂಡ್ಸ್ ಬರುತ್ತೆ ಐದು ಎಲೆಕ್ಟ್ರಾನ್ಸ್ ಇದ್ರೆ ಟೂ ಅಂಡ್ ಹಾಫ್ ಬಾಂಡ್ ಅಂದ್ರೆ ಮಿನಿಮಮ್ ಈ ಮಾಲಿಕ್ಯೂಲ್ ಅಲ್ಲಿ ಎರಡು ಬಾಂಡ್ಸ್ ಇರಲೇಬೇಕು ಹೌದಾ ಟೂ ಅಂಡ್ ಹಾಫ್ ಅಂತೂ ಬರೆಯಕ್ ಬರಲ್ಲ ತ್ರೀ ಇದ್ರೆ ಟ್ರಿಪಲ್ ಬಾಂಡ್ ಬರೀತಾ ಇದೆ ಟೂ ಅಂಡ್ ಹಾಫ್ ಇರೋದ್ರಿಂದ ಎರಡು ಬಾಂಡ್ಸ್ ಅನ್ನು ಮಾತ್ರ ಬರೆಯಕ್ ಸಾಧ್ಯ ಬರೆದಿದ್ದೀನಿ ಟೋಟಲ್ ಲೆವೆನ್ ಎಲೆಕ್ಟ್ರಾನ್ಸ್ ಇದೆ ಲೆವೆನ್ ಅಲ್ಲಿ ನಾಲ್ಕು ಎಲೆಕ್ಟ್ರಾನ್ಸ್ ಇಲ್ಲಿ ಬಂದಾಗಿದೆ ಇನ್ನೆಷ್ಟಿದೆ ಏಳಿದೆ ಆ ಏಳರಲ್ಲಿ ಪ್ರತಿಯೊಂದಕ್ಕೂ ಎಲೆಕ್ಟ್ರಾನ್ಸ್ ಆಡ್ ಮಾಡಿ ಈಗ ನೋಡಿ ಇಲ್ಲಿ ಎರಡು ಆಪ್ಷನ್ ಇದೆ ಇನ್ನ ಎಷ್ಟು ಬೇಕು ಅದಕ್ಕೆ ಆಪ್ಡೇಟ್ ಆಗ್ಬೇಕಂದ್ರೆ ನಾಲ್ಕು ಪ್ಲಸ್ ನಾಲ್ಕು ಎಂಟು ಆಯ್ತು ಹೌದಾ ಇಲ್ಲಿ ಎರಡು ಇಲ್ಲಿ ಎರಡು ನಾಲ್ಕು ಇನ್ನು ನಾಲ್ಕು ಎಂಟು ಆಯ್ತಲ್ವಾ ಎಂಟು ಇನ್ನೆಷ್ಟು ಉಳಿತು ಮೂರಲ್ವಾ ಆ ಮೂರಲ್ಲಿ ಇಲ್ಲಿ ಎರಡು ಹಾಕಿ ಎಸ್ ಆಗ ನೈಟ್ರೋಜನ್ ಎಷ್ಟಾಯ್ತು ನಾಲ್ಕು ಪ್ಲಸ್ ಎರಡು ಆಯ್ತು ಇನ್ನು ಉಳಿದು ಒಂದೇ ಎಲೆಕ್ಟ್ರಾನ್ ದಟ್ ಈಸ್ ಆಡ್ ಎಲೆಕ್ಟ್ರಾನ್ ದಿಸ್ ಈಸ್ ವಾಟ್ ವಿ ಕಾಲ್ ಆಡ್ ಎಲೆಕ್ಟ್ರಾನ್ ದಿಸ್ ಇಸ್ ಅ ಮಾಲಿಕ್ಯೂಲ್ ವಿತ್ ಆಡ್ ಎಲೆಕ್ಟ್ರಾನ್ ದೇರ್ಫೋರ್ ಇಟ್ ಈಸ್ ಪ್ಯಾರಾಮ್ಯಾಗ್ನೆಟಿಕ್ ಹೌದಾ ಹಾಗಾಗಿ ದಿಸ್ ಇಸ್ ವಾಟ್ ವಿ ಕಾಲ್ ಲೋಯಿಸ್ ಸ್ಟ್ರಕ್ಚರ್ ಆಫ್ ಎಸ್ ಇಟ್ ಈಸ್ ನೈಟ್ರಿಕ್ ಆಕ್ಸೈಡ್ ಬರೀದು ಗೊತ್ತಾಯ್ತಲ್ವಾ ಇದರ ರೆಸೋನೆನ್ಸ್ ಸ್ಟ್ರಕ್ಚರ್ ನೀವು ಬರಿಬೇಕಂದ್ರೆ ಆಡ್ ಎಲೆಕ್ಟ್ರಾನ್ ಚೇಂಜ್ ಮಾಡಿ ಅಷ್ಟೇ ಏನು ಮಾಡ್ಬೇಕಾಗಿಲ್ಲ ಎನ್ ಡಬಲ್ ಬಾಂಡ್ ಓ ಅಲ್ವಾ ಇಲ್ಲಿ ತರ ಆಡ್ ಎಲೆಕ್ಟ್ರಾನ್ ಅವಾಗ ಚೇಂಜ್ ಮಾಡಿ ಇಲ್ಲಿ ಮಾಡಿ ಅಷ್ಟೇ ಇಲ್ಲಿ ಆಪ್ಟೇಟ್ ಮಾಡ್ಬಿಟ್ಟು ಇಲ್ಲಿ ಆಡ್ ಎಲೆಕ್ಟ್ರಾನ್ ಹಾಕಿದ್ ಈಗ ಇಲ್ಲಿ ಆಪ್ಟೇಟ್ ಮಾಡಿದೆ ಫೋರ್ ಪ್ಲಸ್ ಫೋರ್ ಏಟ್ ಇಲ್ಲಿ ಆಡ್ ಎಲೆಕ್ಟ್ರಾನ್ಸ್ ಹೌದಾ ದಿಸ್ ಇಸ್ ವಾಟ್ ವಿ ಕಾಲ್ ಇಲ್ಲಿ ಅವಾಗಲೇ ಆಪ್ಟೇಟ್ ಆಗಿತ್ತು ಇಲ್ಲಿ ಆಡ್ ಇತ್ತು ಈಗ ಇಲ್ಲಿ ಇಲ್ಲಿ ಆಪ್ಟೇಟ್ ಆಯ್ತು ಇಲ್ಲಿ ಆಡ್ ಇದೆ ದಿಸ್ ಇಸ್ ವಾಟ್ ವಿ ಕಾಲ್ ರೆಸೋನೆನ್ಸ್ ಸ್ಟ್ರಕ್ಚರ್ ಆಫ್ ನೈಟ್ರಿಕ್ ಆಕ್ಸೈಡ್ ಎಸ್ ಅಂಡ್ ದಿಸ್ ಆಲ್ಸೋ ನ್ಯೂಟ್ರಲ್ ಗ್ಯಾಸ್ ಓಕೆನಾ ದಿಸ್ ಆಲ್ಸೋ ನ್ಯೂಟ್ರಲ್ ಗ್ಯಾಸ್ ನೌ ಲೆಟ್ ಅಸ್ ಸೀ ಒನ್ ಮೋರ್ ಎಸ್ ಇಟ್ ಇಸ್ ಆಕ್ಸೈಡ್ ಆಫ್ ನೈಟ್ರೋಜನ್ ದಟ್ ಈಸ್ ಡೈ ನೈಟ್ರೋಜನ್ ಟ್ರೈಆಕ್ಸೈಡ್ ಅಂತ ಒನ್ ಮೋರ್ ಆಕ್ಸೈಡ್ ಆಫ್ ನೈಟ್ರೋಜನ್ ದಟ್ ಈಸ್ ಡೈ ನೈಟ್ರೋಜನ್ ಟ್ರೈಆಕ್ಸೈಡ್ ಕರೆಕ್ಟ್ ಆಗಿ ಅರ್ಥ ಮಾಡ್ಕೊಳ್ಳಿ ತುಂಬಾ ಸಿಂಪಲ್ ಇದು ಡೈ ನೈಟ್ರೋಜನ್ ಟ್ರೈಆಕ್ಸೈಡ್ ಫಾರ್ಮುಲಾ ಈಸ್ N2O3
अथवा नाइट्रोजन थ्री आक्साइड अंत करीबहुदु ऑक्सीडेशन नंबर आफ् नाइट्रोजन इज थ्री हियर नाइट्रोजन थ्री आक्साइड दैट रोमन लेटर बरियोदु एनदु ऑक्सीडेशन नंबर ओके ना दैट इज N2O3 नोडि बेकरे N2O3 अल्वा नाइट्रोजन एक्स अंत टू एक्स प्लस माइनस टू इंटू थ्री एस्ट इक्वल जीरो टू एक्स इक्वल प्लस सिक्स अल्वा एक्स इक्वल प्लस थ्री ऑक्सीडेशन नंबर इज थ्री नाइट्रोजन ट्राइऑक्साइड हाउ डू यू प्रिपेयर दिस अंद्रे नाइट्रिक ऑक्साइड गैस reacts with nitrogen tetroxide gas, right? This is also a gas at about 250 kelvins, low temperature. Yes, a nitric oxide gas reacts with nitrogen tetroxide, N2O4, at 250 kelvins. You are going to get, yes, it is N2O3. Alva, balance what we can do, na? Hey, what are those, right? Yes, it is. Ili two ida, ili yes ida, three ida. ಏನ್ ಮಾಡ್ಬೋದು ಬೇಕಾ ನೀವು ಎಸ್ ಇಟ್ ಇಸ್ ಇದನ್ನ ಹಾಫ್ ಮಾಡ್ಕೋಬೋದಾಗ ಇದನ್ನ ಹಾಫ್ ಮಾಡ್ಕೋಬಹುದು ಇದು ಹಾಫ್ ಮಾಡ್ಕೊಂಡ್ಬಿಟ್ರೆ ಏನಾಯ್ತು ಅವಾಗ ಟೂ ಆಕ್ಸಿಜನ್ ತ್ರೀ ಎಲ್ಲ ಬ್ಯಾಲೆನ್ಸ್ ಆಗ್ಬಿಡುತ್ತೆ ಅದ್ರ ಬದಲಾಗಿ ಇಲ್ಲಿ ಟೂ ಮಲ್ಟಿಪ್ಲೈ ಮಾಡ್ಬಿಟ್ರೆ ಹೌದಾ ಆಕ್ಸಿಜನ್ ಎಷ್ಟಾಯ್ತು ಫೋರ್ ಆಯ್ತು ಅದಕ್ಕೋಸ್ಕರ ಇಲ್ಲಿ ಫೋರ್ ದಿಸ್ ಈಸ್ ದ ಮೆಥಡ್ ಫಾರ್ ದಿ ಪ್ರಿಪರೇಷನ್ ಆಫ್ ನೈಟ್ರೋಜನ್ ಟ್ರೈಆಕ್ಸೈಡ್ ವೆನ್ ನೈಟ್ರಿಕ್ ಆಕ್ಸೈಡ್ ಗ್ಯಾಸ್ ರಿಯಾಕ್ಷನ್ ವಿತ್ ನೈಟ್ರೋಜನ್ ಟೆಟ್ರಾಕ್ಸೈಡ್ ಅಟ್ ಅಬೌಟ್ 250 ಕೆಲ್ವಿನ್ಸ್ ಯು ಆರ್ ಗೋಯಿಂಗ್ ಟು ಗೆಟ್ ನೈಟ್ರೋಜನ್ ಟ್ರೈಆಕ್ಸೈಡ್ ಡೈ ನೈಟ್ರೋಜನ್ ಟ್ರೈಆಕ್ಸೈಡ್ ಎಸ್ ಅಲ್ವಾ Lewis structure, this is as far as this gas is concerned, it's not a gas. Blue colored solid. Like in a low temperature form, so blue colored solid, yes. Blue colored solid. And of course, as far as Lewis structure is concerned, first total number of electrons if they undergo octet configuration. So, 5 atoms, yes, it is 8 into 5, 40 electrons. Octet configuration, attain what you get on the electrons. So, 40 ನಂಬರ್ ಆಫ್ ವೇಲೆನ್ಸ್ ಎಲೆಕ್ಟ್ರಾನ್ಸ್ ಎಷ್ಟು ನಂಬರ್ ಆಫ್ ವೇಲೆನ್ಸ್ ಎಲೆಕ್ಟ್ರಾನ್ಸ್ ಎಷ್ಟು ದಟ್ಸ್ ನೋಡಿ ನೈಟ್ರೋಜನ್ ಎಷ್ಟಿದೆ 5 ಇಂಟು 2 ಪ್ಲಸ್ 3 ಇಂಟು 6 ನೈಟ್ರೋಜನ್ ಅಲ್ಲಿ 5 ಎರಡು ಆಟಮ್ಸ್ 10 6 ಆಕ್ಸಿಜನ್ ಅಲ್ಲಿ 3 ಆಟಮ್ಸ್ 18 18 ಪ್ಲಸ್ ಎಷ್ಟು 28 ದಟ್ ಈಸ್ 28 ಎಲೆಕ್ಟ್ರಾನ್ಸ್ ಇವು ನಂಬರ್ ಆಫ್ ವೇಲೆನ್ಸ್ ಎಲೆಕ್ಟ್ರಾನ್ಸ್ 5 ಆಟಮ್ಸ್ 5 ಎಲೆಕ್ಟ್ರಾನ್ಸ್ ಒಂದು ನೈಟ್ರೋಜನ್ ಇಂದ 2 ನೈಟ್ರೋಜನ್ ಇಂದ 10 10 ಪ್ಲಸ್ 3 3 ಪ್ಲಸ್ 3 ಇಂಟು 6 6 ಆಗಿ ವೇಲೆನ್ಸ್ ಎಲೆಕ್ಟ್ರಾನ್ಸ್ ಆಕ್ಸಿಜನ್ ಸಿಕ್ಸ್ ಇದೆ ಮೂರು ಆಟಮ್ಸ್ ಇಂದ 18 28 ಸಬ್ಟ್ರಾಕ್ಟ್ ಮಾಡಿದ್ರೆ ಎಷ್ಟಾಗುತ್ತೆ ನೋಡಿ ದಟ್ ಈಸ್ 12 ಅಂದ್ರೆ ಏನು ಸಿಕ್ಸ್ ಪೇರ್ಸ್ ಹೌದಾ ಅಂದ್ರೆ ಎಷ್ಟು ಸಿಕ್ಸ್ ಬಾಂಡ್ಸ್ ಅಂದ್ರೆ ಈ ಮಾಲಿಕ್ಯೂಲ್ ಅಲ್ಲಿ ಎಷ್ಟು ಬಾಂಡ್ಸ್ ಇದೆ 6 ಬಾಂಡ್ಸ್ ಇದೆ ಬರೀ ನೈಟ್ ಆಗಿ ಬರ್ದ್ಬಿಡಿ ಎನ್ ಸಿಂಗಲ್ ಬಾಂಡ್ ಎನ್ ಇಲ್ಲೊಂದು ಬಾಂಡ್ ಆಕ್ಸಿಜನ್ ಕನೆಕ್ಟ್ ಮಾಡಿ ಇಲ್ಲೊಂದು ಆಕ್ಸಿಜನ್ ಕನೆಕ್ಟ್ ಮಾಡಿ ಎರಡು ಆಕ್ಸಿಜನ್ ಆಟಮ್ಸ್ ಆಯ್ತು ಇನ್ನೊಂದು ಆಕ್ಸಿಜನ್ ಆಟಮ್ ಇದೆ ತಾನೆ N2O3 ತಾನೆ ಇನ್ನೊಂದು ಆಕ್ಸಿಜನ್ ಆಟಮ್ ಇಲ್ಲಿ ಕನೆಕ್ಟ್ ಮಾಡಿದ್ರಿ ಎಸ್ ಹೌದಲ್ವಾ ನಮಗೆ ಎಷ್ಟು ಬಾಂಡ್ಸ್ ಇರಬೇಕು 6 ಇರಬೇಕು ಈಗ ಎಷ್ಟಾಗಿದೆ 4 ಆಯ್ತು ಇನ್ನೊಂದು ಬಂದ್ಬಿಡಿ 5 ಆಯ್ತು ಇನ್ನೊಂದು ಬಂದ್ಬಿಡಿ 6 ಆಯ್ತು ಅಲ್ವಾ ಎಸ್ ಆಯ್ತಲ್ವೇ ಈಗ ನೋಡಿ ಟೋಟಲ್ 28 ಎಲೆಕ್ಟ್ರಾನ್ಸ್ ಅಲ್ಲಿ ಎಷ್ಟು ಬಳಕೆ ಆಯ್ತು ಈಗ 2 3 4 5 12 ಬಳಕೆ ಆಯ್ತು 6 ಬಾಂಡ್ಸ್ ಅಂದ್ರೆ ಏನು 12 ಎಲೆಕ್ಟ್ರಾನ್ಸ್ ಇನ್ನು ಎಷ್ಟಿದೆ 16 ಇದೆ ಅಪ್ಡೇಟ್ ಆಗ್ಬೇಕಂದ್ರೆ ಇಲ್ಲಿ 8 ಇದೆ ಇಲ್ಲಿ ಸಾರಿ ಇಲ್ಲಿ 4 ಇದೆ ಇನ್ನು 4 ಹಾಕ್ಬಿಡಿ ಇಲ್ಲಿ ದಿಸ್ ಈಸ್ ಓಕೆನಾ ಇಲ್ಲಿ ನೋಡಿ ಆಲ್ರೆಡಿ 6 ಇದೆ ಇನ್ನು 2 ಹಾಕ್ಬಿಡಿ ಎಸ್ ಇಲ್ಲಿ ನೋಡಿ 3 ಪ್ಲಸ್ 1 8 ಆಗಿದೆ ಇಲ್ಲಿ 4 ಇದೆ ಇನ್ನು 2 ಹಾಕ್ಬಿಡಿ ಎಸ್ ಇಲ್ಲಿ ನೋಡಿ 2 ಇದೆ ಇನ್ನು 6 ಎಲೆಕ್ಟ್ರಾನ್ಸ್ ಹಾಕ್ಬಿಡಿ ಈಕ್ವೇಶನ್ ಇಸ್ ಬ್ಯಾಲೆನ್ಸ್ ನೋಡಿ ಲೋನ್ ಪೇರ್ಸ್ ಎಷ್ಟಿದೆ 4 6 ಎಸ್ 6 12 12 16 ಬಾಂಡ್ ಪೇರ್ಸ್ ಎಷ್ಟಿದೆ 12 ಇದೆ ಟೋಟಲ್ ಎಷ್ಟಾಯ್ತು 28 ಇದೆ ಓಕೆನಾ ಸೊ ದಿಸ್ ಇಸ್ ವಾಟ್ ವಿ ಕಾಲ್ ಲೋಯೆಸ್ಟ್ ಸ್ಟ್ರಕ್ಚರ್ ಆಫ್ ಎಸ್ ಇಟ್ ಇಸ್ N2O3 ಅಂಡ್ ಆಫ್ ಕೋರ್ಸ್ ದಿಸ್ ಇಸ್ ಸಿಸ್ ಫಾರ್ಮ್ ಎಂತ ಕರೀತಾರೆ ಸಿಸ್ ಫಾರ್ಮ್ ಯಾಕೆ two double bonded nitrogen to oxygen bonds are on the same side its isomer is also and of course same structure with a trans form nodi n single bond n avada idinella as it is barkonbidi en one kade as it is barkonbidi yes this is as it is barkonbittu yes idana age ikkondidini idu matha change martini nodi illi baridini asta yes and of course avada this is what we call it as Lewis structure of nitrogen trioxide yes ನೋಡಿ ಈ ಬಾಂಡ್ ಅನ್ನ ಇಲ್ಲಿ ಬರ್ತದೆ ಇಲ್ಲಿ ಎರಡು ಡಬಲ್ ಬಾಂಡ್ಸ್ ಸೇಮ್ ಸೈಡ್ ಇತ್ತು ಈಗ ಡಬಲ್ ಬಾಂಡ್ಸ್ ಅಪೋಸಿಟ್ ಸೈಡ್ಸ್ ಇದೆ ದೇರ್ಫೋರ್ ಇಟ್ ಇಸ್ ವಾಟ್ ವಿ ಕಾಲ್ ಇಟ್ ಆಸ್ ಟ್ರಾನ್ಸ್ ಫಾರ್ಮ್ ಆಫ್ ನೈಟ್ರೋಜನ್ ಟ್ರೈಆಕ್ಸೈಡ್ ಎಸ್ ಟ್ರಾನ್ಸ್ ಫಾರ್ಮ್ ಆಫ್ ನೈಟ್ರೋಜನ್ ಟ್ರೈಆಕ್ಸೈಡ್ ಸೊ ದಿಸ್ ಇಸ್ ವಾಟ್ ವಿ ಕಾಲ್ ಇಟ್ ಆಸ್ ದ ಸ್ಟ್ರಕ್ಚರ್ ಆಫ್ ನೈಟ್ರೋಜನ್ ಟ್ರೈಆಕ್ಸೈಡ್ ಅಂಡ್ ಇಟ್ ಈಸ್ ಅಸಿಡಿಕ್ ಮಾಲಿಕ್ಯೂಲ್ ನಾನು ಹೇಳ್ತಿದ್ದೆ ನೋಡಿ ಹೈಯರ್ ಆಕ್ಸಿಡೇಷನ್ ಸ್ಟೇಟ್ ಅಲ್ಲಿ ಅಸಿಡಿಕ್ ಲೋಯರ್ ಆಕ್ಸಿಡೇಷನ್ ಸ್ಟೇಟ್ ಅಲ್ಲಿ ಬೇಸಿಕ್ ಅಂತ ಹೇಳ್ತಿದ್ದೆ ತಾನೆ ಈಗ ನೋಡಿ ನೈಟ್ರಸ್ ಆಕ್ಸೈಡ್ ಅಲ್ಲಿ ಪ್ಲಸ್ 1 ಇತ್ತು ನೈಟ್ರಿಕ್ ಆಕ್ಸೈಡ್ ಅಲ್ಲಿ ಪ್ಲಸ್ 2 ಇತ್ತು ಅಲ್ಲಿ ನ್ಯೂಟ್ರಲ್ ಗ್ಯಾಸಸ್ ದೇ ಆರ್ ಬಟ್ ಇಲ್ಲಿ ಪ್ಲಸ್ 3 ಇದೆ
ಆಕ್ಸಿಡೇಷನ್ ಸ್ಟೇಟ್ ಜಾಸ್ತಿ ಆಯಿತು ಆವಾಗ ನೈಟ್ರೋಜನ್ ಟ್ರಯಾಕ್ಸೈಡ್ ಇಸ್ ಅಸಿಡಿಕ್ ಓಕೆನಾ ನೈಟ್ರೋಜನ್ ಟ್ರಯಾಕ್ಸೈಡ್ ಇಸ್ ಅಸಿಡಿಕ್ ಕಾಂಪೌಂಡ್ ಎಸ್ ಅಂಡ್ ಆಫ್ ಕೋರ್ಸ್ ಇಟ್ಸ್ ಅ ಬ್ಲೂ ಕಲರ್ಡ್ ಸಾಲಿಡ್ ಇಟ್ಸ್ ಅ ಬ್ಲೂ ಕಲರ್ಡ್ ಸಾಲಿಡ್ ದಿಸ್ ಇಸ್ ವಾಟ್ ವಿ ಕಾಲ್ ಇಟ್ ಆಸ್ ಸ್ಟ್ರಕ್ಚರ್ ಆಫ್ ನೈಟ್ರೋಜನ್ ಟ್ರಯಾಕ್ಸೈಡ್ ನೌ ಲೆಟ್ ಅಸ್ ಸೀ ನೈಟ್ರೋಜನ್ ಡೈಆಕ್ಸೈಡ್ ಎಸ್ ಫೋರ್ತ್ ಒನ್ ಇಸ್ nitrogen dioxide formula is no2 yes formula is no2 yes this is also known as yes it is nitrogen 4 oxide because oxidation number of nitrogen is 4 here nitrogen 4 oxide preparation bandaga when lead nitrate yes he is heated to about 673 kelvins right It decomposes to produce lead oxide, and of course, with the formation of brown fumes of nitrogen dioxide. Yes, because along with the formation of oxygen here, oxygen could have burned out here. Okay, na? You know, oxygen is standing here. Six is there. Here, PbO, NO2 plus O2 is there. Here, six is there. All oxygen atoms are here. I don't need like that. Therefore, all of them are half photon mark. Yes, you know, this is a fraction of one mark. Okay, the whole equation is multiplied by two, then two Pb. NO3 twice at about 673 kelvins ena agutte 2 PbO lead oxide 4 NO2 nitrogen dioxide plus O2 this is the one more method for the preparation of that is one of the methods for the preparation of yes it is nitrogen dioxide athwa nitrogen 4 oxide okay na when lead nitrate is heated to 673 kelvins you are going to get nitrogen dioxide reddish brown colored gas reddish brown colored gas structure banni that is NO2 only, right? Here is the five valence electrons from nitrogen. Yes, six valence electrons from oxygen. Two is there. Total is something like 17. The number of electrons in the valence shell is 17. And the odd electrons are there. That is 5 + 6 × 2 = 17. Odd number of electrons. Odd number of electrons is there. There must be one unpaired electron. Therefore, it is paramagnetic. How that? If at all the atoms are in octet configuration, like that. 8 × 3 = 24 आगते हैं यस एल्ला आइटम्स ऑक्टेट कॉन्फ़िगरेशन आइटम अटेंड मर्डर 24 आगते हैं 24 माइनस 17 इसे 7 7 अंदर है 3.5 पेर सावधा अंदर है 300 ऑफ बॉन्ड्स अंदर मिनिमम में एनी रुपए को मिनिमम में एनी रुपए को मोर बॉन्ड्स रुपए को सावधा दैट इस यस इट इस एन वो तो ताने दिस इस एन दिस इस वो एन वो तो ताने यार दो ऑक्सीजन आइटम्स हो नाइट्रोजन के कनेक्ट आई देता ना ಮಿನಿಮಮ್ ಮೂರು ಬಾಂಡ್ಸ್ ಇರಬೇಕಲ್ವಾ ಹಾಗಾಗಿ ಒಂದು ಡಬಲ್ ಬಾಂಡ್ ಆಯ್ತು ಈಗ ಎಸ್ ಈಗ ನೋಡಿ 17 ಎಲೆಕ್ಟ್ರಾನ್ಸ್ ಅಲ್ಲಿ 6 ಬಳಸ್ಕೊಂಡಿದ್ದೀನಿ ಇನ್ನ ನೋಡಿ ಇಲ್ಲಿ 2 ಹಾಕಬೇಕಾ 2 ಪೇರ್ 4 ಪ್ಲಸ್ 4 8 ಆಯ್ತು ಹೌದಲ್ವಾ 8 2 10 ಆಯ್ತು ಅಂದ್ರೆ ಈಗ ಎಷ್ಟು ಹಾಕ್ಬೇಕು ಇಲ್ಲಿ 2 ಇದೆ 6 ಹಾಕ್ಬೇಕು ಹೌದಾ ಎಷ್ಟಾಯ್ತು ಇಲ್ಲಿಗೆ ಇದು ಆಪ್ಡೇಟ್ ಆಯ್ತು ಇದು ಆಪ್ಡೇಟ್ ಆಯ್ತು ಹೌದಾ ಟೋಟಲ್ 17 ಎಲೆಕ್ಟ್ರಾನ್ಸ್ ಅಲ್ಲಿ ಇಲ್ಲಿ 8 ಇಲ್ಲಿ 8 ಆಯ್ತು 10 16 ಆಯ್ತು ಇನ್ನು ಒಂದು ಎಲೆಕ್ಟ್ರಾನ್ ಇದೆಯಲ್ಲ ದಟ್ ಈಸ್ ಆಡ್ ಎಲೆಕ್ಟ್ರಾನ್ That is there on the nitrogen. That is the structure of nitrogen dioxide. Yes, this is structure of nitrogen dioxide. Yes, and if you want to write the resonance structures of it, double bonds position change made yesterday. Same structure. Yes, double bond position change made. Okay, na? Here double bond is talva. Adri here made yesterday. Here double bond here toh made. Aga, kena agate here double bond bandhre thende. Here two pairs thende. Here single bond bandhre thende. Here three pairs on the nitrogen. Odd electron as it is irtada this is what we call structure of nitrogen dioxide and of course this nitrogen dioxide is paramagnetic due to the presence of odd number of electrons right and of course as far as nitrogen dioxide is concerned it's a mixed anhydride of nitric acid and nitrous acid yakendra when nitrogen dioxide is dissolved in water when nitrogen dioxide is dissolved in water you are going to get mixture of nitric acid and nitrous acid HNO3 and HNO2 yes नईट्रोजन डाइऑक्साइड मिक्स्ड अनहाइड्राइड ऑफ नाइट्रिक एसिड एंड नाइट्रस एसिड यस बैलेंस देयरफॉर टू नाइट्रोजन आइटम्स हाकिद्रे 4 प्लस 5 आयतु इक्वेशन इज बैलेंस दैट इज व्हेन नाइट्रोजन डाइऑक्साइड इज डिसॉल्वड इन वाटर यू आर गोइंग टू गेट नाइट्रिक एसिड एंड नाइट्रस एसिड देयरफॉर नाइट्रोजन डाइऑक्साइड इज कंसीडर्ड टू बी मिक्स्ड अनहाइड्राइड ऑफ यस इट इज नाइट्रिक एसिड एंड Nitrous acid. Yes, this is nitrogen dioxide. Now at this moment, we'll go for the nitrogen dinitrogen tetroxide.
ಇನ್ನೊಂದಿದೆ, ದಟ್ ಈಸ್ ಡೈನೈಟ್ರೋಜನ್ ಟೆಟ್ರಾಕ್ಸೈಡ್. ಫಾರ್ ಫಿಫ್ತ್ ಒನ್, ದಟ್ ಈಸ್ ಡೈನೈಟ್ರೋಜನ್ ಟೆಟ್ರಾಕ್ಸೈಡ್. ಫಾರ್ಮುಲಾ ಈಸ್ N2O4. ಎಸ್, ಅಂಡ್ ಆಫ್ ಕೋರ್ಸ್ ಇಟ್ಸ್ ಐಯುಪಾಕ್ ನೇಮ್, ಯು ಕ್ಯಾನ್ ಸೀ ದಟ್ ನೈಟ್ರೋಜನ್ ಫೋರ್ ಆಕ್ಸೈಡ್ ಇಸ್ ಆಲ್ಸೋ ನೈಟ್ರೋಜನ್ ಫೋರ್ ಆಕ್ಸೈಡ್. ಎಸ್, ವಾಟ್ ಐ ಫೀಲ್ this nitrogen dioxide as I all I feel this dinitrogen tetroxide, you know, it's a tetra, it's a dimer of nitrogen dioxide. Is it nitrogen dioxide tane? Is it nitrogen dioxide tane? Yes. And due to the presence of this odd electron, that odd electron can be shared with another molecule of nitrogen dioxide. Idu ond nitrogen dioxide, idu ond nitrogen dioxide. ಈ ಎರಡು ನೈಟ್ರೋಜನ್ ಡೈಆಕ್ಸೈಡ್ ಮಾಲಿಕ್ಯೂಲ್ಸ್ ಏನಿದೆ, ಒಂದೊಂದು ಆಡ್ ಎಲೆಕ್ಟ್ರಾನ್ ಇದೆ, ಹೌದಾ? ಈ ಆಡ್ ಎಲೆಕ್ಟ್ರಾನ್ ಏನಾಗುತ್ತೆ, ನೈಟ್ರೋಜನ್ ಇರೋದು, ದಟ್ ವಿಲ್ ಬಿ ಶೇರ್ಡ್ ವಿತ್ ದಿ ಆಡ್ ಎಲೆಕ್ಟ್ರಾನ್ ಆಫ್ ಅನದರ್ ಮಾಲಿಕ್ಯೂಲ್ ಆಫ್ ನೈಟ್ರೋಜನ್ ಡೈಆಕ್ಸೈಡ್. ಆಗೇನಾಯ್ತು, N2O4 ಯು ಗಾಟ್. ದಿಸ್ ಇಸ್ ಲೂಯಿಸ್ ಸ್ಟ್ರಕ್ಚರ್ ಆಫ್ ನೈಟ್ರೋಜನ್ ಟೆಟ್ರಾಕ್ಸೈಡ್. ಹೌದಾ? ಇದು ಸ್ವಲ್ಪ ಅಂದ್ರೆ ನಿಮ್ಗೆ ನೈಟ್ರೋಜನ್ ಡೈಆಕ್ಸೈಡ್ ಸ್ಟ್ರಕ್ಚರ್ ಬ್ರೇಕ್ ಬಂದ್ರೆ ನೈಟ್ರೋಜನ್ ಟೆಟ್ರಾಕ್ಸೈಡ್ ಕೂಡ ಬರೀಬಹುದು. ಎಸ್, ಆಫ್ ಕೋರ್ಸ್ ದಿಸ್ ಇಸ್ ಕಾಲ್ಡ್ ಸಿಸ್ ಫಾರ್ಮ್. ಏನಂತ ಕರೀತಾರೆ, ಸಿಸ್ ಫಾರ್ಮ್ ಅಂತ ಬರೀತಾರೆ. And you can write transform also. You can write either two double bonds on this side. You can write two double bonds on the opposite sides. This is what trans. This is transform of dinitrogen tetroxide. You know, remaining, yes, it is electrons and SS electrons. Very big. Gutta gide anta bhavisthini, because electrons SS talk back to S talk idra. Eight electrons agata, all hasto electrons agta hogbek. Yes. ಓಕೆ ನಾ? ಸೊ ದಿಸ್ ಇಸ್ ವಾಟ್ ವಿ ಕಾಲ್ ಇಟ್ ಇಸ್ ದ ಸ್ಟ್ರಕ್ಚರ್, ರೆಸೋನೆನ್ಸ್ ಸ್ಟ್ರಕ್ಚರ್ಸ್ ಆಫ್ ನೈಟ್ರೋಜನ್ ಟೆಟ್ರಾಕ್ಸೈಡ್. ಇಲ್ಲೂ ಕೂಡ ನೀವು N2O4 ಅಲ್ವಾ? ಓಕೆನಾ? ಎಲ್ಲವೂ ಆಕ್ಟೇಟ್ ಕಾನ್ಫಿಗರೇಷನ್ ಅಟೈನ್ ಮಾಡಿದ್ರೆ 8 6 48 ಎಲೆಕ್ಟ್ರಾನ್ಸ್ ಆಗುತ್ತೆ. 8 6 48 ವೇಲೆನ್ಸ್ ಎಲೆಕ್ಟ್ರಾನ್ಸ್ ನೈಟ್ರೋಜನ್ 5, ದಟ್ ಇಸ್ 10 + 24. ಹೌದಾ? 10 + 24. ಆಕ್ಸಿಜನ್ ಅಲ್ಲಿ 6 6 × 4 = 24, 5 × 2 = 10, 34. ಟೋಟಲ್ ಎಷ್ಟಾಯ್ತು, 48 − 34 ಎಷ್ಟಾಗಿತ್ತು ಅಲ್ಲಿಗೆ? ಎಸ್, ಇಟ್ ಇಸ್ 14 ಆಗುತ್ತೆ. ಹೌದಾ? ಅಂದ್ರೆ 14 ಅಂದ್ರೆ 7 ಬಾಂಡ್ಸ್ ನೋಡಿ, 1 2 3 4 5 6 7, 7 ಬಾಂಡ್ಸ್ ನೋಡಿ. ನೈಟ್ರೋಜನ್ ಟೆಟ್ರಾಕ್ಸೈಡ್ ಎಷ್ಟು ಬಾಂಡ್ಸ್? 14 ಎಲೆಕ್ಟ್ರಾನ್ಸ್ ಅಂದ್ರೆ 7 ಬಾಂಡ್ ಪೇರ್ಸ್ ಅಂದ್ರೆ 7 ಬಾಂಡ್ಸ್ ಇದೆ ತಾನೇ. ಈ ತರ ಕೂಡ ನೀವು ಡಿಸೈಡ್ ಮಾಡಬಹುದು. ಓಕೆನಾ? ದಿಸ್ ಇಸ್ ವಾಟ್ ವಿ ಕಾಲ್ ದ ಒನ್ ಮೋರ್. ಅಂಡ್ ಆಫ್ ಕೋರ್ಸ್ ಆಸ್ ಪರ್ ಆಸ್ ಪ್ರಿಪರೇಷನ್ ಆಫ್ ದಿಸ್ ನೈಟ್ರೋಜನ್ ಟೆಟ್ರಾಕ್ಸೈಡ್ ಇಸ್ ಕನ್ಸರ್ನ್ಡ್, ಅಂಡ್ ನೈಟ್ರೋಜನ್ ಡೈಆಕ್ಸೈಡ್ ಗ್ಯಾಸ್ ಇಸ್ ಕೂಲ್ಡ್, you are going to get nitrogen tetroxide. Simple reversible reaction idu. Yes, tumba popular reaction idu. Nitrogen dioxide na ondu, yes, it is hard glass tube lag bitu illi nitrogen dioxide ant ikkoli idana cool maadi tashne, right, nitrogen dioxide ge reddish brown gas irutte. Cool maadi tashne enagutte, aa reddish brown color hog bidutte. Yake heli, reddish brown color gas nitrogen dioxide is converted to nitrogen tetroxide cool maadidaga. ee nitrogen tetroxide na heat maadidre aa colorless idana agutta, brown aagibudutte. ಈ ಕಲರ್ಲೆಸ್ ಗ್ಯಾಸ್ ಇದ್ದು ಯಾಕಂದ್ರೆ ಹೀಟ್ ಮಾಡಿದಾಗ ಈಕ್ವಿಲಿಬ್ರಿಯಂ ಶಿಫ್ಟ್ ಇನ್ ಬ್ಯಾಕ್ವರ್ಡ್ ಡೈರೆಕ್ಷನ್, ಬಿಕಾಸ್ ದಿಸ್ ಈಸ್ ಎಕ್ಸೋಥರ್ಮಿಕ್ ಪ್ರೋಸೆಸ್. ದಿಸ್ ಈಸ್ ಎಕ್ಸೋಥರ್ಮಿಕ್ ಪ್ರೋಸೆಸ್. ಹೀಟ್ ಮಾಡಿದಾಗ ಈಕ್ವಿಲಿಬ್ರಿಯಂ ಬ್ಯಾಕ್ವರ್ಡ್ ಬರುತ್ತೆ, ಕೂಲ್ ಮಾಡಿದಾಗ ಈಕ್ವಿಲಿಬ್ರಿಯಂ ಫಾರ್ವರ್ಡ್ ಆಗುತ್ತೆ. ಹಾಗಾಗಿ ವೆನ್ ನೈಟ್ರೋಜನ್ ಡೈಆಕ್ಸೈಡ್ ಇಸ್ ಕೂಲ್ಡ್, ಯು ಆರ್ ಗೋಯಿಂಗ್ ಟು ಗೆಟ್ ನೈಟ್ರೋಜನ್ ಟೆಟ್ರಾಕ್ಸೈಡ್. ದಿಸ್ ಇಸ್ ಹೌ ನೈಟ್ರೋಜನ್ ಟೆಟ್ರಾಕ್ಸೈಡ್ ಕ್ಯಾನ್ ಬಿ ಆಬ್ಟೈನ್ಡ್. ಎಸ್, ದಿಸ್ ಇಸ್ ಒನ್ ಮೋರ್. ಅಂಡ್ ದ ಲಾಸ್ಟ್ ಕಾಂಪೌಂಡ್ ಟು ಬಿ ಡಿಸ್ಕಸ್ಡ್ ಆಸ್ ಫಾರ್ ಆಸ್ ಆಕ್ಸೈಡ್ಸ್ ಆಫ್ ನೈಟ್ರೋಜನ್ ಇಸ್ ಕನ್ಸರ್ನ್ಡ್, ದಟ್ ಇಸ್ ಡೈನೈಟ್ರೋಜನ್ ಪೆಂಟಾಕ್ಸೈಡ್. ಒನ್ ಮೋರ್, ದಟ್ ಇಸ್ ಡೈನೈಟ್ರೋಜನ್ ಪೆಂಟಾಕ್ಸೈಡ್. ಎಸ್, ಡೈನೈಟ್ರೋಜನ್ ಪೆಂಟಾಕ್ಸೈಡ್, ಆರ್ ಯು ಕ್ಯಾನ್ ಸೀ ದಟ್ P2O5. ಎಸ್, ಸಾರಿ, ಡೈನೈಟ್ರೋಜನ್ ಪೆಂಟಾಕ್ಸೈಡ್ ಇಸ್ ವಾಟ್ ವಿ ಕಾಲ್ ಇಟ್ ಇಸ್ N2O5. ಎಸ್, ಡೈನೈಟ್ರೋಜನ್ ಪೆಂಟಾಕ್ಸೈಡ್ ಇಸ್ N2O5. ಎಸ್, this is also known as nitrogen 5 oxide. Oxidation number of nitrogen in this compound is, yes, it is 5 there, nitrogen 5 oxide. Yes. And as far as preparation is concerned, right, when concentrated nitric acid, yes, when it is heated with phosphorus pentoxide P4O10 at about we're going to get HPO3 there, metaphosphoric acid, along with the formation of, yes, it is N2O5. This is
metaphosphoric acid, yes. Metaphosphoric acid, yes. Equation balance for the kiga, yes. P4 is the other question, Mulaj is the 4 barrier, yes. Nitrogen is still N2O5, the alva. Therefore, I can write it as, yes, it is 2-1 further, yes. But 4 barrier, the rinda, new hilly, 4 barrier, agata. Nitrogen 2 agata, agaidu, 2N2O5 agata, yes. Oxygen is already 100 plus 23rd, hilly, 100 plus 23rd. Equation is balanced. That is, when concentrated nitric acid is heated with phosphorus pentoxide, that is P4O10, phosphorus pentoxide P2O5. This is a dimer, P4O10. Dimer of phosphorus pentoxide. Then you are going to get metaphosphoric acid along with the formation of, yes, it is nitrogen pentoxide. Nitrogen pentoxide is anhydride of, yes, it is nitric acid. When N2O5 combines with water, you are going to get HNO3. Notice N2O5 water aqueous in birth, nitric acid birth, nitrogen pentoxide is taken as anhydride of nitric acid. Nitrogen dioxide is anhydride of mixed anhydride of nitrous acid as well as nitric acid. In the structure, yes, it is nitrogen tetroxide structure. Nitrogen tetroxide structure with the alaido. Either mother on bond in the this is nitrogen tetroxide. In the would the same with the yes, yes. Nitrogen tetroxide structure break bandra, nitrogen pentoxide break bandra. Akade, is in third bit, is mother on oxygen atoms are just. Mother on oxygen atoms are one. This is long perigagata. Yes, this is what we call structure of, yes, it is nitrogen pentoxide, and of course, this is cis form. Is any the cis form. ಇವಾಗರೆ ನಮ್ಮ ರೆಗ್ಯುಲರ್ ಮೆಥಡ್ ಇದೆಯಲ್ಲ ಒಟ್ಟು ಟೆಸ್ಟ್ ಇದೆ 7 ಆಟಮ್ಸ್ 7 ಇಂಟು 8 ಎಷ್ಟಾಗುತ್ತೆ 8 56 ಎಲೆಕ್ಟ್ರಾನ್ಸ್ ಆಗುತ್ತೆ ಈ 7 ಆಟಮ್ಸ್ ಆಕ್ಟೆಟ್ ಅಟೈನ್ ಮಾಡಿದ್ರೆ 56 ಎಲೆಕ್ಟ್ರಾನ್ಸ್ ಬೇಕು ವೇಲೆನ್ಸ್ ಎಲೆಕ್ಟ್ರಾನ್ಸ್ ನೈಟ್ರೋಜನ್ ಇಂದ 10 ಆಕ್ಸಿಜನ್ ಇಂದ 30 ಎಷ್ಟಾಗುತ್ತೆ 40 ಹೌದಾ ನೈಟ್ರೋಜನ್ ಇಂದ 5 ಇಂಟು 2 10 ಆಕ್ಸಿಜನ್ ಇಂದ 6 ಇಂಟು 5 30 40 ಟೋಟಲ್ ಎಷ್ಟಾಯ್ತು 40 ಉಳಿದ 16 ಎಷ್ಟಾಯ್ತು 8 ಬಾಂಡ್ಸ್ 16 ಎಲೆಕ್ಟ್ರಾನ್ಸ್ ಅಂದ್ರೆ 8 ಬಾಂಡ್ ಪೇರ್ಸ್ ನೋಡಿ 3, 4, 5, 7, 8 bond pairs. This is Swiss cis form and it will be trans, you can write that is NO. Yes, it is trans could have very good new, right? Double bonds one side, double bonds opposite side marked. Yes, double bonds on the opposite side marked. Yes, so this is, yes, it is. This is what we call it as, yes. The structure of, yes, it is nitrogen pentoxide. Yes, so this is transform, right? So this is how one can prepare, yes, it is the oxides of nitrogen and respective Lewis structures. So, here nitrogen discussion complete. In the discussion, only now phosphorus complete. Marna, okay, na? Phosphorus complete. Marna, we'll go to the next group, that is group 16. ಎಲ್ಲರಿಗೂ ಅರ್ಥ ಆಯ್ತು ಅನ್ಕೋತೀನಿ ಯಾಕಂದ್ರೆ ತುಂಬಾ ಡೀಟೇಲ್ ಆಗಿ ನಿಮಗೆ ಹೇಳಿದ್ದೀನಿ ಸ್ಟ್ರಕ್ಚರ್ಸ್ ಅನ್ನ ಹೆಂಗ್ ಬರೀಬೇಕು ಅಂತೇಳಿ ಅದನ್ನ ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಒಂದ್ಸರಿ ನಿಮಗೆ ಸ್ಟ್ರಕ್ಚರ್ಸ್ ಅನ್ನ ಬರೆಯಕ್ ಬಂತು ಅಂದ್ರೆ ಮತ್ತೆ ಓದೋ ಅವಶ್ಯಕತೆ ಇಲ್ಲ ಈಸಿಯಾಗಿ ನೀವು ಬರೀಬಹುದು ಅದಕ್ಕೋಸ್ಕರ ಹೇಳಿದ್ದೀನಿ ಓಕೆನಾ ಬಸ್ ನೆಕ್ಸ್ಟ್ ಕ್ಲಾಸ್ ಅಲ್ಲಿ ನೋಡೋಣ ಓಕೆನಾ